ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟವಾಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು ಓಂ ಶಾಂತಿ ಶಾಂತಿ ಶಾಂತಿಃ. ಶರಭೋಪನಿಷತ್ ಮತ್ತು ವಿಶ್ವಕರ್ಮೋಪನಿಷತ್ ಎಂಬ ಎರಡು ಉಪನಿಷತ್ತುಗಳು ಇವತ್ತು ಆರಾಧಿಸಲ್ಪಟ್ಟಿದೆ ಅಗ್ನಿಮುಖದಲ್ಲಿ. ಈಗ ಆ ಬಗ್ಗೆ ಚಿಂತನ ಮಂಥನ. ವಿನಯ್ ಕಿರಣ್ ಬಳಿಕ ಡಾಕ್ಟರ್ ಭಾಸ್ಕರ್ ಭಟ್ರು, ಮುಂದೆ ಸ್ವಾಮೀಜಿಯವರ ವಿವರಣೆ ಇರ್ತದೆ. ಹರಿ ಓಂ. ಸರ್ವಿ ಎಲ್ರಿಗೂ ನಮಸ್ಕಾರಗಳು. ಇಂದು ಶರಭೋಪನಿಷತ್ತು ಹಾಗೂ ವಿಶ್ವಕರ್ಮ ಉಪನಿಷತ್ತು ಎರಡು ಉಪನಿಷತ್ತು ಉಪಾಸನೆಗೊಂಡಿದ್ದಾವೆ. ಅದರಲ್ಲಿ ಶರಭೋಪನಿಷತ್ ಬಗ್ಗೆ ಹಾಗೂ ವಿಶ್ವಕರ್ಮೋಪನಿಷತ್ ಬಗ್ಗೆ ನಂತರ ಯಥಾಮತಿಯಾಗಿ ಒಂದೆರಡು ವಾಕ್ಯಗಳನ್ನು ಹೇಳಲು ಇಚ್ಛೆ ಪಡುತ್ತೆ ಆರಂಭಿಸುತ್ತೇನೆ. ಇಲ್ಲಿ ಶರಭೋಪನಿಷತ್, ಈ ಶರಭ ಅನ್ನುವ ಒಂದು ಪ್ರಾಣಿಯ ಬಗ್ಗೆ ಅಥವಾ ಈಶ್ವರನ ಅವತಾರ ಅಂತ ಹೇಳಲ್ಪಟ್ಟಿದೆ. ಅದರ ಬಗ್ಗೆ ಅದರ ಮಹಿಮೆಯನ್ನು ಹೇಳುವಂತಹ ಉಪನಿಷತ್ತು ಅನ್ನೋ ರೀತಿಯಲ್ಲಿ ಉಪನಿಷತ್ತು ಇಲ್ಲಿ ಇದೆ. ಕತೆ ಹೀಗೆ ಶುರುವಾಗುತ್ತದೆ. ಪೈಪಲಾದನು ಬ್ರಹ್ಮನನ್ನು ಬ್ರಹ್ಮನತ್ರ ಹೋಗಿ ಕೇಳ್ತಾನಂತೆ. ಪೈಪಲಾದನು ಬ್ರಹ್ಮ ಚತುರ್ಮುಖ ಬ್ರಹ್ಮನಲ್ಲಿ, ಬ್ರಹ್ಮ ತ್ರಿಮೂರ್ತಿಗಳಾದ ನಿಮ್ಮಲ್ಲಿ, ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಯಾರು ಶ್ರೇಷ್ಠರು ಅಂತ ಪೈಪಲಾದರು ಕೇಳಿದಾಗ ಬ್ರಹ್ಮನೇ ಸ್ವಯಂ ಹೇಳ್ತಾನೆ, ನಮ್ಮ ಮೂರು ಜನರಲ್ಲಿ ನಮ್ಮೆಲ್ಲರಿಗೂ ಕಾರಣನಾಗಿರುವ ಆ ಶಿವ ಅವನೇ ಶ್ರೇಷ್ಠ ಅನ್ನೋದನ್ನು ತಿಳಿಸ್ತಾನೆ. ಬ್ರಹ್ಮನ ನನ್ನನ್ನು ಹುಟ್ಟಿಸಿದವನು ಅವನೇ, ಅಥವಾ ವಿಷ್ಣು ನನ್ನಿಂದ ಹುಟ್ಟಿದವನು ಅವನು ಅವನೇ, ಅವರೆಲ್ಲರಿಗೂ ಕಾರಣನಾದಂಥ ಆ ಶಿವನೇ ಶ್ರೇಷ್ಠ ಅನ್ನೋದನ್ನು ಇಲ್ಲಿ ತಿಳಿಸ್ತಾರೆ. ಸ ಏಕ ಶ್ರೇಷ್ಠ ಸರ್ವಶಾಸ್ತ್ರಾಚ ಸ ಏವ ವರಿಷ್ಠಶ್ಚ ಅವನೇ ವರಿಷ್ಠನು. ಯಾರು ಯಃ ಘೋರಂ ವೇಷಮಾಸ್ಥಾಯ ಶರಭಾಖ್ಯಂ ಮಹೇಶ್ವರ, ಅವನು ಶರಭರೂಪದಿಂದ ಮಹೇಶ್ವರನು ಇದ್ದಾನೆ, ಅವನೇ ಶ್ರೇಷ್ಠ. ಶರಭ ಅನ್ನುವ ರೂಪ ಪುರಾಣಗಳಲ್ಲಿ ವಿವರಿಸಿದಂತೆ ನರಸಿಂಹಾವತಾರ ಹಿರಣ್ಯಕಶಿಪುವಿನ ವಧೆಗಾಗಿ ಆದದ್ದು ವಿಷ್ಣುವಿದ್ದು. ಅದರ ನಂತರ ಕಥೆಗಳಲ್ಲಿ ಹೇಳುವಂತೆ ನರಸಿಂಹ ಆ ಅವತಾರದಿಂದ ಅವನ ಘೋರ ಅವತಾರ ಇನ್ನೂ ಶಾಂತಗೊಂಡಿರುವುದಿಲ್ಲ, ಆ ಅವತಾರ ಮುಂದುವರಿತಾ ಇರ್ತದೆ. ಆದ್ದರಿಂದ ಲೋಕಕ್ಕೆ ಕಂಟಕ ಆಗ್ತದೆ, ಅದರ ಸಮಾಪ್ತಿ ಆಗಲೇಬೇಕಾಗಿರ್ತದೆ. ಹಾಗಾಗಿ ಎಲ್ಲ ದೇವತೆಗಳು ಹೋಗಿ ಶಿವನನ್ನು ಪ್ರಾರ್ಥಿಸ್ತಾರಂತೆ, ನರಸಿಂಹ ಅವತಾರದ ಸಮಾಪ್ತಿಗಾಗಿ ಏನಾದರೂ ಮಾಡು, ನಮ್ಮನ್ನು ರಕ್ಷಿಸು ಅಂತ. ಆಗ ಈಶ್ವರ ಶರಭ ಎಂಬ ಸ್ವರೂಪದಲ್ಲಿ, ಆ ಸ್ವರೂಪ ಹೇಗಿದೆ ಅಂದರೆ 8 ಕಾಲುಗಳು, 2 ದೊಡ್ಡದಾದ ರೆಕ್ಕೆಗಳು, ಹಕ್ಕಿ ಸ್ವರೂಪ ಮತ್ತು ಸಿಂಹ ಸ್ವರೂಪ, ಇದೆರಡರ ಮಿಶ್ರಣ ಅಂತ ಹೇಳ್ಬೋದು. ಮುಖ ಅಷ್ಟು, ಮುಖದ ಭಾಗ ಅಂತೂ ಸಿಂಹದ ಭಾಗ, 2 ದೊಡ್ಡದ ವಿಶಾಲವಾದ 2 ರೆಕ್ಕೆಗಳು, ಆಮೇಲೆ 8 ಕಾಲುಗಳು, ಈ ರೀತಿಯಾಗಿ ತುಂಬ ಘೋರವಾದ ರೂಪ ಹೊಂದಿದಂತಹ ಪ್ರಾಣಿ ವಿಶೇಷ ಅಂತ ಹೇಳ್ತಾರೆ ಶರಭ ಅಂದರೆ. ಆ ರೂಪದಲ್ಲಿ ಶಿವನು ಆವಿರ್ಭವಿಸಿ ನರಸಿಂಹನನ್ನು ತನ್ನ ಉಗುರುಗಳಿಂದ ವಿದೀರ್ಣಗೊಳಿಸಿ ಅವನ ದೇಹವನ್ನು ಆನಂತರ ಅವನ ಅವತಾರದ ಸಮಾಪ್ತಿ ಮಾಡ್ತಾರೆ ಅಂತ ಕತೆ ಬರುತ್ತೆ. ಹಾಗೆ ಆ ಶರಭನೇ ಶ್ರೇಷ್ಠ ನನ್ನಿಂದ ಅಂದರೆ ಬ್ರಹ್ಮನಿಂದ ಹಾಗೆ ವಿಷ್ಣುವಿಂದ ಇವರಿಬ್ಬರಿಂದ ಕೂಡ ಅವನು ಇವರಿಬ್ಬರಿಗಿಂತಲೂ ಕೂಡ ಅವನೇ ಆ ಮಹೇಶ್ವರನೇ ಶ್ರೇಷ್ಠ ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ಯಹ ಲೋಕಹಂತಾರಂ ನೃಸಿಂಹಂ ಸಂಜಘಾನ ಮಹಾಬಲ, ಲೋಕಕ್ಕೆ ಕಂಟಕನಾಗಿದ್ದಂತಹ ನರಸಿಂಹನನ್ನು ಇವನು ಯಾರು ನಾಶಪಡಿಸಿದ್ನೋ ಅವನೇ ಶ್ರೇಷ್ಠ ಅನ್ನೋದನ್ನೇ ತಿಳಿಸಿದ್ದಾರೆ. ಆಮೇಲೆ ಅವನ ಉಳಿದ ವಿವರಣೆಗಳನ್ನು ಹೇಳ್ತಾ ಹೋಗಿದ್ದಾರೆ. ಅವನು ಯಾವ ರೀತಿಯಲ್ಲಿ ಉಪಶಮನ, ಸಂಜಘಾನ ಅಂದರೆ ಸಂಹರಿಸದ ಅನ್ನೋ ಅರ್ಥದಲ್ಲೇ ಬಳಸ್ತಾರೆ, ಉಪಶಮನ ಅಂತೂ ಅವನ ಆ ಅವತಾರವನ್ನು ಸಮಾಪ್ತಿಗೊಳಿಸಿದ ಅನ್ನೋ ರೀತಿಯಲ್ಲಿ. ಆನಂತರ ಅವನ ಉಳಿದ ಸ್ವರೂಪಗಳ ವರ್ಣನೆಯನ್ನು ಮಾಡ್ತಾ ಹೋಗ್ತಾರೆ. ರುದ್ರ ಈಶ್ವರನ ಬೇರೆ ಬೇರೆ ಏನೇನು ಕೆಲಸಗಳನ್ನು ಮಾಡಿದಾನು ಅವನು, ಅದರ ಬಗ್ಗೆಯೂ. ಯಹ ಬ್ರಹ್ಮಣ ಪಂಚವಕ್ತ್ರ ಹಂತ ತಸ್ಮೈ ರುದ್ರಾಯ ನಮೋಸ್ತು, ಅವನಿಗೆ ನಮಸ್ಕಾರ ಅಂತ, ರುದ್ರನಿಗೆ ನಮಸ್ಕಾರ ಅಂತ ಹೇಳ್ತಾ, ಯಾರು ಬ್ರಹ್ಮನ 5ನೇ ತಲೆಯನ್ನು ಯಾರು ತೆಗೆದನೋ ಅವನಿಗೂ ನಮಸ್ಕಾರ. ಆಮೇಲೆ ಯಾರು ತನ್ನ ಎಡಗಾಲಿನಿಂದ ವಾಮಪಾದೇನ ಜಘಾನ ಕಾಲಂ,
ಕಾಲನನ್ನೇ ಮೆಟ್ಟಿ ನಿಂತ ಎಡಗಾಲಿನಿಂದ ಅಂತ ಬರುತ್ತೆ ಶಿವನ ವರ್ಣನೆ. ಹಾಗೆ ಅವನಿಗೂ ನಮಸ್ಕಾರ. ಹಾಲಾಹಲವನ್ನು ಯಾರು ಕುಡಿದನೋ ಅವನಿಗೂ ನಮಸ್ಕಾರ. ಆಮೇಲೆ ಯಾರು ವಿಷ್ಣುವಿಗೆ ಚಕ್ರವನ್ನೇ ಕೊಟ್ಟನು ಸಂತುಷ್ಟನಾಗಿ, ಅವನು ವಿಷ್ಣು ಸ್ತುತಿಸಿದಾಗ ಅವನಿಗೆ ಸಂತುಷ್ಟನಾಗಿ ಅವನಿಗೆ ಚಕ್ರವನ್ನು ಕೊಟ್ಟನಂತೆ. ದದೌ ಚಕ್ರಮತೀವ ಹೃಷ್ಟ ತಸ್ಮೈ ರುದ್ರಾಯ ನಮೋ ಅಸ್ತು. ಆಮೇಲೆ ಯಾರು ದಕ್ಷಯಜ್ಞದ ಸಮಯದಲ್ಲಿ ಎಲ್ಲ ಸುರರನ್ನು ಜಯಿಸಿ ಆಮೇಲೆ ಆ ವಿಷ್ಣುವನ್ನೇ ಅವನ ಉರಗ ಪಾಶದಿಂದ ಬಂಧಿಸಿದನು ಅಂತಹ ಶಿವನಿಗೆ ನಮಸ್ಕಾರ ಅಂತಲೂ ಬರುತ್ತೆ. ಈ ರೀತಿಯಾಗಿ ಒಂದಷ್ಟು ಅವನ ಬಗ್ಗೆ ವಿವರಣೆಗಳು ಬರುತ್ತೆ. ಆನಂತರ ಅವನನ್ನು ಯಾರು ಪ್ರಾರ್ಥಿಸುತ್ತಾರೋ ಅವನನ್ನು ಪ್ರಾರ್ಥಿಸಿದಾಗ ಅವನೇ ಆತ್ಮ ಅನ್ನೋದನ್ನು ತಿಳಿಸ್ತಾರೆ. ಏವಂ ಮಂತ್ರೈ ಪ್ರಾರ್ಥ್ಯಮಾನ ಆತ್ಮವೈ ಸರ್ವದೇಹಿನಾಂ ಶಂಕರೋ ಭಗವಾನ್ ಆದ್ಯ ರರಕ್ಷ ಸಕಲಾ ಪ್ರಜಾ, ಎಲ್ಲ ಪ್ರಜೆಗಳನ್ನು ಅವನು ರಕ್ಷಿಸಿದನು, ಆ ಶಂಕರನಾದಂಥ ಆತ್ಮಸ್ವರೂಪಿಯಾದ ಶಂಕರನು ಅನ್ನೋದನ್ನು ಹೇಳಿದ್ದಾರೆ. ಆಮೇಲೆ ಪ್ರಸಿದ್ಧ ಮಂತ್ರಗಳಾದ ಒಂದೆರಡು ಮಂತ್ರಗಳನ್ನು ಇಲ್ಲಿ ಉಲ್ಲೇಖಿಸಿದ್ದಾರೆ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ, ಇದು ಬೇರೆ ಉಪನಿಷತ್ತಲ್ಲೂ ಬರುತ್ತೆ. ಆನಂದಂ ಬ್ರಹ್ಮಣೋ ವಿದ್ವಾನ್ ನಭಿಭೇತ ಕದಾಚನೇತಿ, ಯಾರು ಬ್ರಹ್ಮನ ಆನಂದ ಸ್ವರೂಪದ ಸ್ವರೂಪವನ್ನು ಯಾರು ವಿದ್ವಾಂಸನು ತಿಳಿಯುತ್ತಾನೋ ಅವನು ಯಾವುದರಿಂದಲೂ ಹೆದರುವುದಿಲ್ಲ, ಯಾವುದೇ ಕಾರಣಕ್ಕೂ ಯಾವಾಗಲೂ ಹೆದರೋದಿಲ್ಲ ಅನ್ನೋದನ್ನು ತಿಳಿಸ್ತಾರೆ. ಅಣುರಣೀಯಾನ್ ಮಹತೋ ಮಹೀಯಾನ್, ಆ ಆತ್ಮಸ್ವರೂಪಿ ಅಣುಗಿಂತಲೂ ಅಣುವಾದದ್ದು, ಮಹತ್ತಿಗಿಂತಲೂ ದೊಡ್ಡದಾದದ್ದು, ಮಹತ್ತಾದದ್ದು ಅನ್ನೋದನ್ನೆಲ್ಲ ತಿಳಿಸಿದ್ದಾರೆ. ಕೊನೆಗೆ ಹೇಳ್ತಾನೆ ಬ್ರಹ್ಮ ಪೈಪಲಾದನಿಗೆ, ಈ ವಿಷ್ಣು ನನ್ನಿಂದ ಹುಟ್ಟಿದವ ನನ್ನ ಮಮಾಂಶ ಸಂಭವ ಅಂತ ಹೇಳ್ತಾನೆ ವಿಷ್ಣು. ಆ ವಿಷ್ಣು ಮತ್ತು ನಾನು ನಮಗಿಬ್ಬರಿಗೂ ಕಾರಣನಾದಂತಹ ಆ ಪರಮೇಶ್ವರನೇ ಶ್ರೇಷ್ಠನು ಅನ್ನೋದನ್ನು ಹೇಳಲಿಕ್ಕೆ, ವಿಷ್ಣು ವಿಶ್ವಜಗದ್ಯೋನಿ ಸ್ವ ಅಂಶಭೂತೈ ಸಕೈ ಸಹ ಸ್ವಕೈ ಸಹ ಮಮಾಂಶ ಸಂಭವೋ ಭೂತ್ವ ಪಾಲಯತ್ಯಖಿಲಂ ಜಗತ್. ಆ ವಿಷ್ಣುವು ನನ್ನ ಅಂಶದಿಂದ ಹುಟ್ಟಿದವನಾಗಿ ತನ್ನ ಎಲ್ಲ ಅಂಗ ಸಾಂಗೋಪಾಂಗವಾಗಿ ಇಡೀ ಜಗತ್ತನ್ನು ಅವನು ಪಾಲನೆ ಮಾಡುತ್ತಿದ್ದಾನೆ. ಆದರೆ ಆ ವಿಷ್ಣು ಕಾಲನಿಂದಾಗಿ ಕಾಲತಃ ವಿನಾಶಂ ಯಾತಿ, ವಿನಾಶವನ್ನು ಹೊಂದುತ್ತಾನೆ. ಅತಃ ಸಕಲಂ, ಆ ಕಾಲನ ಹೊರತಾಗಿ ಉಳಿದದ್ದೆಲ್ಲವೂ ಸುಳ್ಳು ಮೃಷ ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ಅಂತಹ ಮಹಾಸ್ವರೂಪಿಯಾದ ಈಶ್ವರನಿಗೆ ರುದ್ರನಿಗೆ ನಮೋ ಅಸ್ತು ಅಂತ ತಿಳಿಸಿದ್ದಾರೆ. ಆಮೇಲೆ ವಿಷ್ಣುವನ್ನು ಸ್ತುತಿಸುವ ಒಂದೆರಡು ವಾಕ್ಯಗಳು ಇದೆ. ಸಮೇ ವಿಷ್ಣು ಪ್ರಸೀದತು, ಆ ವಿಷ್ಣು ನಮಗೆ ಪ್ರಸಾದವನ್ನು ಉಂಟು ಮಾಡಲಿ. ಎಂಥ ವಿಷ್ಣು, ಚತುರ್ಭಿಶ್ಚ ಚತುರ್ಭಿಶ್ಚ ದ್ವಾಭ್ಯಾಂ ಪಂಚಭಿರೇವ ಚ ಹೂಯತೇ ಚ ಪುನರ್ದ್ವಾಭ್ಯಾಂ ಸಮೇ ವಿಷ್ಣು ಪ್ರಸೀದತು ಅನ್ನೋ ವಾಕ್ಯ ಇದೆ. ಒಂದು ವಿಶಿಷ್ಟ ಅರ್ಥ, ನಾಲ್ಕರಿಂದ ಪುನಃ ಎರಡರಿಂದ ಮತ್ತು ಐದರಿಂದ ಯಾರು ಹೋಮಿಸಲ್ಪಡ್ತಾನೋ, ಪುನಃ ಎರಡರಿಂದ ಇಂಥದ್ದು ಯಾರು ಹೋಮಿಸಲ್ಪಡ್ತಾನೋ ಅಂತಹ ವಿಷ್ಣು ನಮ್ಮನ್ನು ಕಾಪಾಡಲಿ ಅನ್ನೋ ಒಂದು ವಾಕ್ಯ ಇದೆ. ಇದು ರಹಸ್ಯಾತ್ಮಕ ವಾಕ್ಯ ಅಂತ ಅನ್ನಿಸ್ತದೆ. ಅದರ ವಿಶೇಷ ಅರ್ಥವನ್ನು ಸ್ವಾಮೀಜಿಯವರೇ ತಿಳಿಸ್ಕೊಳ್ಬೇಕಾಗಿ ವಿನಂತಿ. ನಂತರ ಆ ಬ್ರಹ್ಮನೇ ಶರಭ ಅನ್ನೋದನ್ನು ತಿಳಿಸಿದ್ದಾರೆ. ಬ್ರಹ್ಮೈವ ಶರಭ ಸಾಕ್ಷಾನ್, ಮೋಕ್ಷವನ್ನು ಕೊಡುವವನು ಅವನೇ ಅನ್ನೋ ವಾಕ್ಯನೂ ಇದೆ. ಆಮೇಲೆ ಕೊನೆಗೆ ಹೇಳ್ತಾರೆ, ಯಾರು ನನ್ನನ್ನೂ ಅಲ್ಲ, ಅಂದರೆ ಬ್ರಹ್ಮ ಹೇಳುವ ವಾಕ್ಯ, ನನ್ನನ್ನೂ ಅಲ್ಲ ವಿಷ್ಣುವನ್ನೂ ಅಲ್ಲ, ಇವರು ಯಾರು ಧ್ಯೇಯರಲ್ಲ, ನಮ್ಮೆಲ್ಲರ ಕಾರಣಕರ್ತನಾದ ಆ ಶಿವನೇ ಧ್ಯೇಯನು. ಶಿವ ಏವ ಸದಾ ಧ್ಯೇಯ ಸರ್ವ ಸಂಸಾರ ಮೋಚಕ, ಅವನಿಗೆ ನಮಸ್ಕಾರ ಅಂತ ತಿಳಿಸ್ತಾರೆ. ನಂತರ ಒಂದಷ್ಟು ವಾಕ್ಯಗಳಲ್ಲಿ ಈ ಪೈಪಲಾದ ಉಪನಿಷತ್ತು ತುಂಬ ಶ್ರೇಷ್ಠವಾದದ್ದು, ಇದನ್ನು ಯಾರ್ಯಾರಿಗೂ ಕೊಡೋದಲ್ಲ, ತುಂಬ ಒಳ್ಳೆಯ ಗುಣಗಳಿರುವವರಿಗೆ ಕೊಡಬೇಕು ಅಂತ ಹೇಳಿ ಕೊನೆಗೆ ಈ ಉಪನಿಷತ್ತನ್ನು ಓದಿದವರಿಗೆ ಏನೇನು ಒಳ್ಳೆಯದಾಗುತ್ತೆ ಅನ್ನೋದನ್ನೆಲ್ಲ ವಿವರಿಸಿದ್ದಾರೆ. ಎಲ್ಲ ಪಾತಕಗಳಿಂದ ಮೋಚನೆಯನ್ನು ಹೊಂದುತ್ತಾರೆ, ಅವನೇ ಬ್ರಹ್ಮರಾಗ್ತಾರೆ ಅನ್ನೋದನ್ನೆಲ್ಲ ತಿಳಿಸಿದ್ದಾರೆ. ಮುಂದಿನ ಉಪನಿಷತ್ತು ವಿಶ್ವಕರ್ಮ ಉಪನಿಷತ್ತು ಅಂತ. ಇಲ್ಲಿ ವಿಶ್ವಕರ್ಮನನ್ನೇ ಸರ್ವಸ್ವ ಅನ್ನೋ ರೀತಿಯಲ್ಲಿ ಹೊಗಳಿದ್ದಾರೆ. ಅವನೇ ಎಲ್ಲವೂ, ಎಲ್ಲ ದಿಕ್ಕುಗಳಿಗೂ ಪತಿಯು ಅವನೇ, ಅವನೇ ನಮ್ಮನ್ನು ಕಾಪಾಡಲಿ. ನಫ್ ಪಶೂನ್ ಪಾತು, ನಮ್ಮನ್ನು ಕಾಪಾಡಲಿ, ಪಶುಗಳನ್ನೆಲ್ಲ ಕಾಪಾಡಲಿ. ಆ ವಿಶ್ವಕರ್ಮನೇ ಮೊದಲಾಗಿ ಇಚ್ಛೆ, ಇದು ಬೇರೆ ಉಪನಿಷತ್ತುಗಳೆಲ್ಲ ಬರ್ತದೆ ಬ್ರಹ್ಮನ ಬಗ್ಗೆ,
ಬ್ರಹ್ಮ ಅವನ ಇಚ್ಛೆ ಪಟ್ಟ, ತಾನು ಸೃಷ್ಟಿ ನಾನು ಬಹು ಆಗಬೇಕು, ನಾನು ಒಬ್ಬನೇ ಇದ್ದೇನೆ ಅನ್ನೋ ಕಾರಣಕ್ಕಾಗಿ ಬಹು ಆಗಬೇಕು ಅಂತ ಇಚ್ಛೆ ಪಟ್ಟ, ಆನಂತರ ಸೃಷ್ಟಿ ಪ್ರಕ್ರಿಯೆ ಆಯಿತು ಅಂತ. ಇಲ್ಲಿ ಆ ವಿಶ್ವಕರ್ಮನೇ ತಾನು ಬಹು ಆಗಬೇಕು ಅಂತ ಚಿಂತಿಸಿದ ಅನ್ನೋ ಮಾತು ಬರುತ್ತೆ. ಬಂದು ಅವನೇ ಉಳಿದ ಬೇರೆ ಬೇರೆ ಬ್ರಹ್ಮಾದಿ ದೇವತೆಗಳು ಎಲ್ಲವೂ ಅವನಿಂದಲೇ ಹುಟ್ಟಿತು ಅನ್ನೋದನ್ನು ತಿಳಿಸಿದ್ದಾರೆ. ಬ್ರಹ್ಮಾದಿ ದೇವತೆಗಳು, ಪ್ರಜಾಪತಿ, ವೇದಗಳು, ಸರ್ವಾಣಿ ಛಂದಾಂಸಿ, ಸರ್ವಾಣಿ ಭೂತಾನಿ ಸಮುತ್ಪದ್ಯಂತೆ ಅನ್ನೋದೆಲ್ಲ ವಾಕ್ಯ ಇದ್ದಾವೆ. ಆಮೇಲೆ ಅವನೇ ಒಬ್ಬನೇ ದೇವ, ಸ ಏಕ ಅಥ ನಿತ್ಯೋ ದೇವ ಏಕೋ ವಿಶ್ವಕರ್ಮ, ಎಲ್ಲ ದೇವತೆಗಳಲ್ಲೂ ನಾಮಧಾರಿಯಾಗಿ ಅವನೊಬ್ಬನೇ ಇರುವವನು. ರುದ್ರೋ ವಿಶ್ವಕರ್ಮ, ಬ್ರಹ್ಮ ವಿಶ್ವಕರ್ಮ, ಶಿವಶ್ಚ ವಿಶ್ವಕರ್ಮ, ಹೀಗೆ ಒಂದಷ್ಟು ಎಲ್ಲವೂ ವಿಶ್ವಕರ್ಮನೇ ಅನ್ನೋ ವಾಕ್ಯಗಳನ್ನು ತಿಳಿಸಿದ್ದಾರೆ. ಆಮೇಲೆ ವಿಶ್ವಕರ್ಮನ ಒಂದು ಮಂತ್ರ ಇನ್ನು ಇಲ್ಲಿ ಉಪದೇಶಿಸಿದಂತಿದೆ. ಓಂ ಜೊತೆಗೆ ನಮಃ ವಿಶ್ವಕರ್ಮಣೆ, ಓಂ ನಮೋ ವಿಶ್ವಕರ್ಮಣೆ, ಈ ಅಷ್ಟಾಕ್ಷರ ಮಂತ್ರದನ್ನು ಇಲ್ಲಿ ತಿಳಿಸಿದ್ದಾರೆ. ಇದನ್ನು ಯಾರು ತಿಳಿತಾರೋ ಅವನು ಬ್ರಹ್ಮಸ್ವರೂಪಿಯನ್ನು ಪಡೆಯುತ್ತಾರೆ, ಪ್ರಣವ ಸ್ವರೂಪ. ಆಮೇಲೆ ಪ್ರಣವ ಸ್ವರೂಪದ ವಿವರಣೆ ಇದೆ, ಅಕಾರ ಉಕಾರ ಮಕಾರ ಇತಿ ಇತ್ಯಾದಿ ವಾಕ್ಯಗಳಲ್ಲಿ. ಓಂ ನಮೋ ವಿಶ್ವಕರ್ಮಣ ಇತಿ ಮಮ ಉಪಾಸಕ ಸಾಯುಜ್ಯೇ ಗಮಿಷ್ಯತಿ, ಯಾರು ವಿಶ್ವಕರ್ಮ ಹೇಳಿದಂತಹ ಮಾತು ಎಂಬ ರೀತಿಯಲ್ಲಿ ಯಾರು ನನ್ನನ್ನು ಉಪಾಸಿಸುತ್ತಾರೋ ಓಂ ನಮೋ ವಿಶ್ವಕರ್ಮಣೆ ಅನ್ನೋ ಮಾತಿನಿಂದ ಅವರು ಸಾಯುಜ್ಯವನ್ನು ಪಡೆಯುತ್ತಾರೆ ಅನ್ನ ತಿಳಿಸಿದ್ದಾರೆ. ಈ ರೀತಿಯಾಗಿ ಸಂಪೂರ್ಣ ವಿಶ್ವಕರ್ಮನೇ ಎಲ್ಲದಕ್ಕೂ ಕಾರಣ, ಅವನೊಬ್ಬನೇ ಇರುವವನು ಅನ್ನೋ ರೀತಿಯಲ್ಲಿ ಈ ಉಪನಿಷತ್ತು ತೆರೆದುಕೊಳ್ಳುತ್ತೆ. ಕೊನೆಯದಾಗಿ ಈ ಉಪನಿಷತ್ತನ್ನು ಯಾರು ತಿಳಿತಾರೋ, ಯಾರು ಓದ್ತಾರೋ ಅವರು ಸರ್ವೇಭ್ಯೋ ಪಾಪೇಭ್ಯೋ ಮುಕ್ತೋ ಭವತಿ, ಅವನೇ ಬ್ರಹ್ಮತ್ವಂ ಚ ಗಚ್ಚತಿ ಅನ್ನೋ ರೀತಿಯಾಗಿ ಈ ಉಪನಿಷತ್ತಿನ ಶ್ರೇಷ್ಠತೆಯನ್ನು ಕೊನೆಯಲ್ಲಿ ತಿಳಿಸಿದ್ದಾರೆ. ಈ ರೀತಿಯಾಗಿ ಯಥಾಮತಿ ಈ ಎರಡು ಉಪನಿಷತ್ತುಗಳ ಬಗ್ಗೆ ತಿಳಿಸಿ ಮಾತಿಗೆ ವಿರಾಮ ಹಾಡುತ್ತೇನೆ. ಧನ್ಯವಾದ. ಜಿಜ್ಞಾಸುಗಳೇ, ಇವತ್ತು ಎರಡು ಉಪನಿಷತ್ತಿನಗಳ ಬಗ್ಗೆ ನಾವು ಗಮನಿಸಬೇಕು. ಮೊದಲನೆಯದು ಶರಭೋಪನಿಷತ್, ಎರಡನೆಯದು ವಿಶ್ವಕರ್ಮೋಪನಿಷತ್. ಒಂದು ದೃಷ್ಟಿಯಲ್ಲಿ ಶರಭೋಪನಿಷತ್ ಏನು ಹೇಳುತ್ತೋ ಅದನ್ನೇ ವಿಶ್ವಕರ್ಮೋಪನಿಷತ್ತು ಹೇಳುತ್ತೆ. ಶರಭ ಅಂತಂದರೆ ಮೂರು ಬಗೆಯ ಅರ್ಥವನ್ನು ಕೊಡ್ತಾರೆ. ಒಂದು ವಿಶಿಷ್ಟವಾದ ಕಪಿಗೂ ಶರಭ ಅಂತ ಹೇಳ್ತಾರೆ. ಆಮೇಲೆ ನಾವು ಹಳ್ಳಿಯಲ್ಲಿ ಒಂದು ಕಡವೆ ಅಂತ ಒಂದು ರೀತಿಯ ಪ್ರಾಣಿಯನ್ನು ಅಡವಿಯಲ್ಲಿ ನೋಡ್ತೀವಿ, ಅದಕ್ಕೂ ಸಂಸ್ಕೃತದಲ್ಲಿ ಶರಭ ಅಂತ ಹೇಳ್ತಾರೆ. ಜೊತೆಗೆ ಆನೆಯನ್ನು ಸಂಹರಿಸಬಲ್ಲ, ಆನೆಯನ್ನು ಎದುರಿಸುವಂತಹ ಸಿಂಹರೂಪದ ಪ್ರಾಣಿ, ಈ ಮೂರು ಅರ್ಥ ಶರಭ ಶಬ್ದಕ್ಕಿದೆ. ಇಲ್ಲಿ ಈ ಉಪನಿಷತ್ತಿನಲ್ಲಿ ಶರಭ ಅನ್ನೋ ಶಬ್ದವನ್ನು ಯಾಕೆ ಪ್ರಯೋಗ ಮಾಡಿದ್ರು ಅಂತ ಕೇಳಿದರೆ, ನರಸಿಂಹ ಅವತಾರದಲ್ಲಿ ಆ ನರಸಿಂಹ ಅವತಾರದ ಉಪಶಮನ ಸಂದರ್ಭದಲ್ಲಿ ಶಿವನು ಶರಭ ರೂಪದಲ್ಲಿ ಬಂದು ಅವನ ಕೋಪವನ್ನು ಉಪಸಂಹರಿಸಿ ಪುನಃ ಯಥಾಸ್ಥಾನಕ್ಕೆ ಕಳಿಸ್ಕೊಡ್ತಾನೆ. ಆ ರೀತಿ ಅತ್ಯಂತ ಕ್ರೌರ್ಯವನ್ನು ಮರೆದಂತಹ, ಸಿಟ್ಟಿನಿಂದ ಕೂಡಿದಂತಹ ನರಸಿಂಹನನ್ನು ತಡೆಯುವುದಕ್ಕೆ ಬೇರೆ ಯಾವ ರೂಪವೂ ಸಾಧ್ಯ ಆಗೋದಿಲ್ಲ. ಆ ನರಸಿಂಹನನ್ನು, ಅವನ ಶಕ್ತಿಯನ್ನು, ಅವನ ಕೋಪವನ್ನು, ಅವನ ಅಟ್ಟಹಾಸವನ್ನು ಕಡಿಮೆ ಮಾಡೋದಕ್ಕೆ ಸಿಂಹಕ್ಕಿಂತಲೂ ಪ್ರಖರ ಅನ್ನುವಂತಹ ಶರಭ ರೂಪದ ಪ್ರಾಣಿ ಅನಿವಾರ್ಯವಾದ್ದರಿಂದ ಆ ರೂಪದಲ್ಲಿ ಬಂದು ನರಸಿಂಹನ ಕೋಪ ತಾಪಗಳನ್ನು ಕಡಿಮೆ ಮಾಡೋದ್ರಿಂದ, ಶಿವನೇ ಆ ರೀತಿಯಲ್ಲಿ ಬಂದಿರೋದ್ರಿಂದ ಆ ವ್ಯಕ್ತಿತ್ವಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಶರಭೋಪನಿಷತ್ ಅಂತೇಳಿದೆ. ನಮ್ಮಲ್ಲಿ ವಿಷ್ಣು ಸರ್ವೋತ್ತಮ ತತ್ವ ಅಂತಿದೆ, ಎಲ್ಲವೂ ವಿಷ್ಣು, ಇದಂ ವಿಷ್ಣುಮಯಂ ಜಗತ್. ಇಲ್ಲಿ ಶಿವ ಸರ್ವೋತ್ತಮ ತತ್ವವನ್ನು ಹೇಳುತ್ತದೆ. ಸರ್ವಂ ಶಿವಮಯಂ ಜಗತ್ ಅನ್ನೋದನ್ನು ಪ್ರತಿಪಾದನೆ ಮಾಡೋದಕ್ಕೆ ಈ ಉಪನಿಷತ್ತು ಹೊರಟಿದೆ. ಯೋಗೋರಂ ವೇಷಮಾಸ್ಥಾಯ ಶರಭಾಖ್ಯಂ ಮಹೇಶ್ವರ ನೃಸಿಂಹಂ ಲೋಕಹಂತಾರಂ ಸಂಜಗಾನ ಮಹಾಬಲ, ಅದನ್ನು ಹೇಳ್ತಾನೆ.
ಶರಭರೂಪವನ್ನು ತಾಳಿ ನರಸಿಂಹನ ಕೋಪಾಟೋಪವನ್ನು ಇವನು ಕಡಿಮೆ ಮಾಡ್ದ. ಹರಿಂ ಹರಂತಂ ಪಾದಾಭ್ಯಾಂ ಅನುಯಾಂತಿ ಸುರೇಶ್ವರಾಃ ಮಾಮದೀಹಿ ಪುರುಷಂ ವಿಷ್ಣುಂ ವಿಕ್ರಮಸ್ವ ಮಹಾನಸಿ ಕೃಪಯಾ ಭಗವಾನ್ ವಿಷ್ಣುಂ ವಿದದಾರ ನಖೈಕರೈಹಿ ಚರ್ಮಾಂಬರೋ ಮಹಾವೀರೋ ವೀರಭದ್ರೋ ಬಭೂವಃ ಅಂತ ಹೇಳ್ಕೊಂಡು ಆ ಶರಭನ ರೂಪವನ್ನು ವರ್ಣನೆ ಮಾಡಿ ಅವನಿಗೆ ತೊಂದರೆಯನ್ನು ಮಾಡಬೇಡ, ಅವನ ಪ್ರಾಣಕ್ಕೆ ಅಪಾಯವನ್ನು ಮಾಡಬೇಡ, ಅವನನ್ನು ಉಪಸಂಹರಿಸು ಅಂತ ಕೇಳ್ಕೊಳ್ಳುವಂಥದ್ದಿದು. ಚರ್ಮಾಂಬರೋ ಮಹಾವೀರೋ ವೀರಭದ್ರೋ ಬಭೂವಃ ಸಯಕೋ ರುದ್ರೋದ್ಯಯ ಸರ್ವೇಷಾಂ ಸರ್ವಸಿದ್ಧಯೆ. ಇಂತಹ ಕೋಪಾಟೋಪದಿಂದ ಕೂಡಿದ ನರಸಿಂಹನನ್ನು ಉಪಸಂಹರಿಸಿದಂತಹ ಆ ರುದ್ರನನ್ನು ಎಲ್ಲ ಕಾರ್ಯದ ಸಿದ್ಧಿಯಾಗಿ ನೆನೆಯಬೇಕು ಅಂತ ಹೇಳ್ತಾ, ಯೋ ಬ್ರಹ್ಮಣ ಪಂಚವಕ್ತೃಹಂತ ತಸ್ಮೈ ರುದ್ರಾಯ ನಮಃ. ಆ ರೀತಿಯಾಗಿ ಆ ನರಸಿಂಹನ ಉಪಶಮನಕ್ಕೆ ಕಾರಣನಾದ ಈ ಶಿವನಿಗೆ ನಮಸ್ತೆ ಅಂತ ಹೇಳ್ತಾ ಶಿವನ ಒಂದಷ್ಟು ಮಹಿಮೆಯನ್ನು ಶ್ಲೋಕ ರೂಪದಲ್ಲಿ ಹೊಗಳ್ತಾನೆ. ಅವನು ದಕ್ಷಯಜ್ಞದಲ್ಲಿ ಶಿವನು ತೋರಿಸಿದಂಥದ್ದಿರ್ಬೋದು, ತನ್ನ ಲಲಾಟದಿಂದ ಹೊರಹೊಮ್ಮಿದ ಕಣ್ಣಿನಿಂದ ಬೆಳಕಿನಿಂದ ತೇಜಸ್ಸಿನಿಂದ ಮನ್ಮಥನನ್ನು ದಹನ ಮಾಡಿದಿರ್ಬೋದು, ಇದೆಲ್ಲವನ್ನು ಹೇಳಿ ವಿಶ್ವನನ್ನು ಶಿವನನ್ನು ಹೊಗಳ್ತಾನೆ. ಈ ಉಪನಿಷತ್ತಿನಲ್ಲಿ ಬೇರೆ ಬೇರೆ ಉಪನಿಷತ್ತಿನ ಕೆಲವು ಮಂತ್ರವಿದೆ. ಮಹಾನಾರಾಯಣೋಪನಿಷತ್ತಿನ ಅಣೋರಣೀಯಾನ್ ಮಹತೋ ಮಹೀಯಾನ್ ಮಂತ್ರ ಸೇರಿಕೊಂಡಿದೆ. ಆಮೇಲೆ ಮಹಾಭಾರತದ ಶ್ಲೋಕ ಸೇರಿಕೊಂಡಿದೆ. ವಿಷ್ಣು ಸಹಸ್ರ ನಾಮದ ಮಂತ್ರವನ್ನು ಇಲ್ಲಿ ಕಾಣ್ಬೋದು. ಲಘುನಾರಾಯಣೋಪನಿಷತ್ತಿನ ಮಂತ್ರ ಇದರಲ್ಲಿ ಬಂದಿದೆ. ತೈತ್ತರೀಯ ಉಪನಿಷತ್ತಿನ ಭಾಗ ಇದರಲ್ಲಿ ಬಂದಿದೆ. ಹೀಗೆ ಎಲ್ಲ ಉಪನಿಷತ್ತಿನ ಒಂದೊಂದು ಅಂಶವನ್ನು ಸೇರಿ ಈ ಉಪನಿಷತ್ತು ಬಂದಿದೆ. ಅಂದರೆ ಆ ಎಲ್ಲ ಉಪನಿಷತ್ ಕಾಲಗಳ ನಂತರ ಕೊನೆಯ ಭಾಗದಲ್ಲಿ ಈ ಉಪನಿಷತ್ತು ಸಂಯೋಜಿಸಲ್ಪಟ್ಟಿದೆ ಅಂತ ಇದರಿಂದ ಗೊತ್ತಾಗುತ್ತೆ. ಮಹಾನಾರಾಯಣೋಪನಿಷತ್ತು, ನಾರಾಯಣೋಪನಿಷತ್, ಮಹಾಭಾರತ, ವಿಷ್ಣು ಸಹಸ್ರ ಇದೆಲ್ಲ ನಂತರ ಅದನ್ನೆಲ್ಲ ಇಲ್ಲಿ ಕೋಟ್ ಮಾಡಿದ್ರಿಂದ ಆ ನಂತರದ ಕಾಲದ ಉಪನಿಷತ್ತು ಇದು ಅಂತ ಹೇಳ್ತಾ ಇಲ್ಲಿ ಈ ಚರಾಚರ ಪ್ರಪಂಚದ ಸೃಷ್ಟಿಗೆ ಸ್ಥಿತಿಗೆ ಲಯಕ್ಕೆ ಎಲ್ಲವೂ ಕಾರಣನೇ ಶಿವ. ಶಿವನಿಂದಲೇ ಬ್ರಹ್ಮ ವಿಷ್ಣು ಇತ್ಯಾದಿಗಳು, ಶಿವ ಪರಬ್ರಹ್ಮ ಸ್ವರೂಪ ಅಂತ ಹೇಳ್ತಾ ಈ ಉಪನಿಷತ್ತು ಮುಕ್ತಾಯವಾಗುತ್ತೆ. ಈ ಉಪನಿಷತ್ತಿನಲ್ಲಿ ಕಾಠಿಣ್ಯವಾದ ಭಾಗ ಯಾವುದೂ ಇಲ್ಲ. ಅತ್ಯಂತ ಸುಲಭವಾಗಿ ಉಪನಿಷತ್ತು ಹೇಳುತ್ತೆ. ಒಂದು ಕಥಾರೂಪದಲ್ಲಿ ಈ ಉಪನಿಷತ್ತು ತನ್ನ ತತ್ವವನ್ನು ವಿವರಣೆ ಮಾಡ್ತಾ ಹೋಗುತ್ತೆ. ಯಾವುದೇ ಒಂದು ಅತ್ಯಂತ ಗಹನವಾದ ಜಿಜ್ಞಾಸೆಯಾಗಲಿ, ಕಠಿಣ ಶಬ್ದಗಳ ಪ್ರಯೋಗವಾಗಲಿ, ಕಠಿಣವಾಗಿ ನಾವು ಜೀವನದಲ್ಲಿ ಅನುಷ್ಠಾನ ಮಾಡಬೇಕಾದಂತಹ ಪದ್ಧತಿಯ ಬಗ್ಗೆ ಆಗಲಿ, ಇದು ಯಾವುದೂ ಇಲ್ಲದೆ ಶಿವನನ್ನು ತದೇಕ ದೃಷ್ಟಿಯಿಂದ ಶಿವನನ್ನೇ ಸರ್ವಸ್ವ ಅಂತ ಆರಾಧನೆ ಮಾಡಿದರೆ ಎಲ್ಲವೂ ಸಿದ್ಧವಾಗತ್ತೆ ಅಂತ ಹೇಳ್ತಾ ಇದಂ ಶಿವಮಯಂ ಜಗತ್ತು ಅನ್ನೋದನ್ನು ಪ್ರತಿಪಾದನೆ ಮಾಡುತ್ತೆ. ಶಿವ ಸರ್ವೋತ್ತಮ ತತ್ವವನ್ನು ಈ ಉಪನಿಷತ್ತು ಪ್ರತಿಪಾದನೆ ಮಾಡುತ್ತೆ. ಮುಂದಿನದು ಉಪನಿಷತ್ತು ವಿಶ್ವಕರ್ಮ ಉಪನಿಷತ್ತು. ವಿಶ್ವಕರ್ಮ ಅಂತಂದರೆ ಸಾಮಾನ್ಯವಾಗಿ ಈ ಒಬ್ಬ ಶಿಲ್ಪಿ ಅವನನ್ನು ನಾವು ಯೋಚನೆ ಮಾಡ್ತೀವಿ. ಇವತ್ತು ದೈವಜ್ಞರು ಏನು ವಿಶ್ವಕರ್ಮ ಹೇಳ್ತಾರೆ, ಆ ವಿಶ್ವಕರ್ಮ ಇವನಲ್ಲ. ಈ ವಿಶ್ವದ ಎಲ್ಲ ಕರ್ಮಗಳಿಗೂ ಯಾವುದು ಸಾಕ್ಷಿಭೂತನೋ ಆ ಸಾಕ್ಷಾತ್ ಆ ಬ್ರಹ್ಮನೇ ವಿಶ್ವಕರ್ಮ. ಯಾಕಂದರೆ ಬ್ರಹ್ಮನಿಂದಲೇ ಎಲ್ಲವೂ ಹುಟ್ಟಿ ಬ್ರಹ್ಮನಿಂದಲೇ ಎಲ್ಲವೂ ಬೆಳೆದು ಆಮೇಲೆ ಬ್ರಹ್ಮನಲ್ಲಿಯೇ ಸೇರಿಕೊಳ್ಳುತ್ತಲ್ಲ, ಅಂತಹ ಪರಬ್ರಹ್ಮನೇ ಇಲ್ಲಿ ವಿಶ್ವಕರ್ಮ ಅನ್ನೋ ಹೆಸರಿನಲ್ಲಿ ಈ ಉಪನಿಷತ್ತು ಮುಂದುವರಿಯುತ್ತೆ. ಜ್ಯೋತಿರ್ಮಯಂ ಶಾಂತಮಯಂ ಪ್ರದೀಪ್ತಂ ವಿಶ್ವಾತ್ಮಕಂ ವಿಶ್ವಜಿತ್ ನಿರೀಶ್ವರಂ ಆದ್ಯಂತ ಶೂನ್ಯಂ ಸಕಲೈಕನಾಥಂ ಶ್ರೀ ವಿಶ್ವಕರ್ಮಾಣ ಮಹಂ ನಮಾಮಿ
ಈ ಶ್ಲೋಕವೇ ಇದನ್ನು ಸ್ಪಷ್ಟಪಡಿಸುತ್ತೆ. ಜ್ಯೋತಿರ್ಮಯ ಸ್ವರೂಪ, ಶಾಂತಮಯ, ಸ್ವತಃ ಪ್ರಕಾಶ ಉಳ್ಳವ, ಜ್ಞಾನಮಯ, ಇಡೀ ವಿಶ್ವವನ್ನು ವ್ಯಾಪಿಸಿದವ, ಇಡೀ ವಿಶ್ವವನ್ನು ನಿಯಂತ್ರಿಸಬಲ್ಲ, ಆದಿ ಅಂತ್ಯರಹಿತನಾದವ, ಎಲ್ಲದರ ಎಲ್ಲರ ಒಡೆಯ ಅಂತಹ ವಿಶ್ವಕರ್ಮನನ್ನು, ಆ ಭಗವಂತನನ್ನು, ಪರಶಕ್ತಿಯನ್ನು, ಆ ಪರಬ್ರಹ್ಮನನ್ನು ಧ್ಯಾನಿಸ್ತೇನೆ ಅಂತ. ಇಲ್ಲಿ ಅಂತಹ ಎಲ್ಲದ ಸೃಷ್ಟಿಗೆ ಕಾರಣನಾದ ಈ ವಿಶ್ವಕರ್ಮನ ಕ್ರಿಯೆ ಹೇಗಿದೆ? ವಿಶ್ವಕರ್ಮನೋ ಕಾಮಯಿತ ಪ್ರಜಾಸೃಜೆಯೀತಿ, ಪ್ರಜೆಗಳನ್ನು ಸೃಷ್ಟಿಸಬೇಕು ಅಂತ ಒಂದು ಯೋಚನೆ ಬಂತಂತೆ. ವಿಶ್ವಕರ್ಮಣ ಪ್ರಾಣೋ ಜಾಯತೆ ಮನಃ ಸರ್ವೇಂದ್ರಿಯಾಣಿ ಚ ಖಂ ವಾಯುರ್ಜ್ಯೋತಿರಾಪಃ ಪೃಥ್ವೀ ವಿಶ್ವಸ್ಯ ಧಾರಿಣಿ ವಿಶ್ವಕರ್ಮಣೋ ಬ್ರಹ್ಮ ಜಾಯತೆ ವಿಶ್ವಕರ್ಮಣೋ ರುದ್ರೋ ಜಾಯತೆ. ವಿಶ್ವಕರ್ಮನಿಂದೇ ಬ್ರಹ್ಮ ವಿಷ್ಣು ಮಹೇಶ್ವರ ಇತ್ಯಾದಿ ಎಲ್ಲವೂ ಹುಟ್ಟುಕೊಂಡಿದೆ. ಸರ್ವೇ ದೇವತಾ ಸರ್ವೇ ಋಷಯ ಸರ್ವಾಣಿ ಚಂದಾಂಸಿ ಸರ್ವಾಣಿ ಭೂತಾನಿ ವಾಸಮುತ್ಪದ್ಯಂತೆ. ಪಂಚಭೂತಗಳು, ಪಂಚ ತನ್ಮಾತ್ರೆಗಳು, ಎಲ್ಲ ದೇವತೆಗಳು, ಎಲ್ಲ ಋಷಿಗಳು, ಎಲ್ಲವಕ್ಕೂ ಕೂಡ ಮೂಲ ಈ ಪರಬ್ರಹ್ಮನೇ ಅಂತ ಹೇಳ್ತಾರೆ. ಅಥ ನಿತ್ಯೋ ದೇವೋ ಏಕೋ ವಿಶ್ವಕರ್ಮ, ಅವನು ಒಬ್ಬನೇ. ಒಂದು ಮಾತು ಹೇಳ್ತಾರೆ, ಎಲ್ಲವೂ ಅವನ ವಶ, ಅವನಾರ ವಶನಲ್ಲ. ಈ ಬ್ರಹ್ಮ ಹೇಗಿದ್ದಾನೆ ಅಂತ ಹೇಳ್ತೆ, ಎಲ್ಲವೂ ಅವನ ವಶ, ಅವನಾರ ವಶವಲ್ಲ. ಎಲ್ಲವನು ಮಾಡಿಹನು, ಯಾರವನ ಮಾಡಿಲ್ಲ. ಎಲ್ಲವನು ಗೆದ್ದಿಹನು, ಯಾರಿಗೂ ಸೋತಿಲ್ಲ, ಅವನೇ ಬ್ರಹ್ಮ ಅಂತೇಳಿ. ಎಲ್ಲ ಪ್ರಪಂಚದ ಸೃಷ್ಟಿಗೆ ಕಾರಣ, ಎಲ್ಲಕ್ಕೂ ಕಾರಣ. ಅದು ಎಲ್ಲೂ ಅವನು ಸೋಲಿಲ್ಲ, ಎಲ್ಲ ಕಡೆಗೂ ಆ ಭಗವಂತನ ಪ್ರಕ್ರಿಯೆಯಲ್ಲಿ ಗೆಲುವೆ ಇದೆ. ಅಂತಹ ವಿಶ್ವಕರ್ಮ ಇವನಿಂದ ಎಲ್ಲವೂ ಊರ್ಧ್ವಶ್ಚ ವಿಶ್ವ ಹೇಳ್ತಾ ಹೋಗ್ತಾನೆ. ಲಘುನಾರಾಯಣ ಉಪನಿಷತ್ತಿನಲ್ಲಿ ಏನು ಬರುತ್ತೆ ಅದೇ ಮಂತ್ರದ ಕಾಪಿ ಇದ್ದಾಗಿದೆ ಇದು. ಶಕ್ರಶ್ಚ ವಿಶ್ವ ಶಕ್ರಶ್ಚ ನಾರಾಯಣ ಅಂತರ್ಬಹಿಶ್ಚ ನಾರಾಯಣ ನಾರಾಯಣ ಏವೇದವು ಸರ್ವಂ ಅಂತ ಲಘುನಾರಾಯಣ ಉಪನಿಷತ್ ಹೇಗೆ ಹೇಳುತ್ತೆ ಇಲ್ಲೂ ಹಾಗೆ. ಶಕ್ರಶ್ಚ ವಿಶ್ವಕರ್ಮ ದ್ಯಾವಾ ಪೃಥಿವ್ಯಚ ವಿಶ್ವಕರ್ಮ ಅಥ ರುದ್ರೋ ವಿಶ್ವಕರ್ಮ ಬ್ರಹ್ಮ ವಿಶ್ವಕರ್ಮ ಅಂತ ಎಲ್ಲವೂ ಕೂಡ ಈ ತ್ರಿಮೂರ್ತಿಗಳು ಕೂಡ ಆ ಬ್ರಹ್ಮನ ಸ್ವರೂಪ ಅಂತ ಹೇಳ್ತಾ ಶುದ್ಧಾತ್ಮೈಕೋ ವಿಶ್ವಕರ್ಮ, ಪರಿಶುದ್ಧವಾದ ಆತ್ಮಸ್ವರೂಪಿಯಾದವನು ಈ ವಿಶ್ವಕರ್ಮ. ಇವನು ಬಿಟ್ಟರೆ ನದ್ವಿತೀಯೋ ಓಸ್ತಿ ಕಶ್ಚಿತ್, ಬೇರೆ ವಿಶ್ವಕರ್ಮ ಅನ್ನೋದಿಲ್ಲ ಅಂತ ಹೇಳ್ಕೊಂಡು ಈ ಉಪನಿಷತ್ತು ಮುಗಿಸ್ತಾನೆ. ಅಂದರೆ ಈ ಚರಾಚರ ಪ್ರಪಂಚಕ್ಕೆ ಕಾರಣನಾದವನು, ಈ ವಿಶ್ವವನ್ನು ಸೃಜಿಸುವ ಶಕ್ತಿಯುಳ್ಳವನು ಒಬ್ಬನೇ. ಆ ಶಕ್ತಿಯನ್ನೇ ನಾವು ಪರಬ್ರಹ್ಮ ಅಂತ ಹೇಳ್ತಾ ಪರಬ್ರಹ್ಮನನ್ನು ಒಂದು 10-15 ಮಂತ್ರಗಳಲ್ಲಿ ನಮಗೆ ಕಟ್ಟಿಕೊಡುವಂತಹ ಪ್ರಯತ್ನವನ್ನು ಈ ಉಪನಿಷತ್ತು ಮಾಡುತ್ತೆ. ಇದರ ಅಂತರಾರ್ಥ ಬೇರೆ ಇರ್ಬೋದು, ಇನ್ನೂ ಆಳವಾಗಿರ್ಬೋದು. ಆದರೆ ಮೇಲ್ನೋಟಕ್ಕೆ ಈ ವಿಶ್ವಕರ್ಮ ಅಂತಂದರೆ ಬ್ರಹ್ಮ ಅಂತಲೂ, ಶರಭೋಪನಿಷತ್ತು ಅಂದರೆ ಶಿವನ ಸರ್ವೋತ್ತಮ ತತ್ವವನ್ನು ಹೇಳುವಂಥದ್ದು, ಇದೆರಡು ಈ ಎರಡು ಉಪನಿಷತ್ತಿನ ಸಾರ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಪಿಪ್ಪಲಾದನಂತ ಹೇಳುವಂತಹ ಮುನಿಗೆ ಸಂಶಯ ಹುಟ್ಟತಂತೆ. ಈ ಬ್ರಹ್ಮ ವಿಷ್ಣು ಮಹೇಶ್ವರ ಇದರಲ್ಲಿ ಯಾರು ಹೆಚ್ಚು ಅನ್ನೋ ಆರಂಭದಲ್ಲಿಂದ ಯಾರು ಹೆಚ್ಚು ಅನ್ನೋದರಿಂದ ಅದಕ್ಕೆ ಉತ್ತರ ಕೊಡುವ ರೀತಿಯಲ್ಲಿ ಬ್ರಹ್ಮ ಹೇಳುವಂಥದ್ದು ಒಂದು ಕತೆ ಅನ್ನೋ ರೂಪದಲ್ಲಿ ಇದು ಒಳಗೊಂಡಿದೆ. ಆದರೆ ಅದರ ಹಿನ್ನೆಲೆಯಲ್ಲಿ ಈಗ ನೀವು ನರಸಿಂಹ ಅಂತೇಳಿ, ಮನುಷ್ಯ ಮತ್ತು ಸಿಂಹ ಅಂತೇಳಿ ಅಲ್ವಾ ಚಾಲ್ತಿ ಹೇಳೋದು ಹಾಗೆ. ಅದರಲ್ಲಿ ಮನುಷ್ಯನ ರೂಪ ಎಲ್ಲಿದೆ? ಶರೀರ ಕೈಯಲ್ಲಿರೋದು ಪಂಜ ಹೋಗ್ತಾನೆ, ಹಾಗಿದ್ದೆ ಮನುಷ್ಯ ರೂಪ ಆಗುತ್ತೆ ಅದು ಇಲ್ಲ. ಮುಖ ಸಿಂಹದ್ದೇ, ಯಾವುದನ್ನೇ ಒಂದು ಗುರುತಿಸಬೇಕಾದ್ರೆ ಮುಖದಿಂದ ಗುರುತಿಸ್ಬೇಕಂತ ಹೇಳುತ್ತೆ, ಮುಖ ಸಿಂಹ ಸ್ವರೂಪ. ಹಾಗೆ ನರಸಿಂಹ ಅಂತ ಹೇಳುವ ಇದಿಲ್ಲ, ಗುರುತಿಸೋದು ಮುಖದಿಂದ ತಾನೆ. ಮುಖದಲ್ಲೇ ಎರಡು ಭಾವ ಇದೆಯೇ,
ಮನುಷ್ಯ ಭಾವ ಇದ್ದು ಸಿಂಹದ ಮುಖವಾಗಿದೆ, ಆಗ ನರಸಿಂಹ ಅಂತ ಹೇಳ್ಬೋದು. ಒಂದು ಜೀವಿಯನ್ನು ಗುರುಸಿದ್ರೆ ಮುಖ ತಿಂದರೆ ಅದು ಶಾಸ್ತ್ರಸಿದ್ಧವಾದಂಥ ವಿಚಾರ. ಹಾಗಿದ್ದಾಗ ನಂತರ ಬಂದ ಕಲ್ಪನೆಗೆ ಇದನ್ನು ಸೇರಿಸ್ತಾ ಹೋದಾಗ ಏನಾಗುತ್ತೆ, ಅದು ವಿಕೃತಿ ಆಗ್ತದೆ. ಇಲ್ಲಿರ ಸರಿಯಾಗುತ್ತೆ. ನಂತರ ಬಂದ ಮೂರ್ತಿ ಕಲ್ಪನೆಯಲ್ಲಿ ನರಸಿಂಹ ಅಂತ ಮಾಡುವಾಗ ಒಬ್ಬ ಶಿಲ್ಪಿಗೆ ಆ ರೀತಿಯ ಸ್ವರೂಪ ಕಲ್ಪನೆ ಬಂತು ಮಾಡಿದ. ನರಸಿಂಹ ಹಾಗಿಲ್ಲ. ಯಾವ ಹಿರಣ್ಯಾಕ್ಷರನ್ನು ಕೊಂದಂಥ ನರಸಿಂಹನ ರೂಪ ಅದಲ್ಲ, ಅದು ಅದು ಕಲ್ಪನೆಯಲ್ಲಿ ಮೂರ್ತಿ ಶಿಲ್ಪ ರೀತಿಯ ಶಿಲ್ಪಶಾಸ್ತ್ರ ಸಂಬಂಧಪಟ್ಟದ್ದು. ಕಲ್ಪನೆಯಲ್ಲಿ ಆ ಸ್ವರೂಪವನ್ನು ಕೊಟ್ಟಿದ್ದಾರೆ, ಅದು ಅಂಗೀಕೃತ ಅಲ್ಲಂದರೆ ಅದರಲ್ಲಿ ನರ ಇಲ್ಲ. ನರ ಇದೆಯಾ? ಅಲ್ಲ, ಬ್ರಹ್ಮನಿಂದ ಅವ ಕೇಳಿದ್ದೆ ಹಾಗೆ, ನಿನ್ನ ಸೃಷ್ಟಿಯ ಯಾವ ಕಲ್ಪನೆಯೂ ನನಗೆ ಸಾವಿಲ್ಲ, ಕಲ್ಪನೆಯಲ್ಲೂ ನನಗೆ ಸಾವಿಲ್ಲ ಅಂತ. ಹಾಗಾಗಿ ಏನು ಮಾಡಬೇಕು, ಅನಿವಾರ್ಯ. ಅವನ ಸೃಷ್ಟಿ ಯಾವುದು ಹೊಂದದ? ನೀವು ನರಸಿಂಹ ಅಂತೀರಿ, ನರ ಇಲ್ಲ ಅಲ್ಲಿ ಆಗತ್ತಾ? ಯಾವ ವಿಜ್ಞಾನಿಗೊಂದು ಗುರುಸು ಮನುಷ್ಯನ ಇಲ್ಲ ಅದರಲ್ಲಿ. ಕಾಲು ಮತ್ತು ಅದಕ್ಕೆ ಉಗುರು ಬಿಡಿಸೋಕೆ ಆಗಿಲ್ಲ, ಮಾಡಿಲ್ಲ ಬಿಟ್ಟರು ಮತ್ತೇನಿಲ್ಲ. ಕೈಯಲ್ಲಿ ಮಾಡಿದ ಮೇಲೆ ಕಾಲಲ್ಲಿ ಮಾಡದೇ ಇರ್ತಾನೆ, ಬಿಡಿಸೋಕೆ ಆಗಿಲ್ಲ ಬಿಟ್ಟಿರ್ಬೋದು ಅಷ್ಟೇ. ಮೈಯೆಲ್ಲ ರೋಮವೇ, ಮನುಷ್ಯನಿಗೆ ಹಾಗಿರುವುದಿಲ್ಲ. ಹಾಗಿದ್ರೆ ನರಸ್ವರೂಪ ಇಲ್ಲ. ಆದರೆ ಬ್ರಹ್ಮನ ಸೃಷ್ಟಿಯಲ್ಲಿ ಅಂಥದ್ದೊಂದು ಸೃಷ್ಟಿ ಇಲ್ಲ, ಬ್ರಹ್ಮನ ಸೃಷ್ಟಿಯಲ್ಲಿ ಅಂಥದ್ದೊಂದು ಸೃಷ್ಟಿ ಇಲ್ಲ. ಆ ರೀತಿಯ ವಿಕೃತಿ, ಹಿರಣ್ಯಾಕ್ಷರನ್ನು ಕೊಲ್ಲಬೇಕಾದ್ರೆ ವಿಕೃತಿ ಬೇಕು. ಯಾಕಂದರೆ ಬ್ರಹ್ಮ ಏನು ಸುಕೃತಿಯನ್ನು ಮಾಡಿದ್ದಾನೆ, ಆ ಸುಕೃತಿಗೆ ವಿರುದ್ಧವಾದ ಸೃಷ್ಟಿಯಾಗಬೇಕು ಹಿರಣ್ಯಾಕ್ಷರನ್ನು ಕೊಲ್ಲಬೇಕಾದ್ರೆ. ಹಾಗೆ ಪ್ರಕೃತಿಯ ನಿಯಮದಂತೆ ಹಗಲು ರಾತ್ರಿ ಅದು ಸಂಬಂಧ ಇಲ್ಲ, ಅದು ಅಲ್ಲದ ಕಾಲ ಆಗಬೇಕು, ಅದಕ್ಕೆ ಸಂಧಿ ಕಾಲ ಬೇಕು. ಸ್ವರ್ಗವೋ ನರಕವೋ ಎರಡೂ ಬೇಡ, ಮಧ್ಯ ಆಗಬೇಕು, ಒಳಗೋ ಹೊರಗೋ ಇಲ್ಲ ಮಧ್ಯ ಅಂದರೆ ಹೊತ್ತಲ ಮೇಲೆ ಅಂತಲ್ಲ. ಹಾಗೆ ಆ ರೀತಿಯ ವಿಕೃತಿಯನ್ನೇ ಪ್ರಯೋಗಿಸಿ ಹಿರಣ್ಯಾಕ್ಷರನ್ನು ಕೊಲ್ಲಬೇಕು. ಅದಕ್ಕಾಗುವ ಒಂದು ಸ್ವರೂಪ, ಆ ಸ್ವರೂಪ ನಮಗೆ ಸುಮ್ಮನೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಅದೇನೋ ವಿಕೃತಿ. ಅದಕ್ಕೆ ಆ ವಿಕೃತಿಯನ್ನು ಅರ್ಥ ಮಾಡೋಕ್ಕಾಗಲಿಲ್ಲ. ಒಂದು ರೂಪ ಕೊಡಬೇಕು ಅಂದಾಗ ಶಿಲ್ಪಿ ಅವನ ಕಲ್ಪನೆಯಲ್ಲಿ ಕೊಟ್ಟ ರೂಪಕ್ಕೆ ನಾವು ಒಪ್ಪಬೇಕು. ವ್ಯವಸ್ಥೆಯಲ್ಲಿ ಸಹಜ ಒಪ್ಪುವಂಥದ್ದು, ಆದರೆ ಅಲ್ಲಿ ನರ ಅಂತ ಹೇಳ್ತಕ್ಕಂಥ ಅಂಶಗಳು ಯಾವುದೂ ಕಾಣುವುದಿಲ್ಲ. ಹಾಗೆ ಶರಭ ಇಲ್ಲಿಯವರೆಗೆ ನಾವು ನೋಡಿಲ್ಲ ಪ್ರಾಣಿ, ಅದೇ ಇನ್ನು ಕಡವೆ ನೋಡಿದ್ದೇವೆ. ಕಡವೆಗೂ ಶರಭ ಅಂತ ಹೇಳ್ತಾರೆ, ಅದು ಬೇರೆ. ಆದರೆ ಮಹಾಶಕ್ತಿಶಾಲಿ ಇಲ್ಲಿ ವಿವರಿಸ್ತಲ್ಲ, ಹಿರಣ್ಯಕ್ಷರನ್ನು ಕೊಂದಂಥ ಆ ಸಿಂಹ, ಅದೇ ಹಿರಣ್ಯಕಶಿಪವನ್ನು ಕೊಂದಂಥ ಆ ನರಸಿಂಹನಿಗೆ ವಿಕೃತವಾದ ಸಿಟ್ಟಿತ್ತು. ಹಾಗಾಗಿ ಅದನ್ನು ಉಪಶಮನ ಮಾಡೋಕೆ ಶರಭ ಬಂತು ಅಂತ. ಕ್ರಿಯೆಗೆ ಪ್ರತಿಕ್ರಿಯೆ ಪರಿಹಾರ ಖಂಡಿತ ಅಲ್ಲ, ಅದನ್ನು ಉಪನಿಷತ್ ಹೇಳುವುದೂ ಇಲ್ಲ. ಒಬ್ಬ ಒಂದು ಹೊಡೆದ ಅಂದರೆ ವಾಪಸ್ ಹೊಡಿ ಅಂತ ಹೇಳೋದನ್ನ ಯಾವ ವೇದವೂ ಒಪ್ಪುವುದಿಲ್ಲ. ಅವನು ಹೊಡೆದಂಥ ತಪ್ಪು ಅವನಿಗೆ ಅರ್ಥ ಆಗುವಂತೆ ಮಾಡು ಅಂತ ಹೇಳುತ್ತೆ ವೇದ. ಒಬ್ಬ ಯಾಕೋ ಒಂದು ಹೊಡೆದ, ಅವನು ಏನು ಸಿಟ್ಟು ಬಂದು ಹೊಡೆದ ಅಂದರೆ ಹೊಡೆದಕ್ಕೆ ಅವನಿಗೆ ವಾಪಸ್ ಎರಡು ಹೊಡಿ ಅಂತ ವೇದ ಎಲ್ಲೂ ಹೇಳೋದಿಲ್ಲ. ಪ್ರತಿಕ್ರಿಯೆಯನ್ನು ವೇದ ಹೇಳೋದಿಲ್ಲ. ಅವನಿಗೆ ತಾನು ಹೊಡೆದು ತಪ್ಪಾಯಿತು ಅಂತ ಅವನೇ ಕ್ಷಮಾಪಣೆ ಕೇಳುವಂತೆ ನಿನ್ನ ವರ್ತನೆ ಇರಲಿ, ಆಗ ಮಾತ್ರ ಅದಕ್ಕೆ ಪರಿಮಾರ್ಜನೆ. ಅಷ್ಟು ಬಿಟ್ಟು ವಾಪಸ್ ಹೊಡೆದು ಪರಿಮಾರ್ಜನೆ ಅಲ್ಲ, ಕ್ರಿಯೆಗೆ ಪ್ರತಿಕ್ರಿಯೆ ಅಲ್ಲ. ವಿಷ್ಣುವಿನ ಸಿಟ್ಟನ್ನು ತಣಿಸೋದಕ್ಕೆ ಇನ್ನೊಂದು ಅವತಾರ ತಂದು ಅದಕ್ಕೆ ಸಿಟ್ಟಿರೋದಿಲ್ಲ, ಆಗ ಅದನ್ನು ಹೇಗೆ ಉಪಸಂಹಾರ ಮಾಡಿದರೆ? ಆ ನರಸಿಂಹಾವತಾರವನ್ನು ಹೇಗೆ ಉಪಸಂಹಾರ ಮಾಡೋದಕ್ಕೆ ಬೇಕಾದ ಅದಕ್ಕಿಂತ ಹೆಚ್ಚಿನ ಸಿಟ್ಟು ಬರಬೇಕು ತಾನೆ, ಹೌದಲ್ಲ? ಹಾಗಿದ್ದಾಗ ಆ ಸಿಟ್ಟನ್ನು ತಣಿಸೋಕೆ ಮತ್ತೊಂದು ಯಾವುದು ಅವತಾರ ತಂದ್ರಿ? ಇಲ್ಲ, ಎಲ್ಲವೂ ವಿರುದ್ಧವಾಗಿ ಕಾಣುತ್ತೆ. ಆದರೆ ಅದನ್ನು ಉಪನಿಷತ್ತು ಇದರ ಉದಾಹರಣೆ ಕೊಟ್ಟ ಉದ್ದೇಶ ಅಂತ ಹೇಳಿದರೆ ಕ್ರಿಯೆಗೆ ಪ್ರತಿಕ್ರಿಯೆ ಅಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ ಅಂಥೇಳಿ. ಯಾಕಂದ್ರೆ ನಾವೀಗ ಹೊರಡ್ತಾ ಇರುವಂಥ ಯಾಗ ಪ್ರಕ್ರಿಯೆ ಅತಿ ಎತ್ತರದ ಸ್ಥಾನಕ್ಕೆ ನಿಮ್ಮನ್ನು ಕೊಂಡೊಯ್ಯಬಲ್ಲದು. ನಿಮ್ಮಲ್ಲಿ ವಿಶಿಷ್ಟವಾದ ಶಕ್ತಿ ಸಂಪನ್ನವಾಗ್ಬೋದು, ಆ ಶಕ್ತಿ ಸಂಪನ್ನವಾದಾಗಲೂ ಕೂಡ ನೀವು ಪ್ರತಿಕ್ರಿಯಾ ಪ್ರವೃತ್ತಿಯನ್ನು ಮಾತ್ರ ಹೊಂದಬೇಡಿ. ಯಾವುದೇ ಕಾರಣಕ್ಕೂ ಪ್ರತಿಕ್ರಿಯಾ ಪ್ರವೃತ್ತಿಯನ್ನು ಹೊಂದಬಾರ್ದು. ಒಂದು ಯಾವುದೋ ಒಂದು ತಪ್ಪು ಮಾಡಿತು ಅಂದರೆ ಆ ತಪ್ಪನ್ನು ಅದೇ ತಿದ್ದಿಕೊಳ್ಳುವಂತೆ ಮಾಡಿ ಸರಿದಾರಿ ತರಬೇಕೇ ವಿನ ಅದನ್ನು ನಾಶ ಮಾಡುವಂಥ ಹೋಗುವಂಥ ಗುಣವೇ ಬಿಡಬೇಕು. ಯಾವುದೇ ಕಾರಣಕ್ಕೂ ಅಂಥ ಪ್ರತಿಕ್ರಿಯಾ ಪ್ರವೃತ್ತಿಗೆ ಹೋಗಬಾರ್ದು. ಎಲ್ಲವೂ ಶಿವಮಯಮೇ. ಶಿವ ಅಂದರೆ ಶುಭ. ಮೊದಲಿಂದ ಉಪನಿಷತ್ತು ಯಾಗ ಆರಂಭ ಆದ್ರಿಂದ ಹೇಳ್ತಿದ್ದೇನೆ, ಎಲ್ಲವೂ ಶಿವ ಶುಭ. ಅದರ 11 ಸ್ವರೂಪಗಳೇ ರುದ್ರ. ರುದನ್ ದ್ರಾವಯತೀತಿ ರುದ್ರ ಅಂತೇಳಿ, ಎಲ್ಲಿ ಕಷ್ಟವಿದೆ, ಎಲ್ಲಿ ಅಳುವಿದೆ, ಅಲ್ಲಿ ಹೋಗಿ ನಾವು ಸ್ಪಂದಿಸಿ ಸಹಾಯ ಮಾಡುವಂಥದ್ದೇ ರುದ್ರ ಅಂತ ಅರ್ಥ. ರುದ್ರ ಅಂದರೆ ಯಾವುದನ್ನು ಸುಡುವುದಲ್ಲ ಅರ್ಥ. ಎಲ್ಲಿ ಕಷ್ಟವಿದೆ, ಎಲ್ಲಿ ಆರ್ತತೆ ಇದೆ, ಅಲ್ಲಿ ಹೋಗಿ ಸಹಾಯ ಮಾಡುವಂಥ ಗುಣವೇ ರುದ್ರ ಅಂತ ಹೇಳೋದು. ಈ 11 ರುದ್ರವನ್ನು ಹೇಳುತ್ತೆ, ತಸ್ಮೈ ರುದ್ರಾಯ ನಮೋಸ್ತು ಅಂತ. ಅದೆಲ್ಲ ಹೇಳುವುದು ಆ ಗುಣವನ್ನು ರೂಢಿಸಿಕೊಳ್ಬೇಕು. ಶಕ್ತಿ ಇದೆ ಅಂಥೇಳಿ ಏನೋ ಇನ್ನು ಮುಂದೆ ಸಂಪಾದಿಸುವ ಶಕ್ತಿಯಿಂದ ಅನಾಹುತಕ್ಕೆ ಅವಕಾಶ ಆಗಬಾರ್ದು ಅನ್ನೋದೇ
ಬಹಳ ಮುಖ್ಯವಾದ ವಿಚಾರ ಹೇಳೋದಕ್ಕಾಗಿ ಉಪನಿಷತ್ತು ಅಲ್ಲಿ ಸಂಯೋಜಿಸಲ್ಪಟ್ಟದ್ದು. ಶರಭ ಅಂತ ಹೇಳುವುದು ಪ್ರಾಣಿ ಅಲ್ಲ, ನರಸಿಂಹ ಅಂತ ಹೇಳುವುದು ಪ್ರಾಣಿ ಅಲ್ಲ. ಆದರೆ ಸಾಂಪ್ರದಾಯಿಕವಾಗಿ ಪೌರಾಣಿಕವಾಗಿ ಅದಕ್ಕೊಂದು ಇತಿಹಾಸ ಸ್ವಲ್ಪ ಬಂದಿದೆ, ಅದು ಒಪ್ಪತಕ್ಕದ್ದಲ್ಲ ಅಂತಲ್ಲ. ಜ್ಞಾನದತ್ತ ಹೋದಾಗ ಮಾತ್ರ ಆ ನರಸಿಂಹ ವ್ಯಘ್ರನಲ್ಲ, ಅವನು ಕೆಟ್ಟವನಲ್ಲ ಖಂಡಿತ. ಆ ಕಲ್ಪನೆ ಅದರ ಉಪಸಂಹಾರಕ್ಕೆ ಭಕ್ತಿಯೇ ಕಾರಣವೇ ವಿನ ಇನ್ನೊಂದು ಶರಭನ ಪ್ರವೇಶ ಅಗತ್ಯ ಇಲ್ಲ. ಅದೇ ಮತ್ತೊಂದು ಕಡೆ ಪುರಾಣದಲ್ಲಿ ಪ್ರಹ್ಲಾದ ಪ್ರಾರ್ಥನೆ ಮಾಡಿದಾಗ ನರಸಿಂಹ ಸಮಾಧಾನ ಆದಂತೆ ಹೇಳುತ್ತೆ. ಭಕ್ತಿ ಪ್ರಹ್ಲಾದನ ಭಕ್ತಿಗೆ ಶ್ರದ್ಧೆಗೆ ನಂಬಿಕೆಗೆ ಉದ್ಭವ ಆಯಿತು, ಅದೇ ಭಕ್ತಿ ಉಪಸಂಹಾರವೂ ಆಯಿತು. ನರಸಿಂಹ ಇಲ್ಲ ಅಲ್ಲಿ. ನರಸಿಂಹನ ಮುಂದಿನ ಕಥೆ ಅಂತ ನಿಮಗೆ ಯಾರಿಗೂ ಸಿಕ್ಕುವುದೇ ಇಲ್ಲ. ಹಿರಣ್ಯಕಶಿಪುವಿನ ವಧೆಯ ನಂತರ ನರಸಿಂಹ ಏನಾದ, ಮತ್ತು ಮದುವೆ ಆದ, ಮಕ್ಕಳಿದೆಯಾ, ಏನಿದೆಯಾ, ಏನಿಲ್ಲ. ಯಾಕೆ ಅಲ್ಲಿ ಭಕ್ತಿಯು ಆ ಕೆಲಸ ಆದ ತಕ್ಷಣ ಸಹಜವಾಗಿ ಉಪಸಂಹಾರ ಆಗುತ್ತೆ. ಅದರ ಮುಖೇನ ನಂತರ ಆ ಪಾತ್ರ ಪೋಷಣೆ ಇರುವುದಿಲ್ಲ. ಕಡೆಗೆಲ್ಲ ಸ್ವಲ್ಪ ಅಲ್ಲಲ್ಲಿ ಬೇಕಲ್ಲ ಚೋರ್ಪಾರ ಅಂತ ಹೇಳ್ಕೊಂಡು ಕಡೆ ತಪಸ್ಸು ಮಾಡಿದ, ಇದೆಲ್ಲ ಕಥೆಗಳು ನಂತರ ಸೇರಿದ್ದು ಬಿಟ್ಟರೆ ಅಲ್ಲಿ ಅದು ಉಪಸಂಹಾರವಾಗುತ್ತೆ. ಅದಕ್ಕೆ ಇನ್ನೊಂದು ಯಾವುದೋ ಪ್ರಯೋಗಿಸಿ ಉಪಸಂಹಾರ ಮಾಡಬೇಕಾದ ಅಗತ್ಯವೂ ಖಂಡಿತ ಇಲ್ಲ. ಹಾಗಾಗಿ ಇಲ್ಲಿ ಶರಭ ಅಂದರೆ ಏನು? ಹಾಗಾದರೆ ನೀವು ಮೊನ್ನೆಯೆಲ್ಲ ಉಪವಾಸಿ ಸಿದ್ಧತೆ ಮಾಡಿಕೊಂಡಂತಹ ಮೇಘದ ಸ್ವರೂಪವನ್ನು ವಿವರಿಸ್ಕೊಂಡು ಹೋಗುತ್ತದೆ. ಶರಭ ಅಂದರೆ ಮೇಘವೂ ಹೌದು, ಶರಭ ಅಂದರೆ ಮೇಘವೂ ಹೌದು, ಮೇಘ ಮೇಘದ ಸ್ವರೂಪವನ್ನು ವಿವರಿಸುತ್ತೆ. ಹಾಗಾಗಿ ಕೆಲವೊಂದು ವಾಕ್ಯಗಳು ನಿಮಗದು ಸಮಾನಾರ್ಥಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಕಂಡುಬರ್ತದೆ. ಆದರೆ ಅದನ್ನು ಮೇಘ ಅನ್ನುವ ಅರ್ಥದಲ್ಲೇ ನೀವು ಅದನ್ನು ಸಂಯೋಜಿಸ್ತಾ ಹೋದರೆ ಎಷ್ಟು ಪ್ರಭೇದಗಳು ಈ ಭೂಮಿಯಲ್ಲಿ ಉತ್ಪನ್ನವಾಗುತ್ತೆ, ಯಾವುದು ಸುಕೃತವಾಗುತ್ತೆ, ಯಾವುದು ವಿಕೃತಿ ಆಗುತ್ತೆ, ಮುಳ್ಳು ಕಂಟಿ ವಿಷವಸ್ತುಗಳು ಎಲ್ಲ ಭೂಮಿಯಲ್ಲಿ ಹುಟ್ಟುತ್ತದೆ, ಅದೆಲ್ಲ ವಿಕೃತಿಗಳು. ಯಾವುದು ಸುಕೃತಿ, ಹಣ್ಣು ಗಿಡ ಔಷಧಿಗಳು, ಅದು ಹುಟ್ಟುತ್ತದೆ ಸುಕೃತಿಗಳು. ಅದು ಎರಡನ್ನು ಒಂದೊಂದಾಗಿ ವಿಭಾಜಿಸ್ತಾ ಬೇರೆ ಬೇರೆ ಭಾಗವನ್ನು ಮೇಘ ಸ್ವರೂಪವು ಭೂಮಿಯಲ್ಲಿ ಹೇಗೆ ಕೆಲಸ ಮಾಡ್ತದೆ ಈಗ ನಾವೀಗ ಸಂಶೋಧನೆ ಮಾಡೋದು ಅದನ್ನೀಗ. ಹಾಗಾಗಿ ಮೇಘ ಸ್ವರೂಪದ ಸಂಶೋಧನೆಯನ್ನು ಹೇಳ್ಕೊಂಡು ಹೋಗ್ತದೆ. ಶರಭ ಅಂದರೆ ಮೇಘ ಅಂತ ಲೆಕ್ಕ ಅರ್ಥ. ಹಾಗಾಗಿ ಅಲ್ಲಿ ಶಿವ ವಿಷ್ಣು ಭೇದ ಇಲ್ಲ, ಯಾರು ಹೆಚ್ಚು ಅಂತ ಹೇಳಲಿಲ್ಲ. ಶಿವ ವಿಷ್ಣು ಎರಡೂ ಸಮಾನವೇ. ಹೆಚ್ಚು ಅಂತ ಹೇಳುವ ಕೆಲವೊಂದು ಭಾಗದಲ್ಲಿ ನಮಗೆ ಬರ್ತಕ್ಕಂಥ ಆ ಶಬ್ದಗಳು ಹೇಗೆ ಅಂತ ಹೇಳಿದರೆ, ಶಿವನು ವಿಷ್ಣು ಪ್ರಕೃತಿಯಾಗಿಯೂ ಶಿವನು ಪುರುಷನಾಗಿಯೂ ವ್ಯವಹರಿಸಿದರು ಅಂತ. ಆ ಪ್ರಕೃತಿ ಪುರುಷ ಅನ್ನೋ ಕಾರಣಕ್ಕೆ ಪ್ರಕೃತಿಯು ಹೆಂಡತಿಯನ್ನು ಹೇಳುವ ನಮ್ಮ ಈ ಜೀವನ ಸಂಕಲ್ಪದ ಕಾರಣದಿಂದಾಗಿ ವಿಷ್ಣು ಕಡಿಮೆ ಶಿವ ಹೆಚ್ಚು ಅನ್ನೋ ಕಲ್ಪನೆಯಲ್ಲಿ ಆ ಶಬ್ದ ಪ್ರಯೋಗ ಆಯಿತು. ಅಷ್ಟು ಬಿಟ್ಟರೆ ಶಿವ ವಿಷ್ಣುವಿನಲ್ಲಿ ಭೇದವೂ ಇಲ್ಲ, ವ್ಯತ್ಯಾಸವೂ ಇಲ್ಲ, ಎರಡೂ ಸಮಾನವೇ. ಅದನ್ನು ಹೇಳ್ತಾ ಅದಕ್ಕೆ ಪೂರಕವಾಗಿ ವಿಶ್ವಕರ್ಮ ಉಪನಿಷತ್ತು, ವಿಶ್ವಕರ್ಮ ಅಲ್ಲ ಅದರ ಇದನ್ನು ಓದಿ, ವಿಶ್ವಕರ್ಮ ಉಪನಿಷತ್ತು. ಕಡೆಗೆ ಬರೀಕ್ ಸುಲಭ ಆಗುತ್ತೆ ಅಂತ ವಿಶ್ವ ವಿಶ್ವ ಅಂತ ಸೇರಿಸ್ಕೊಂಡು ಹೋದರು. ಎಲ್ಲವೂ ದೀರ್ಘವಾಗಿದೆ. ವಿಶ್ವ ಅಂದರೆ ಮನಸ್ಸು ಅಂತ ಅರ್ಥ. ಮನಸ್ಸು ಇವೆಲ್ಲವಕ್ಕೂ ಕಾರಣ. ಪ್ರತಿಯೊಬ್ಬನೂ ದೇವನಾಗ್ತಾನೆ ಮನಸ್ಸಿನಲ್ಲಿ. ಸತ್ಯ ನೀವು ನಿಮ್ಮ ಆಲೋಚನೆ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಇದಾಗ್ತಾನೆ ತಾನೇ ದೇವರು ಅಂತ ಹೇಳುವಂಥ ಕಲ್ಪನೆ ಅವನಲ್ಲಿ ಬರ್ತದೆ. ಅವನ ಮನಸ್ಸಲ್ಲಿ ಏನೇನೋ ಕಲ್ಪಿಸ್ತಾನೆ. ಅವನ ಇದಾಗಿ ಹೇಗಾಗಲಿ, ಅದು ಹೀಗಾಗಲಿ, ಅದು ಹಾಗಾಗಲಿ, ಎಲ್ಲ ಬಂದುಬಿಡುತ್ತೆ ಮನಸ್ಸಲ್ಲಿ. ಎಷ್ಟು ವಿಕೃತಿಗಳು ಬರೋದಿಲ್ಲ ಮನಸ್ಸಿನಲ್ಲಿ ಇಲ್ವಾ? ಪ್ರತಿಯೊಬ್ಬರು ಆಲೋಚನೆ ಮಾಡಿ, ನೀವೆಲ್ಲ ಆಲೋಚನೆ ಮಾಡಿದ್ದೀರಿ. ನಮ್ಮ ಕೈಯಲ್ಲಿ ಆಗದ್ದನ್ನೆಲ್ಲ ಮಾಡಬೇಕು ಅಂತ ಕಲ್ಪನೆ ಇರುತ್ತೆ. ಅದು ಮಾಡೋಕ್ಕಾಗೋದು ಮನಸ್ಸಿನಲ್ಲಿ ಮಾತ್ರ, ಕೈಯಲ್ಲಿ ಆಗೋದಿಲ್ಲ. ಏನು ಮನಸ್ಸಲ್ಲಿ ಮಾತ್ರ ಎಲ್ಲ ಮಾಡ್ತೇನೆ. ಎಲ್ಲವನ್ನು ಮಾಡೋಕ್ಕೆ ಗೊತ್ತಿದ್ದಾನೆ ತಾನೆ ದೇವರು, ಅದನ್ನು ಹೇಳಿದ್ದು. ಎಲ್ಲವನ್ನು ಮಾಡುವ ಶಕ್ತಿಯನ್ನು ಮನಸ್ಸು ಕೊಡ್ತದೆ. ಆ ಮನಸ್ಸಿಗೆ ಬೇಕಾದ ಪೂರಕ ಶಕ್ತಿಯನ್ನು ಸಾಧಿಸುವುದು ಯಜ್ಞ. ಈ ಯಜ್ಞ ಮುಖೇನ ಸಾಧಿಸಿಕೊಳ್ಳಿ. ಮನಸ್ಸಿನಲ್ಲಿ ಕಲ್ಪಿಸಿದಾಗಲೇ ಎಲ್ಲವನ್ನು ಸಾಧಿಸಲಿಕ್ಕಾಗ್ತದೆ. ಅಂತಹ ಸಾಧನಾ ವಿಧಿಗಳನ್ನು ಮನಸ್ಸಿನಲ್ಲಿ ಸಾಧಿಸಿಕೊಳ್ಳಿ ಅಂತ ಹೇಳುವುದೇ ವಿಶ್ವಕರ್ಮ ಉಪನಿಷತ್ತು. ವಿಶ್ವಕರ್ಮ ಅಲ್ಲ ಅದು. ಬರೆಯುವಾಗ ಹಾಗೆ ಆಯಿತು, ಕಡೆ ವಿಶ್ವ ವಿಶ್ವ ಆಯಿತಷ್ಟೇ. ಮೊದಲೇ ವಿಶ್ವಕರ್ಮ ಉಪನಿಷತ್ ಅಂತ ಬರೆದು ಕೊಟ್ಟದ್ದೆ, ಹಾಗೆ ಹಾಕಿದ್ದೆ. ನಂತರ ಅದು ಚಾಲ್ತಿ ಬಂತು, ಎಲ್ಲ ಬರೀ ವಿಶ್ವ ದೀರ್ಘ ಇಲ್ಲ, ನಿಜವಾಗಿ ದೀರ್ಘ ಬೇಕು. ವಿಶ್ವ ಎಂದರೆ ಮನಸ್ಸು ಅಂತ ಅರ್ಥ. ಬರೋದಲ್ಲ, ಇಡೀ ಪ್ರಪಂಚವನ್ನು ವ್ಯಾಪಿಸುವುದು. ಇಲ್ಲಿದ್ದವರು ನಾವು ಸ್ವರ್ಗದಲ್ಲೂ ವ್ಯವಹಾರ ಮಾಡೋದು, ನರಕದಲ್ಲೂ ವ್ಯವಹಾರ ಮಾಡೋದು, ಅಥವಾ ಇಂಗ್ಲೆಂಡಿಗೆ ಹೋಗೋದು, ಅಮೇರಿಕಕ್ಕೆ ಹೋಗೋದು, ಎಲ್ಲ ಆ ಕ್ಷಣಕ್ಕೆ ಸಾಧ್ಯ ಆಗೋದು ಮನಸ್ಸಿಗೆ ಮಾತ್ರ, ಬೇರೆ ಯಾವುದಕ್ಕೂ ಆಗೋದಿಲ್ಲ. ಆಗ್ತದ? ಮನಸ್ಸು ಮಾತ್ರ ನಾವು ಇಲ್ಲೇ ಕೂತ್ರು ಎಲ್ಲ ಕಡೆ ಹೋಗಿರ್ತೇವೆ. ಹಾಗೆ ಎಲ್ಲ ಕಡೆಯಲ್ಲೂ ಒಂದು ಏಕಕಾಲ ವ್ಯವಹಾರ ಮಾಡುವ ಶಕ್ತಿ ಇರುವಂಥದ್ದು ಮನಸ್ಸು.
ಆ ಮನಸ್ಸಿಗೆ ನಿಜವಾದ ಶಕ್ತಿಯನ್ನು ಒದಗಿಸಿದರೆ ಖಂಡಿತ ಆ ಕೆಲಸ ಆಗುತ್ತೆ. ಎಲ್ಲರೂ ಬರೀ ಕಲ್ಪನೆ ಆಗುತ್ತೆ ಅಷ್ಟೇ. ನಾನು ಡೆಲ್ಲಿಗೆ ಹೋಗಿ ಪ್ರಧಾನಿ ಆಗಿಬಿಡ್ಬೋದು ಒಂದೇ ಕ್ಷಣ ಮನಸ್ಸಿನಲ್ಲಿ ಮಾತ್ರ. ಪಟ್ಟ ಏನೂ ಕಾಲದಲ್ಲಿ ಅಧಿಕಾರ ನಡೆಸೋ ಕಾಲದಲ್ಲಿ ಬಿಟ್ಟರೆ ಪ್ರಧಾನಿ ಆಗೋಕೆ ಏನೂ ಕಷ್ಟ ಇಲ್ಲ. ಹಾಗೆ ಆ ಮನಸ್ಸಿನ ಮತ್ತು ವಿಕೃತಿಯನ್ನು ಅವೆರಡರ ಮನಸ್ಸಿನ ವಿಕೃತಿಯನ್ನು ಹೇಗೆ ನಾವು ಹಿಡಿದಲ್ಲಿಟ್ಕೊಳ್ಬೇಕು, ತನ್ಮುಖೇನ ಮನಸ್ಸು ಶುದ್ಧ ಮನಸ್ಸಿನ ಪ್ರಾದುರ್ಭಾವ ಆಗಬೇಕು, ಅದರ ಮುಖೇನ ಮನಸ್ಸಿಗೆ ಶಕ್ತಿಯನ್ನು ಕೊಡಬೇಕು, ಆ ಶಕ್ತಿಯ ಮುಖೇನ ಯಾಗವನ್ನಲ್ಲಿ ಸಾಧಿಸಬೇಕು ಅಂತ ಹೇಳೋದೇ ಈ ಎರಡು ಉಪನಿಷತ್ತಿನ ಒಟ್ಟು ಭಾವಾರ್ಥಗಳು. ಈ ಸಂಬಂಧ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ ಹೇಳ್ತೇನೆ. ಎಲ್ಲ ಶಬ್ದಗಳು ಅತಿ ಎತ್ತರದ ಚಿಂತನೆಯ ಅರ್ಥಗಳನ್ನು ಕೊಟ್ಟಿದೆ. ಮತ್ತೆ ಇಲ್ಲಿ ಇಲ್ಲ ಅಂತಲ್ಲ, ಶಬ್ದ ಶಬ್ದವಾಗಿ ವಿವರಿಸೋದು ತುಂಬ ಸಮಯ ಆಗುತ್ತೆ, ಬೇಡ. ಏನಾದ್ರು ಬೇರೆ ಇದ್ದರೆ ಕೇಳಿ. ಸ್ವಾಮಿ, ಶರಭ ಅಂದರೆ ಮೋಡ ಅಂತ ಹೇಳಿದ್ರಿ, ಮತ್ತೆ ವಿಶ್ವ ಅಂದ ಮನಸ್ಸು ಅಂತ ಹೇಳಿದ್ರಿ. ಮೋಡದಿಂದ ಮನಸ್ಸಿಗೂ ಏನು ಸಂಬಂಧ ಅಂತ ಗೊತ್ತಾಗಲಿಲ್ಲ. ಅದು ಮನಸ್ಸಿಗೆ ಮೋಡ ಕವಿದೇ ನಾವು ಈ ವ್ಯವಸ್ಥೆಯಲ್ಲಿ ಇರೋದು. ಇನ್ನು ಮನಸ್ಸಿಗೆ ಏನಾದ್ರು ಮೋಡ ಕವಿದಿದ್ರೆ ಇಷ್ಟೊತ್ತಿಗೆ ಎಲ್ಲ ಜ್ಞಾನಿಗಳಾಗಿರ್ತಿದ್ದೆವು. ಮೋಡ ಕವಿದ ಮನಸ್ಸಿಗೆ ಮೋಡ ಕವಿದೇ ಸಮಸ್ಯೆ. ಆ ಬೆಳಕು ಬೀಳ್ತಾ ಇಲ್ಲ ಮನಸ್ಸಿನ ಮೇಲೆ, ಜ್ಞಾನದ ಬೆಳಕು ಮನಸ್ಸಿಗೆ ಆ ಮೋಡ ಸರಿಸಿಕೊಳ್ಬೇಕು, ಜ್ಞಾನದ ಬೆಳಕು ಮನಸ್ಸಿನ ಮೇಲೆ ಬೀಳಬೇಕು, ಆಗ ಪರಿಪೂರ್ಣ ಜ್ಞಾನಿಗಳು ನಾವು. ಈಗ ಮೋಡ ಮನಸ್ಸಿಗೆ ಮೋಡ ಮಳೆ ಆಗೋದು ಹೇಗೆ ಅಂತ ಕೇಳ್ತಾ ಇರೋದು ನಾನು. ಅದೇ ನೀವೇ ಹೇಳಬೇಕು. ಒಂದು ವೈಜ್ಞಾನಿಕವಾದ ರಹಸ್ಯ ವಿಚಿತ್ರ, ಅದು ಸಮುದ್ರದಿಂದ ನೀರು ಆವಿಯಾಗಿ ಮೇಲೆ ಬರುತ್ತೆ, ಒಂದು ಪ್ರಮಾಣದ ಶಾಖದಿಂದ ನೀರು ಆವಿಯಾಗಿ ಮೇಲೆ ಬರುತ್ತೆ, ಆಕಾಶದಲ್ಲಿ ಸಂಚರಿಸ್ತಾ ಇರ್ತದೆ ಅದು ಮೋಡ, ಆ ನೀರಿನ ಅಂಶಗಳು. ಅದಕ್ಕೆ ಭೂಮಿಯ ವಾತಾವರಣ ಅದಕ್ಕಿಂತ ಹೆಚ್ಚಿನ ಶಾಖ ಉತ್ಪನ್ನ ಆಗಬೇಕು, ಆದರೆ ಅಲ್ಲಿ ಮೋಡದಲ್ಲಿ ತಣ್ಣಗಾಗಬೇಕು. ಹೇಗೆ ತಣ್ಣಗಾಗುತ್ತೆ? ಭೂಮಿಯಲ್ಲಿ ಹೆಚ್ಚು ಶಾಖ ಉತ್ಪನ್ನವಾದಾಗ ಇಲ್ಲಿರ್ತಕ್ಕಂಥ ತಣ್ಣಗಿನ ಗಾಳಿಯು ಮೇಲಕ್ಕೆ ಹೋಗುತ್ತೆ, ಕೂಡಲೇ ಮೋಡ ಕರಗುತ್ತೆ, ನೀರಾಗಿ ಮಳೆ ಆಗಿಬಿಡುತ್ತೆ. ಶಾಖ ಇಲ್ಲಿ ಹೆಚ್ಚಾಗಬೇಕು, ಹೆಚ್ಚಾಗದೇ ಆಗೋದಿಲ್ಲ. ಇಲ್ಲಿ ಶಾಖ ಹೆಚ್ಚಾದ್ರಿಂದ ಮೇಲಕ್ಕೆ ತಳ್ಳುವ ಕೆಲಸ ನಡೀತದೆ, ಅದರ ಮುಖೇನ ಸ್ವಾಭಾವಿಕವಾದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಗಾಳಿ ಮೇಲಕ್ಕೆ ಹೋಗುತ್ತೆ, ಆಗ ಮೋಡ ಕರಗುತ್ತೆ, ಮಳೆ ಆಗುತ್ತೆ, ನೀರು ಬರುತ್ತೆ. ಹಾಗೆ ಮನಸ್ಸಿಗೂ ನೀವು ಸಹಜವಾದ ತೀಕ್ಷ್ಣತೆಯನ್ನು ಕೊಡಬೇಕು, ಪ್ರತ್ಯುತ್ಪನ್ನ ಮಧ್ಯೆ ಆದಂಥ ಚಿಂತನೆಗೆ ಹಚ್ಚಬೇಕು, ತನ್ಮುಖೇನ ಅದು ಶಾಂತವಾಗುವಂತೆ. ಚಿಂತನೆ ಹೊರಟ ತಕ್ಷಣ ಮನಸ್ಸು ಮೊದಲು ಚಿಂತನೆ ಮಾಡಿದ ವ್ಯಗ್ರತೆಯನ್ನು ಅದು ಶಾಂತವಾಗುವಂಥ ಪರಿವರ್ತನೆಯನ್ನು ಅಥವಾ ನಿಮ್ಮ ಜೀವನ ವಿಧಾನ ರೂಢಿಸಿಕೊಂಡ್ರೆ ಆಗ ಮಳೆ ಆಗುತ್ತೆ, ಮೋಡ ಕರುಹೋಗುತ್ತೆ, ಜ್ಞಾನ ಪ್ರಾಪ್ತವಾಗುತ್ತೆ. ಸೂರ್ಯಂದು ಏಳು ಕಿರಣ ಉಂಟು ಅಂತ ಹೇಳ್ತಾರಲ್ಲ ಸ್ವಾಮೀಜಿ, ಅದ್ರ ಬಗ್ಗೆ ಹೇಳ್ತೀರಾ? ಅಂದರೆ ಏಳನೇ ಕಿರಣಕ್ಕೆ ವಿಶ್ವಕರ್ಮ ಅಂತ ಹೆಸರು ಹೇಳಿದ್ದಾರೆ ಅಂತ. ಹಾಗೆ ಏಳಲ್ಲ, ಹನ್ನೆರಡು ಕಿರಣಗಳು, ಏಳು ವರ್ಣಗಳು, ಹನ್ನೆರಡು ಕಿರಣಗಳು, ಗೊತ್ತಾಯ್ತಲ್ಲ. ಏಳು ವರ್ಣಗಳಲ್ಲಿ ಭೌತಚಕ್ಷುರಿಂದ ಗುರುತಿಸಲಿಕ್ಕಾಗ್ತದೆ, ಅಂದರೆ ಅದರ ಮತ್ತು ಮಿಶ್ರಣ ವರ್ಣಗಳು ಬೇರೆ ಇದೆ, ಆದರೆ ಏಳು ವರ್ಣ ಪ್ರಧಾನ ವರ್ಣಗಳು ಬಣ್ಣ, ಆ ಏಳು ಬಣ್ಣ ಭೌತಚಕ್ಷುರಿಂದ ಗುರುತಿಸೋಕ್ಕಾಗುತ್ತೆ. ಆಗ ಏಳು ಬಣ್ಣ ಕಿರಣಗಳು, ಹನ್ನೆರಡು, ಹನ್ನೆರಡಲ್ಲಿ ಮೂರು ನೇರ ಪರಿಣಾಮ, ಉಳಿದ ಒಂಬತ್ತು ಗ್ರಹಗಳಿಂದ ಪ್ರತಿಫಲನ ಪರಿಣಾಮ, ಒಟ್ಟು ಹನ್ನೆರಡು ಕಿರಣಗಳು ಭೂಮಿ ಮೇಲೆ ಆಗುತ್ತೆ. ನಿನ್ನೆ ಹೇಳಿದ್ದೇನೆ ಅದನ್ನು. ಏಳು ಕಿರಣಗಳಲ್ಲ, ಕಿರಣಗಳು ಹನ್ನೆರಡು ಅಲ್ಲ, ಅದರಲ್ಲಿ ಒಂದು ವಿಶ್ವಕರ್ಮ ಅಂತ ಹೆಸರು ಹೇಳ್ತಾರೆ ಅಂತ. ಏನಾದ್ರು ಇಟ್ಕೊಳ್ಬೋದು, ನಾವು ಹೆಸರಿಟ್ಟೇ ಕೆಟ್ಟದ್ದು, ಇವತ್ತು ಬೆಳಿಗ್ಗೆ ಹೇಳಿರು ಮಧ್ಯಾಹ್ನ ಮನೆಯಲ್ಲಿ. ಎಲ್ಲವೂ ಗುಣಾತ್ಮಕವಾಗಿ ಅಥವಾ ಅದರ ಕರ್ತೃತ್ವ ಶಕ್ತಿಯನ್ನು ಆಧರಿಸಿ ಹೆಸರುಗಳಿರ್ತದೆ. ಏಳನೆಯದು ಅಂದರೆ ಇಂದ್ರಿಯಾತ್ಮಕವಾಗಿ ನಿಮಗೆ ಕೊಡ್ತಕ್ಕಂಥ ಜ್ಞಾನಭಾಗ ಐದು. ನಂತರ ಆರನೆಯದೇ ಅತೀಂದ್ರಿಯ ಜ್ಞಾನ, ಇಂದ್ರಿಯ ಗೊಳಿಸ್ಲಿಕ್ಕಾಗದ ಅದಕ್ಕಿಂತ ಸ್ವಲ್ಪ ಎತ್ತರದ ಜ್ಞಾನ ಅಂತ ಹೇಳೋದು ಆರನೇ ಜ್ಞಾನ. ಏಳನೇ ಜ್ಞಾನ ಮನೋಭೂಮಿಕೆಯಲ್ಲಿ ಉದ್ಭವಿಸುವಂಥದ್ದು, ಹಾಗಾಗಿ ಆ ಏಳನೇ ಇದಕ್ಕೆ ವಿಶ್ವಕರ್ಮ ಅಂತ ಹೆಸರಿಟ್ಟು ಅಷ್ಟೆ. ಮನೋಭೂಮಿಕೆಯಲ್ಲಿ ಉತ್ಪನ್ನವಾಗುವ ಜ್ಞಾನ ಅಂತ ಅರ್ಥ. ಅದಕ್ಕೆ ಕಲ್ಪನೆ ರೂಪ ಇಲ್ಲ, ಕಲ್ಪನೆ ಮಾತ್ರ, ರೂಪ ಕೊಡೋಕೆ ಬರೋದಿಲ್ಲ. ಮನೋಭೂಮಿಕೆಯಲ್ಲಿ ಹುಟ್ಟಿದ ಯಾವ ವಿಚಾರಕ್ಕೂ ರೂಪ ಕೊಡೋಕೆ ಬರೋದಿಲ್ಲ, ಹಾಗಾಗಿ ಅದನ್ನು ವಿಶ್ವಕರ್ಮ ಕಿರಣ ಅಂತ ಕೂಡ ಹೆಸರಿಸಿದ್ದಾರೆ. ನಾಮಕರಣ ಮಾಡಿದ್ದು ಅಷ್ಟು ತಲೆಬಿಸಿ ಬೇಡ, ನೀವು ಬೇಕಾದ್ರೆ ಬೇರೆ ಹೆಸರಿಟ್ಟು ಬಿಡಿ. ಸ್ವಾಮೀಜಿ ಕೇಳಿ ಕೇಳಿ, ಶರಭ ಅಂದರೆ ಮೋಡ ಅಂತಾದರೆ ಆ ಮೋಡಕ್ಕೂ ಶಿವನಿಗೂ ಏನು ಸಂಬಂಧ? ಅವನ ಶ್ರೇಷ್ಠತೆಯನ್ನು ಯಾಕೆ ಇಲ್ಲಿ ವರ್ಣಿಸಿದ್ದಾರೆ?
ಶಿವಸ್ವರೂಪ, ಅವನೇ ವರಿಷ್ಠ, ಅವನೇ ಶ್ರೇಷ್ಠ. ಆರಂಭಿಕವಾಗಿ ಪ್ರಕೃತಿಯ ವಿಕೃತಿ ಅಂದರೆ ಚೈತನ್ಯ ಸ್ವರೂಪ ಅದನ್ನು ವಿವರಿಸಿದರು. ಆ ಚೈತನ್ಯ ಸ್ವರೂಪಕ್ಕೆ ಸಂಪರ್ಕಿಸಲಿಕ್ಕೆ ಆಗುವುದು ಮನಸ್ಸಿಗೆ ಮಾತ್ರ, ಚೈತನ್ಯವನ್ನು ಸಂಪರ್ಕಿಸಲಿಕ್ಕಾಗುವುದು ದೇಹಕ್ಕೆ ಆಗುವುದಿಲ್ಲ. ಇದೇ ಮೃತ ಸ್ವರೂಪದ ಭೂಮಿ, ಇಲ್ಲಿಂದ ಯಾವ ದೇಹಕ್ಕೂ ಅದನ್ನು ಸಂಪರ್ಕಿಸಲಿಕ್ಕೆ ಆಗುವುದಿಲ್ಲ, ಮನಸ್ಸಿನ ಮುಖೇನ ಸಂಪರ್ಕ ಮಾಡಿಕೊಳ್ಬೇಕು. ಅದಕ್ಕೆ ಭಕ್ತಿ ಪ್ರಧಾನ ಅನ್ನೋದಕ್ಕೆ ನರಸಿಂಹನ ಎತ್ತುಕೊಂಡ್ರು. ಭಕ್ತಿ ಪ್ರಧಾನವಾಗಿ ಯಾಕೆ ಮನಸ್ಸು, ಭಕ್ತಿಯಲ್ಲಿ ಮನಸ್ಸು ಅತಿ ಉತ್ತೇಜಕ ಇರ್ತದೆ, ಹೌದಲ್ಲ? ಭಕ್ತಿಯಲ್ಲಿ ಮಾತ್ರ ಮನಸ್ಸು ತುರಿಯಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಆಗ ಮನಸ್ಸನ್ನು ತುರಿಯಕ್ಕೆ ತಗೊಂಡು ಹೋಗುವ ವಿಧಾನದ ಪರಿಣಾಮ ಅಥವಾ ಅರ್ಥವಾಗಲಿ ಅನ್ನೋ ಕಾರಣಕ್ಕೆ ನರಸಿಂಹನ ಸ್ವರೂಪವನ್ನು ಉದಾಹರಣೆಯಾಗಿ ತಗೊಂಡ್ರು. ದೈಹಿಕವಾಗಿ ಎಷ್ಟೇ ತುರಿಯಕ್ಕೆ ಹೋದರೂ, ಎಷ್ಟೇ ತ್ಯಾಗ ಮಾಡಿದ್ರು, ಯಾವುದೇ ದೇವಿ ಉದ್ದಂಡ ನಮಸ್ಕಾರ ಮಾಡಿದ ತಕ್ಷಣ ಆಯಿತು ಅಂತಲ್ಲ, ದೇಹ ಪೂರ್ಣ ಶರಣಾಗುತ್ತಾಯಿತು, ಆದರೆ ಸಿಕ್ಕೋದಿಲ್ಲ. ಆದರೆ ಭಕ್ತಿಯಲ್ಲಿ ಅದಕ್ಕಿಂತ ಎತ್ತರದ ತುರಿಯಾವಸ್ಥೆಯನ್ನು ಸೇರಲಿಕ್ಕೆ ಸಾಧ್ಯವಾಗುತ್ತೆ ಮನಸ್ಸಿನ ಮುಖೇನ. ಹಾಗಾಗಿ ಮನಸ್ಸಿನ ಮುಖೇನ ಈ ತತ್ವವನ್ನು ಸೇರಬೇಕು. ಅಷ್ಟು ಬಿಟ್ಟು ಬೇರೆ ರೀತಿಯಿಂದ ಸಾಧ್ಯವಿಲ್ಲ. ತತ್ವವನ್ನು ಸಂಪರ್ಕಿಸಬೇಕಾದ್ರೆ ಮನಸ್ಸು ಬೇಕು, ಮನಸ್ಸಿನ ಮುಖೇನ ಸಂಪರ್ಕಿಸಬೇಕು ಅಂತ. ಅದಕ್ಕಾಗಿ ಆ ಭಕ್ತಿಯ ಅತಿ ಎತ್ತರದ ಒಂದು ಉದಾಹರಣೆ ಅಂದರೆ ಪ್ರಹ್ಲಾದ, ಗೊತ್ತಾಯ್ತಲ್ಲ? ಇಲ್ಲ, ಮತ್ತೆ ಕೊಟ್ಟಿಲ್ಲ ಒಂದು ಶಬ್ದ ಅಂದರೆ ಅದಕ್ಕೆ ಕಾರಣ ಮಾತ್ರ ಅಷ್ಟೇ, ಭಕ್ತಿಯ ತುರಿಯನ್ನು ಸಾಧಿಸುವುದಕ್ಕಾಗಿ ಅಲ್ಲಿ ನರಸಿಂಹನ ರೂಪವನ್ನು ಕೊಟ್ಟರು. ಅಂದರೆ ಭಕ್ತಿಯ ತುರಿಯಾವಸ್ಥೆ ಅಂತ ಹೇಳಿದರೆ ಪ್ರಹ್ಲಾದ, ಅವನು ಯಾವುದೇ ವೈಜ್ಞಾನಿಕವಾಗಿ ಆಗಲಿ ಅಥವಾ ಆಗಲೇ ಇದ್ದಂಥ ಯಾವುದೇ ಶಾಸ್ತ್ರಗಳಲ್ಲಿಯೂ ಕೂಡ ಸಮರ್ಥನ ಇಲ್ಲದ ಈ ಕಂಬದಲ್ಲಿ ಭಗವಂತ ಇದ್ದಾನೆ ಅಂತ ತೋರಿಸಿಕೊಟ್ಟ ನಾನು. ಭಗವಂತ ಅಲ್ಲಿ ಬಂದ ಸುಮ್ಮನೆ ಅಲ್ಲ, ಅವನು ಭಕ್ತಿಯ ಕಾರಣ ಬಂತದ್ದು. ಅದಕ್ಕೆ ರೂಪ ಭಕ್ತಿ, ಭಕ್ತಿಯ ರೂಪ ಕೊಟ್ಟದ್ದು. ಯಾಕೆ ಅವನಿಗೆ ಗೊತ್ತು, ತನ್ನ ತಂದೆಯ ಉಪಸಂಹಾರ ಆಗಬೇಕಾದ್ರೆ ಬೇರೆ ಯಾವುದೇ ಮಾರ್ಗ ಇಲ್ಲ. ಯಾಕಂದರೆ ಬ್ರಹ್ಮ ಸೃಷ್ಟಿಸಿದ ಯಾವುದೂ ಇಲ್ಲ, ಬ್ರಹ್ಮ ಸೃಷ್ಟಿಸಿದ್ದ ಅಲ್ಲದ ಈ ಭೂಮಿಯಲ್ಲಿ ಮತ್ತೆ ಯಾವುದೂ ಇಲ್ಲ ಇದೆಯಾ? ಆದರೆ ಬ್ರಹ್ಮನ ಸೃಷ್ಟಿಗೂ ನಿಲುಕದ್ದಂದ್ರೆ ಮನಸ್ಸು, ಅರ್ಥ ಆಯ್ತಾ? ಯಾಕಂದರೆ ಆ ಮನಸ್ಸು ಕಾರಣದಲ್ಲಿ ಅದನ್ನು ಬ್ರಹ್ಮನ ಸೃಷ್ಟಿಗೂ ನಿಲುಕದ, ವಿಷ್ಣುವಿನ ಅಳತೆಗೂ ದೊರಕದ, ಶಿವನ ಇಚ್ಛೆಯನ್ನು ಮೀರಿತ್ತು ಮನಸ್ಸು. ಯಾಕೆ ಹೇಳು, ವಿಷ್ಣುವಿನ ಮನಸ್ಸಿನಲ್ಲೇ ಒಬ್ಬ ಮಗ ಹುಟ್ಟಿದ, ಅವನನ್ನು ಶಿವ ಕೊಂದ. ಯಾಕಂದರೆ ಶಿವನ ಇಚ್ಛೆಗೂ ಮೀರಿದ್ದು, ವಿಷ್ಣುವಿನ ಇಚ್ಛೆಗೂ ಮೀರಿದ್ದು, ಬ್ರಹ್ಮನ ಕಲ್ಪನೆಯಲ್ಲಿ ಇಲ್ಲದ್ದು ಅಂದರೆ ಮನಸ್ಸು. ಆ ಮನಸ್ಸು ಮಾತ್ರ ತುರಿಯವನ್ನು ಸೇರಲಿಕ್ಕೆ ಸಾಧ್ಯ, ಬೇರೆ ಯಾವುದಕ್ಕೂ ಆ ತುರಿಯವನ್ನು ಮುಟ್ಲಿಕ್ಕೆ ಸಾಧ್ಯವಿಲ್ಲ, ಮೂಲ ಚೈತನ್ಯ ಸಂಪರ್ಕಿಸಲಿಕ್ಕೆ ಸಾಧ್ಯವಿಲ್ಲ. ಆಗ ಅಂಥ ತುರಿಯವನ್ನು ಸೇರಬೇಕಾದ್ರೆ ಆ ಶಿವ ಅಂತ ಹೇಳುವಂಥ ನಿಜಗುಣ ತತ್ವ ಅಂತ ಹೇಳುತ್ತೆ, ಅದಕ್ಕೆ ಆ ನಿಜಗುಣ ತತ್ವದ ಅರ್ಥ ಮಾಡಿಕೊಳ್ಳಲಿಕ್ಕೆ ಮನಸ್ಸು ಬೇಕು. ಅಂದರೆ ಆ ಮನಸ್ಸು ವ್ಯಾವಹಾರಿಕ ಮನಸ್ಸಲ್ಲ, ಶುದ್ಧ ಭಕ್ತಿಯುದ್ಧವಾದ ಶುದ್ಧಾಯುಕ್ತವಾದಂಥ ಮನಸ್ಸು. ಆ ಶುದ್ಧಾಯುಕ್ತವಾದ ಮನಸ್ಸನ್ನು ಮತ್ತೆ ಈ ತತ್ವವನ್ನು ವಿಕೃತಿ ಅಂದರೆ ಚೈತನ್ಯದ ಮೂಲ ತತ್ವ ಅದನ್ನು ಸಂಯೋಜಿಸಿದರೆ ಯಾಗದಲ್ಲಿ ಹೇಗೆ ಸಂಯೋಜಿಸಬೇಕು ಅಂತ. ಆ ಸಂಯೋಜಿಸುವ ವಿಧಾನವನ್ನೇ ನಿನ್ನೆಯಿಂದ ಉಪಾಸನೆ ಮಾಡಿಕೊಂಡು ಬಂದದ್ದು. ಕೊನೆಯಲ್ಲಿ ಮೋಕ್ಷ ಸಂಯೋಜನೆ ಅಂತ ಹೇಳುವ ಕಾಲದಲ್ಲಿ ಪ್ರಕೃತಿ ಸಹಜ ಅದನ್ನು ತಡೆಯುವ ಪ್ರಯತ್ನ ಮಾಡ್ತದೆ. ಯಾಕಂದರೆ ಎಲ್ಲರೂ ಸಾರ್ವತ್ರಿಕವಾಗಿ ಎಲ್ಲರೂ ಮೋಕ್ಷ ಸಂಯೋಜನೆಗೆ ಹೋದರೆ ಕಷ್ಟ ಅಲ್ಲ. ಅದಕ್ಕೆ ನಮ್ಮದೊಂದು ವೇದನೆ ಕದ್ದುಬಿಡ್ತದೆ. ಇವತ್ತು ಮತ್ತೆ ಹಠ ಹಿಡಿದು ತಗೊಂಡಿದ್ದೆ, ಬೇರೆ ಸುಲಭ ಇಲ್ಲ. ಮಾಡುವ ಪ್ರಕ್ರಿಯೆ ನಮ್ಮದ್ದು ಅಷ್ಟು ಪ್ರಬುದ್ಧವಾಗಿ ಮೇಲಕ್ಕೆ ಬರ್ತಾ ಇದೆ, ದೈವಿಕ ಸಂಯೋಜನೆ ಇದೆ ಅದಕ್ಕೆ. ಹಾಗಾಗಿ ನಾವು ಅಡತೆ ಮೀರಿ ಮುಂದೆ ಹೋದರೆ ಕಷ್ಟ ಅಂತ ಹೇಳ್ಕೊಂಡು ವೇದಿಯ ಕದ್ದುಬಿಟ್ಟಿದೆ. ನಿನ್ನೆ ಬೆಳಗ್ಗೆ ನೋಡ್ತೀವಿ ವೇದಿ ಇಲ್ಲ, ಇವತ್ತು ಕಡೆ ಪುನಃ ಬೇರೆ ವೇದಿ ಮಾಡ್ಕೊಂಡು ಮತ್ತೆ ಶುರು ಮಾಡಿದ್ದೆ. ಅದಕ್ಕೆ ರಕ್ಷಣೆ ಹೆಚ್ಚು ಬೇಕು ಅಂತೇಳಿ ಕೂಡ ಕಂಡು ಬಂದೆ. ಅದಕ್ಕೂ ಬೇಕಾದ ವ್ಯವಸ್ಥೆಗಳೆಲ್ಲ ಮಾಡಿದ್ದೇವೆ. ಮನಸ್ಸಿನ ತುರಿಯಾವಸ್ಥೆಯೇ ಅತ್ಯುಚ್ಚವಾದಂತಹ ಸಾಧನಾ ಮಾರ್ಗ. ಹಾಗಾಗಿ ಭಕ್ತಿ ಮಾರ್ಗ ಬಹಳ ಶ್ರೇಷ್ಠ ಅಂತ ಈ ಕಡೆಯಲ್ಲಿ ಚಾಲ್ತಿಯಲ್ಲಿ ಇದೆ. ಯಾಕಂದರೆ ಭಕ್ತಿ ಶ್ರದ್ಧೆಯಿಂದ ಮಾತ್ರ ಮನಸ್ಸನ್ನು ತುರಿಯಾವಸ್ಥೆ ತಗೊಳ್ಳಲು ಸಾಧ್ಯವಿನ ಬೇರೆ ಯಾವುದೇ ಕಾರಣ ಸಾಧನೆಯಿಂದಲೂ ಸಾಧ್ಯವಿಲ್ಲ. ಶ್ರದ್ಧಾ ಭಕ್ತಿಯಿಂದ ಮನಸ್ಸಿನ ತುರಿಯಾವಸ್ಥೆ ಇರಬೇಕು. ಅದಕ್ಕೆ ಅದರ ಎಲ್ಲ ವಿಧಾನಗಳನ್ನು ಕೂಡ ವಿಶ್ವಕರ್ಮ ಉಪನಿಷತ್ತಿನಲ್ಲಿ ವಿವರಿಸಿದ್ರು ಅಷ್ಟೆ. ಮನಸ್ಸು ಸ್ವಾಮೀಜಿ, ಕ್ರಿಯೆಗೆ ಪ್ರತಿಕ್ರಿಯೆ ಅಲ್ಲ, ಹಾಗಾದರೆ ವ್ಯಾವಹಾರಿಕ ದೃಷ್ಟಿಯಲ್ಲಿ ಒಂದು ಉದಾಹರಣೆ ಸಿಗ್ಬೋದಾ? ಅದು ವ್ಯಾವಹಾರಿಕ ದೃಷ್ಟಿಯಲ್ಲಿ ಅದು ಆಗಲ್ಲ. ವ್ಯಾವಹಾರಿಕ ದೃಷ್ಟಿಯಲ್ಲಿ ನಿತ್ಯ ನಾವು ಕಾಣ್ತಾ ಇರೋದೇ ಕ್ರಿಯೆ ಪ್ರತಿಕ್ರಿಯೆ ಮಾರ್ಗ ಅನ್ನೋ ಹಂತಕ್ಕಿದ್ದೇವೆ. ಅಲ್ಲ, ಕ್ರಿಯೆಗೆ ಪ್ರತಿಕ್ರಿಯೆ ಖಂಡಿತ ತಪ್ಪು. ಪ್ರತಿಕ್ರಿಯೆ ಮಾಡದೇನೆ ಅದನ್ನು ಸಮಾಧಾನ ಸಾಂತ್ವನಗೊಳಿಸುವಂಥ ವಿಧಾನಗಳನ್ನು ನಾವು ಜೀವನದಲ್ಲಿ ಬಳಸ್ಕೊಳ್ಬೇಕು. ಅದೇ ಮಾನವೀಯತೆ ಅಥವಾ ಮನುಷ್ಯ ಸ್ವರೂಪ, ಮನುಷ್ಯ ಧರ್ಮ ಅಂತ ಹೇಳುತ್ತೆ.
ಇಲ್ಲಿ ಅದರ ಉದಾಹರಣೆ ಅದಲ್ಲ ಅಂತ ಹೇಳೋದಕ್ಕೆ ನರಸಿಂಹಾವತಾರ ಅದು ವ್ಯಗ್ರವಾಗಿತ್ತು, ಅದನ್ನು ಮತ್ತೊಂದು ವ್ಯಗ್ರದಿಂದ ಉಪಸಂಹಾರು ಹೊರಟರು ಅಂಥೇಳಿ ಕತೆ ಹೇಳಿದ್ದು ಅಲ್ಲ. ಮತ್ತೊಂದು ವ್ಯಗ್ರದಿಂದ ಉಪಸಂಹರಿಸುವುದು ದಾರಿಯೂ ಅಲ್ಲ, ನಾವು ಮುಂದೆ ಹೋಗ್ತಿರೋದ್ರಿಂದ ಯಾವ ಜ್ಞಾನ ಸಂಶೋಧನೆ ಅಂತ ಹೇಳುವ ಭಾಗಕ್ಕೆ ಅದು ಖಂಡಿತ ವಿರುದ್ಧವಾಗ್ಬಿಡುತ್ತೆ. ಜ್ಞಾನ ಸಂಶೋಧನೆ ಹೋದಾಗ ಶುದ್ಧ ವಿರುದ್ಧವಾಗುತ್ತೆ. ಕ್ರಿಯೆಗೆ ಪ್ರತಿಕ್ರಿಯೆ ಖಂಡಿತ ಅಲ್ಲ. ಒಂದು ಮಗು ಮನೆಯಲ್ಲಿ ತಪ್ಪು ಮಾಡುತ್ತೆ, ಏನೋ ಒಂದು ಸಣ್ಣ ಆಟದ ಹೊತ್ತಿ ಏನೋ ಒಂದು ತಪ್ಪು ಮಾಡುತ್ತೆ, ಅದನ್ನು ದಂಡಿಸುವುದಲ್ಲ, ಅದು ತಪ್ಪು ಎನ್ನುವುದು ಮಗುವಿಗೆ ಅರ್ಥವಾಗುವಂತೆ ಬೋಧಿಸುವುದು. ಯಾಕಂದರೆ ನೀವು ಬೋಧಿಸದೇ ಇದ್ದಿಂದ ತಪ್ಪು ಮಾಡಿದೆ ಮಗು, ಮೊದಲೇ ಆ ವಿಚಾರ ಹೇಳಬೇಕು ಮಗುವಿಗೆ. ಆಗ ಹೋಗಿದೆ ಹಾಗಂತೇಳಿ ದಂಡಿಸಿದ್ರು ಶಿಕ್ಷೆ ಕೊಡುವುದು ಮಾಡಿದರೆ ಮಗು ಆ ವಿಚಾರದ ಬಗ್ಗೆ ತನ್ನ ಜೀವನ ಇಡೀ ನೆನಪಿಟ್ಟುಕೊಂಡು ಅದಕ್ಕಾಗಿ ತನ್ನ ಮನಸ್ಸಲ್ಲೇ ಕೊರಗ್ತಾ ಇರ್ತದೆ, ತನ್ನ ಮನಸ್ಸಲ್ಲಿ ಅದು ಪ್ರತಿಕ್ರಿಯೆ ಮಾಡೋ ಚಿಂತನೆ ಮಾಡ್ತಾನೆ ಇರ್ತದೆ. ಅದೇ ವಿಚಾರವನ್ನು ಮಗುವಿಗೆ ಅರ್ಥವಾಗುವಾಗಿ ಹೇಳಿ ಅದು ಹೀಗೆ ಮಾಡಿದರೆ ಇದು ಸರಿಯಲ್ಲ ತಪ್ಪು ಹೀಗೆ ಮಾಡಬೇಕು ಅಂತ ಬೋಧಿಸಿದರೆ ಆ ಮಗು ಜ್ಞಾನಿಯಾಗುವತ್ತ ಮುಂದಕ್ಕೆ ಹೋಗುತ್ತೆ. ಶಿಕ್ಷೆ ಅಲ್ಲ, ನೋಡಿದ್ರೆ ಆ ಮಗುವಿಗೆ ಅರ್ಥವಾಗುವಂತೆ ಹೇಳುವುದೇ ಶಿಕ್ಷೆ, ಅಷ್ಟು ಬಿಟ್ಟರೆ ಬೇರೆ ಶಿಕ್ಷೆ ಹೊಡೆಯೋದೋ ಬಡಿಯೋದಲ್ಲ. ಕ್ರಿಯೆ ತೋರಿಸಿದವನ ಮನಸ್ಸನ್ನು ಪರಿವರ್ತನೆ ಮಾಡಿ ಮಹಾತ್ಮ ಗಾಂಧಿ ಹೇಳಿಲ್ವ ಒಂದು ಕೆನ್ನೆ ಹೊಡೆದ್ರೆ ಮತ್ತೊಂದು ಕೆನ್ನೆ ಕೊಡುವ, ಹೊಡೆಯೋರು ಸುಮಾರು ಜನ ಇದ್ದಾರೆ. ಈಗ ಶ್ರೀರಾಮನ ಮಡದಿಯನ್ನು ಅಪಹರಿಸಿದ ರಾವಣ, ಈಗ ರಾಮ ಏನು ಮಾಡಿದ್ದು? ಅವನನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ ಅಂತ ಕಾಣ್ತದೆ ನನಗೆ. ಆದರೆ ಅವ ಯುದ್ಧ ಸಾರಿದ, ಹಾಗಾದರೆ ಕ್ರಿಯೆಗೆ ಪ್ರತಿಕ್ರಿಯೆ ಆಯ್ತಲ್ಲ ಅಲ್ಲಿ ಅಂತ ನಾನು ಕೇಳೋದು. ಇದರಲ್ಲಿ ಇನ್ನು ಸ್ವಲ್ಪ ಮುಂದೆ ಹೋದರೆ ರಾಮಂದೇ ಉಪನಿಷತ್ ಬರುತ್ತೆ, ಅದು ಕ್ರಿಯೆ ಪ್ರತಿಕ್ರಿಯೆ ಅಲ್ಲ. ರಾಧೋಪನಿಷತ್ತರ ಈಗ ಆಗ್ತದೆ, ನಂತರ ರಾಮನ ಇದೇ ಬರ್ತದೆ, ಅದರಲ್ಲಿ ಅದರ ಬಗ್ಗೆ ವಿವರಿಸ್ತೇನೆ. ಇಲ್ಲಿ ಸ್ವಲ್ಪ ನಿಮಗೆ ಸಮಾಧಾನಕ್ಕೆ, ಇವತ್ತು ರಾತ್ರಿ ನಿದ್ರೆ ಬರಬೇಕಲ್ಲ, ಸಮಾಧಾನಕ್ಕೆ ಹೇಳ್ತೇನೆ. ರಾಮ ರಾವಣನ ಮೇಲೆ ಯುದ್ಧ ಸಾರುವುದು ಅಥವಾ ರಾವಣನ ಕೊಲ್ಲುವುದೇ ಗುರಿಯಾಗಿದ್ದರೆ ಒಂದು ಬಾಣ ನಿಂತಲ್ಲಿಂದ ಕಳಿಸಿ ಕೊಲ್ಲಬೋದಿತ್ತು, ಅವನೇನು ಅಲ್ಲಿ ಹೋಗಬೇಕಾದಿಲ್ಲ. ಗೊತ್ತಾಯ್ತಾ? ಯಾಕಂದರೆ ರಾಮ ಬಾಣಕ್ಕೆ ಗುರಿಯೇ ಪ್ರೇಕ್ಷಣೆ, ವಿಚಾರ ಕಲ್ಪಿಸಿ ಹಾಂ ಇಂಥವನು ಹೀಗೆ ಮಾಡಿದ್ದಾನೆ ಅವನನ್ನು ಶಿಕ್ಷಿಸಿ ಬಾ ಅಂದರೆ ಅದು ಕೊಂದೇ ಬರ್ತದೆ ಅನ್ನೋದೇ ಸಿದ್ಧಾಂತ. ಲಂಕೆ ಹೋಗಬೇಕಾದಿಲ್ಲ, ಹೋಗಬೇಕಾ ಅಗತ್ಯವೇ ಇಲ್ಲ, ರಾಮ ಮಾಡಕ್ಕೆ ಆಸಕ್ತಿ ಇದೆ, ಒಂದು ಬಾಣವನ್ನು ಕಳಿಸಿ. ಯಾಕಂದರೆ ಹಿಂದೆ ಸುಮಾರು ಉದಾಹರಣೆಗಳು ರಾಮನ ಕಾಲದಲ್ಲಿ ಆಗಿದೆ, ಬೇರೆ ಬೇರೆ ಕಂದರು ನಾವು ಆ ರೀತಿ ಮಾಡಿದ್ದು ಉದಾಹರಣೆ ಇದೆ. ಹಾಗಾದ್ರೆ ಅಲ್ಲಿ ಕಳಿಸೋಕ್ಕಾಗಲಿಲ್ಲವೇ? ಅಲ್ಲ, ರಾವಣನ ಮೇಲೆ ಯುದ್ಧ ಸಾರಿದ್ದು ಕ್ರಿಯೆಗೆ ಪ್ರತಿಕ್ರಿಯೆ ಅಲ್ಲ. ರಾವಣ ಅಂತ ಹೇಳ್ತಕ್ಕಂಥ ಒಂದು ವ್ಯಕ್ತಿ ಸ್ವರೂಪವನ್ನು ನೀವು ಪೂರ್ಣವಾಗಿ ಮೊದಲು ಅರ್ಥ ಮಾಡಿಕೊಳ್ಬೇಕು. ರಾಮನಿಗೆ ದ್ವೇಷಿ ರಾವಣ ಅಲ್ಲ. ದ್ವೇಷಿಯಾಗಿದ್ದರೆ ಯುದ್ಧ ಆರಂಭ ಆಗುವ ಪೂರ್ವದಲ್ಲಿ ರಾವಣನೇ ಬಂದು ಪುರೋಹಿತನಾಗಿ ಸೇನಾ ಪಟ್ಟಾಭಿಷೇಕ ರಾಮನಿಗೆ ಮಾಡಿದ್ದು ರಾವಣನೇ. ಗೊತ್ತಾ? ರಾವಣನ ಪಟ್ಟಾಭಿಷೇಕ ಮಾಡು ಸೇನಾಧಿಪತಿಯಾಗಿ. ಆದರೆ ರಾವಣನ ಅವತಾರಕ್ಕೆ ಒಂದು ಮುಕ್ತಿ ಬೇಕು, ಅಂತ್ಯ ಆಗಬೇಕು. ಅಷ್ಟಕ್ಕಾಗಿ ಅದು ಪ್ರಯೋಗನ ಹಿಂದೆ ನಿನ್ನೆ ಸೀತೋಪನಿಷತ್ನಲ್ಲಿ ಹೇಳಿದೆ ಎಂಥ ಶಕ್ತಿ ಅಂತ, ಅದನ್ನು ಕರ್ಕೊಂಡು ಹೋಗೋ ರಾವಣನಿಗೆ ಆಗತ್ತಾ? ಆಲೋಚನೆ ಮಾಡಿ, ಯಾಕೆ ಕರ್ಕೊಂಡು ಹೋಗೋದು ಅಲ್ಲ. ಹಾಗೆ ಅದೆಲ್ಲ ಸಹಜವಾಗಿ ಒಂದು ಘಟನೆ ಘಟಿಸಬೇಕು, ಅದರ ಮುಖೇನ ಸಮಾಜಕ್ಕೆ ಪಾಠ ಆಗಬೇಕು. ಸಮಾಜ ರಾಮಾಯಣ ಬರೆದು ರಾಮನಿಗಾಗಿಯೋ ರಾವಣನಿಗಾಗಿಯೋ ಅಲ್ಲ, ಅಥವಾ ಸೀತೆಗಾಗಿಯೋ ಅಲ್ಲ, ನಮಗೆ ಪಾಠ ಆಗಬೇಕು. ಉತ್ತಮ ಮನುಷ್ಯರಾಗಿ ಬದುಕುವುದು ಹೇಗೆ ಪ್ರಪಂಚದಲ್ಲಿ, ಆದರ್ಶ ಪುರುಷನಾಗಿ ಬದುಕುವುದು ಹೇಗೆ? ನೀವು ರಾಮನ ಹೇಳ್ತೀರಿ ಆದರ್ಶ ಪುರುಷೋತ್ತಮ ಅಂಥೇಳಿ, ಆದರೆ ಅದ್ರ ಮೇಲೆ ಮತ್ತೊಬ್ಬರು ಆದರ್ಶ ಪುರುಷೋತ್ತಮ ಆಗಲೇ ಇಲ್ಲ, ನಾವೆಲ್ಲ ವೇಸ್ಟ್ ಮಾಡಿಲ್ಲ, ರಾಮನಿಗೆ ಬದುಕೋಕ್ಕಾಗಲೇ ಇಲ್ಲ ನಮಗೆ. ಅದು ಹೇಳಿದ್ದು ರಾಮನಂತೆ ಬದುಕುವುದನ್ನು ಕರೆಯಿರಿ ಅಂತ. ರಾಮ ಆ ರೀತಿ ಬದುಕಿ ತೋರಿಸಿದೆ, ಗೊತ್ತಾಯ್ತಾರೆ? ತಂದೆ ನೇರವಾಗಿ ಹೇಳಿಲ್ಲ ರಾಮನಿಗೆ ಕಾಡಿಗೆ ಹೋಗುವಂತ, ಆದರೆ ಅವನ ಇಚ್ಛೆ ಅದಿದೆ ಅಂತ ಕೇಳಿದಾಗಲೇ ತಂದೆ ಇಚ್ಛೆಯನ್ನಂತ ಕೆಲಸ ಮಾಡಿದ್ದಾನೆ ಕಾಡಿಗೆ ಹೋದ. ಯಾಕಂದರೆ ಇವನಿಗೆ ಕಾಡಿಗೆ ಹೋಗಬೇಕಾಗಿತ್ತು, ಅದು ಉದ್ದೇಶ ಬೇರೆ, ಆದರೆ ತಂದೆ ಇಚ್ಛೆಯನ್ನೇ ಅರ್ಥ ಕಾಡಿಗೆ ಹೋದ. ಈಗ ಇದೆಯಾದ ಪರಿಸ್ಥಿತಿ, ತಂದೆ ಇಚ್ಛೆಯನ್ನು ಅರ್ಥ ಕೆಲಸ ಮಾಡೋ ಮಕ್ಕಳಿದ್ದಾರ ಇಲ್ಲ, ಅದು ಈಗ ನಾವು ಕಲಿಬೇಕಿತ್ತು, ಅದನ್ನು ಕಲಿತಾ ಇಲ್ಲ, ಬಿಟ್ಟಿದ್ದೇವೆ. ಆದರೆ ತಂದೆ ಇಚ್ಛೆಯನ್ನು ಅರಿತು ಕೆಲಸ ಮಾಡುವುದು ಅಂದರೆ ಅದು ಸಾಮಾನ್ಯದ ಕೆಲಸವಲ್ಲ. ಯಾಕಂದರೆ
ಮಗು ಹುಟ್ಟಿದಾಗ ನೀವು ನಾಮಕರಣ ಮಾಡೋ ಹೇಳ್ತೀರಿ, ಆತ್ಮ ಮೈ ಪುತ್ರ ನಾಮಾಸಿ ಅಂತ. ನನ್ನ ಆತ್ಮಸ್ವರೂಪದಲ್ಲಿ ನಾನೇ ಮಗುವಾಗಿ ಹುಟ್ಟಿದ್ದೇನೆ ಅಂತ. ಹಾಗಿದ್ದಾಗ ಆ ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋಕ್ಕಾಗದ ಮಗು ಅದಕ್ಕೆ ಆ ಸಂಸ್ಕಾರ ಕೊಟ್ಟಲಾಗ ಅರ್ಥ ಮಾಡಿಲ್ಲ ನೀವು. ಅಷ್ಟೇ, ನೀವು ಹುಟ್ಟಿದ್ದಲ್ಲಿ ಮಗಿಗೆ ಸಂಸ್ಕಾರ ಕೊಟ್ಟೇ ಇಲ್ಲ, ನಿಮ್ಮ ಮನಸ್ಸದು ಅಂತೇಳಿ ಹೇಳಲೇ ಇಲ್ಲ ನಿಮ್ಮ ಮಗುವಿಗೆ. ನಿಮ್ಮ ಮನಸ್ಸೇ ಮಗು, ನಿಮ್ಮ ಅಂಶವೇ ಮಗು. ಹಾಗಿದ್ರೆ ಆ ಮಗುವಿಗೆ ನೀವು ಮತ್ತೆ ನಂತರ ಕೊಡುವ ಸಂಸ್ಕಾರ ಇತ್ತಲ್ಲ, ನಂತರ ಕೊಡುವಂಥ ಬೋಧನೆ ಶಿಕ್ಷಣ ಇತ್ತಲ್ಲ, ಅಲ್ಲಿ ಅದನ್ನು ತೋರಿಸಿಕೊಟ್ಟಿಲ್ಲ ತಂದೆಯ ಮಹತ್ವ ಏನು ಅಂತ. ಪ್ರತಿಯೊಂದು ಮಗುವಿಗೂ ಆರಂಭದಲ್ಲಿ ತಂದೆಯ ಆದರ್ಶ ಪುರುಷ, ಕಡೆಗೆ ವೇಸ್ಟ್ ಮಾಡಿ ಈಗಿನ ಪ್ರಪಂಚದ ಪರಿಸ್ಥಿತಿ ಅಲ್ಲ. ತಂದೆಯ ಆದರ್ಶ ಪುರುಷನಾಗಿರಬೇಕು, ಕೊನೆಯವರೆಗೂ ಹಾಗಿರಬೇಕು ಅಂದರೆ ಶಿಕ್ಷಣ ಆ ರೀತಿ ಇರಬೇಕು ಮಕ್ಕಳಿಗೆ. ಆಗ ಮಾತ್ರ ಎಲ್ಲ ರಾಮ ಆಗಬೇಕಾಗ್ತದೆ, ಇಲ್ಲ ಆಗೋದಿಲ್ಲ, ಏನು ಮಾಡೋದು. ಅಲ್ಲಿ ರಾವಣನಂತಹ ಒಂದು ವ್ಯವಸ್ಥೆ ಪ್ರಪಂಚದಲ್ಲೇ ಬೆಳೆದಿತ್ತು. ಆ ವ್ಯವಸ್ಥೆಗೊಂದು ಮುಕ್ತಾಯವಾಗಬೇಕು. 50 ಲಕ್ಷ ವರ್ಷ ಕಾಲ ರಾವಣ ಆಳಿದ್ದ ಅಂತ ಹೇಳುತ್ತೆ. ಅಷ್ಟು ಕಾಲದ ಆ ವ್ಯವಸ್ಥೆ ಪರಿವರ್ತನೆಯಾಗಿ ಮಾನವೀಯ ಜೀವನದ ಮಹತ್ವವನ್ನು ಎತ್ತಿ ಹಿಡಿಬೇಕಾಗಿತ್ತು. ಅದಕ್ಕಾಗಿ ರಾಮಾವತಾರ ಅಂದರು. ರಾವಣನ ಕೊಲ್ಲುಕಲ್ಲ, ರಾವಣ ಸತ್ತ, ಗೊತ್ತಾಯ್ತಲ್ಲ, ರಾವಣ ಸತ್ತದ್ದು ಬೇರೆ. ರಾವಣನ ಕೊಲ್ಲುವ ಉದ್ದೇಶದಿಂದಲ್ಲ ರಾಮಾವತಾರ ಅಂದು, ಮಾನವೀಯ ಜೀವನದ ಮೌಲ್ಯವನ್ನು ಎತ್ತಿ ಹಿಡಿಯೋದಕ್ಕಾಗಿ ರಾಮಾವತಾರ ಆಯಿತು. ಆ ಮಾನವೀಯ ಜೀವನದ ಮೌಲ್ಯವನ್ನು ಯಾವ ರೀತಿಯಲ್ಲಿ ಎತ್ತಬೋದು, ಎಲ್ಲವನ್ನು ಒಂದೊಂದು ಸಣ್ಣ ಸಣ್ಣ ಅಂಶವನ್ನು, ಎಲ್ಲಿಯೂ ಲೋಪವಿಲ್ಲದೆ, ನೀವು ಬೇಕಾದರೆ 1000 ಲೋಪ ತೋರಿಸಿ, ಎಲ್ಲವೂ ಅದೆಲ್ಲ ಅಂತ ತೋರಿಸಿಕೊಡ್ತೇನೆ. ಎಲ್ಲಿಯೂ ಲೋಪವಿಲ್ಲದೆ ಬದುಕಿದವರಂದರೆ ರಾವಣ. ಹಾಗಾಗಿ ಮರ್ಯಾದ ಪುರುಷೋತ್ತಮ, ಪುರಾಣ ಪುರುಷೋತ್ತಮ, ಆದರ್ಶ ಪುರುಷೋತ್ತಮ ಎಲ್ಲ ಹೆಸರನ್ನು ಅವನು ಹೇಳ್ತಾರೆ. ಯಾಕೆ ಪ್ರಯತ್ನಶೀಲವಾಗಿ ಬದುಕುವುದು ಅಂತ ಅರ್ಥ. ಅದಕ್ಕೆ ಪುರುಷ ಅಂದರೆ ಗಂಡಸು ಅಂತ ಅರ್ಥ ಅಲ್ಲ, ಯಾರು ಪ್ರಯತ್ನಶೀಲನಾಗಿ ಬದುಕ್ತಾನೆ ಅವನೇ ನಿಜವಾದ ಪುರುಷೋತ್ತಮ ಅಂತ ಅರ್ಥ. ಆ ಪ್ರಯತ್ನಶೀಲತೆಯ ಹಿನ್ನೆಲೆಯಲ್ಲಿರುವಂಥದ್ದೇ ಆದರ್ಶ, ಅದನ್ನು ರೂಢಿಸಿಕೊಂಡು ಬದುಕಿ ನಮಗೆ ತೋರಿಸಿದ್ದಾನೆ. ಈಗೇನು ರಾಮ ಮಂದಿರ ಕಟ್ತಾರಂತೆ, ಸಿಕ್ಕಬಹುದು, ಇನ್ನಾದರೂ ರಾಮನ ಆದರ್ಶವನ್ನು ಪಾಲಿಸೋ ಪ್ರಯತ್ನ ಮಾಡೋಣ. ರಾವಣನಲ್ಲಿ ಪ್ರತಿಕ್ರಿಯಾಭಾವದಿಂದ ಎದ್ದಕ್ಕೆ ಹೋಗಿಲ್ಲ, ರಾವಣನಿಗೊಂದು ಮುಕ್ತಾಯ ಆಗಬೇಕು. ಅವನು ಆ 50 ಲಕ್ಷ ವರ್ಷದ ಏನು ವ್ಯವಸ್ಥೆಗಳಿದೆ ಅದು ಬದಲಾವಣೆಯಾಗಿ ಈ ಪ್ರಕೃತಿಯಲ್ಲಿ ಮನುಷ್ಯ ಜೀವನವೇ ಅತಿ ಶ್ರೇಷ್ಠ ಅಂತ ತೋರಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ರಾವಣ. ಆಗ ಅಧಿಕಾರ ಬಿಟ್ಟೋದ, ಅಧಿಕಾರ ಬಿಟ್ಟೋದಂದ ತಕ್ಷಣ ಅವನ ರಾಮ ಕೊಂದ ಅಂತ ಅರ್ಥ ಮಾಡೋದು ಬೇಡ. ಅವನ ಅಧಿಕಾರವನ್ನು ಬಿಟ್ಟೋದ, ಅಧಿಕಾರ ಇಲ್ಲದ ಮೇಲೆ ಮತ್ತೆ ಆ ದೇಹಕ್ಕೆ ಏನು ಅರ್ಥ ಇಲ್ಲ, ಹಾಗಾಗಿ ದೇಹ ಬಿಟ್ಟ. ಅದನ್ನು ಕೊಲೆ ಅಂಥೇಳಿ ಕಲ್ಪಿಸುವುದು ನಾಟಕಕ್ಕೆ ಬೇಕಾಗಿ ಅನಿವಾರ್ಯ. ಮುಕ್ತಾಯ ಆಗಬೇಕು, ಮುಕ್ತಾಯ ಹೇಗೆ? ಒಂದು ಕೊಲೆ. ಈಗ ಇಲ್ಲಿಯೇ ಬರುತ್ತೆ ನರಸಿಂಹನನ್ನು ಕೊಲೆ ಮಾಡೋದು ಅಂತೇಳಿ, ಕೊಲೆ ಮಾಡೋದಲ್ಲ, ಕೊಲೆ ಅಲ್ಲ ಅಲ್ಲಿ, ಗೊತ್ತಾಯ್ತಲ್ಲ. ಅದರ ಉಪಸಂಹಾರ, ಭಕ್ತಿಯ ಮುಖ್ಯನ ಉಪಸಂಹಾರವಾಯಿತು ಅಂತ ಹೇಳ್ತಾ ಬಿಟ್ಟರೆ ಬೇರೆ ಏನಿಲ್ಲ. ಆ ಭಕ್ತಿ ಅಥವಾ ಮನಸ್ಸಿನ ವ್ಯಗ್ರತೆ ಯಾವುದಕ್ಕೆ ಆಗಲಿ ಮೂಢ ಮುಸುಕಿದ್ರೆ ಅರ್ಥ ಆಗೋದಿಲ್ಲ. ಅದಕ್ಕಾಗಿ ಶರಭ ಅಂತ ಹೇಳುವ ಅದನ್ನು ಹೇಳಿ. ಪ್ರಹ್ಲಾದನ ಭಕ್ತಿಯಿಂದಲೇ ಪ್ರಾದುರ್ಭಾವ ಆದದ್ದು. ಆದರೆ ಪ್ರಾದುರ್ಭಾವ ಆದಾಗ ಪ್ರಹ್ಲಾದನ ಕೇಳಲಿಲ್ಲ, ಯಾಕೆ ನನ್ನ ಕರೆದೆ ಅಂತ ಕೇಳಲೇ ಇಲ್ಲ. ಕೇಳಿದೆಯಾ ನರಸಿಂಹ? ಇಲ್ಲ. ಹೋಗಿ ಹಿಡಿದು ಬಿಟ್ಟ ಹಿರಣ್ಯಕಶಿಪುವನ್ನ, ಹೌದಲ್ಲ, ಕರೆದವನ್ನು ಕರೆದು ಯಾಕೆ ಅಂತ ಕೇಳಲೇ ಇಲ್ಲ. ಯಾಕಂದರೆ ಭಕ್ತಿಯ ಪರಾಕಾಷ್ಠದಲ್ಲಿ ಪ್ರಾದುರ್ಭಾವ ಆದರೂ ಅದರ ವ್ಯಗ್ರತೆ ಇತ್ತು. ಆ ವ್ಯಗ್ರತೆಯ ಉದ್ದೇಶ, ಆ ಕಲ್ಪದ ಉದ್ದೇಶ ಇತ್ತು, ಅವನ ನಾಶ ಅನ್ನೋ ಉದ್ದೇಶದ. ಆ ನಾಶ ಅನ್ನೋ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಕರೆದ ಭಕ್ತನ ಗಣನೆ ಇಲ್ಲ. ಕಡೆಗೆ ಕರೆದ ಭಕ್ತನನ್ನು ಎದುರಿಟ್ಟಾಗ ಅದಕ್ಕೆ ಅರ್ಥ ಆಯಿತು, ಓ ನಾನು ತಪ್ಪು ಮಾಡಿದೆ ಅಂತ. ಅದು ಉಪಸಂಹಾರ ಆಯಿತು ಅಷ್ಟೇ, ಮತ್ತೇನಿಲ್ಲ, ಅಷ್ಟೇ ಸರಳ. ಅದು ಕರೆದ ಭಕ್ತನ ಕೇಳಲೇ ಇಲ್ಲ. ಕೇಳಿದೆಯಾ? ಇಲ್ಲ ತಾನೆ. ಕಂಬದಿಂದ ಹೊರಗೆ ಬಂತು ಕೂಡಲೇ ಹಿರಣ್ಯಕಶಿಪುವನ್ನು ಹಿಡಿಯಿತು ಅಂತೇನು. ಯಾಕೆ ಬಂದು ಅಕಸ್ಮಾತ್ ಪ್ರಹ್ಲಾದನ ಕೇಳಿದರೆ ಆ ಸಿಟ್ಟು ಇರ್ತದ? ಸಿಟ್ಟು ಹೋಗ್ಬಿಡುತ್ತೆ. ಆ ಸಿಟ್ಟು ಪ್ರಯೋಗ ಆಗಬೇಕು. ಸಿಟ್ಟಿನ ಪ್ರಯೋಗ ಆಯಿತು, ನಂತರ ಪ್ರಹ್ಲಾದನ ಎದುರಿಟ್ಟು ಅಲ್ಲಿಗೆ ಅದು ಮುಕ್ತಾಯ ಆಯಿತು ಅಷ್ಟೇ. ಯಾಕಂದ್ರೆ ಭಕ್ತಿ, ಭಕ್ತಿಯ ಮುಂದೆ ಯಾವುದೂ ಇಲ್ಲ, ಯಾವ ಸಿಟ್ಟು ಇಲ್ಲ. ಏ ಯಾರೋ ಒಬ್ಬ ನಿಮ್ಮ ಬೈಕಂಡು ಬರ್ತಾನೆ ನೋಡಿ, ಅಯ್ಯೋ ಮರೆಯ ತಪ್ಪಾಯ್ತು ಅಂದ್ರೆ ಒಂದ್ಸರಿ ಕೈ ಮುಗಿರಿ, ಅವನಿಗೆ ಸಿಟ್ಟಿಡ್ದು ಹೋಗ್ತು, ವಾಪಸ್ ಹೋಗ್ತಾನೆ ಅವನೇ. ಇಲ್ವಾ? ಪ್ರಯೋಗ ಮಾಡಿ ನೋಡಿ ನೀವು, ತಪ್ಪಾಯ್ತು ಮರೆ, ನಮಗೇನು ನಷ್ಟ ಇದೆ ತಪ್ಪಾಯ್ತು ಅಂತೇಳಿ? ಏನಿಲ್ಲ, ಯಾವ ನಷ್ಟೂ ಇಲ್ಲ. ಒಂದು ಸಾಮಾನ್ಯ ಒಂದು ಶಬ್ದ ಅದು, ಹೋಗ್ತಾನೆ. ಅದರಿಂದ ಯಾವ ನಷ್ಟೂ ಇಲ್ಲ, ಯಾವ ಅಧೋಗತಿಗೂ ಹೋಗುವುದಿಲ್ಲ ನಾವು. ಯಾರಿಗೆ ನಮಸ್ಕಾರ ಮಾಡಿ? ಯಾಕಂದ್ರೆ ಅವನಲ್ಲಿ ಭಗವಂತ ಇದ್ದಾನೆ ಖಂಡಿತ. ಅವ ಕ್ರೂರಿ ಆಗಲಿ, ಹಿಂಸಕನಾಗಲಿ, ಎಂಥವನೇ ಆಗಿರಲಿ, ಅವನಲ್ಲೂ ಭಗವಂತ ಇದೆ. ನಾವು ನಮಸ್ಕಾರ ಮಾಡಿದ್ದು ಅವನಿಗೇನು, ಆ ಭಗವಂತನಿಗೇನು ಅವನಿಗಲ್ಲ. ಹಾಗಾಗಿ ಯಾಕೆ ಚಿಂತೆ ಮಾಡಬೇಕು? ಆದರೆ ಸಮಸ್ಯೆ ಪರಿಹಾರ ಆಗೋಯ್ತು ಅಲ್ಲಿ. ಹಾಗೆ ನಂತರ ಪ್ರಹ್ಲಾದನ ಎದುರಿಟ್ಟಾಗ ಹೇಗೆ ಮುಕ್ತಾಯವಾಗಿದೆ, ಹಾಗೆ
ಮರಣವೇ ಬರಬಾರ್ದು ಅನ್ನುವಂಥ ಎಲ್ಲ ಸಾಧನೆಗಳು, 50 ಲಕ್ಷ ವರ್ಷದ ಆಯುಷ್ಯವನ್ನು ಎಲ್ಲ ಕೇಳಿಕೊಂಡು ಅಮೃತ ಕಲಶವನ್ನು ಹೃದಯಲ್ಲಿಟ್ಟುಕೊಂಡು ಎಲ್ಲ ಮಾಡಿಕೊಂಡು ಬದುಕೊಂಡು ಬಂದ ರಾವಣ, ಸಾಯಕ್ಕೆ ಮಾತ್ರ ಆಗೋದಿಲ್ಲ. ಅವನು ಸಾಯಕ್ಕೆ ಆಗೋದಿಲ್ಲ, ಯಾಕಂದರೆ ಅಮೃತ ಕಲಶ ಇದೆ, ಅದು ತೆಗಿಬೇಕು, ತೆಗೆದ್ರೆ ಸಾಯಿದವ, ಅವನು ತೆಗಿಗೆ ಬರೋದಿಲ್ಲ ಆಗತ್ತಾ ಇಲ್ಲ. ಹಾಗಾಗಿ ರಾಮ ಅಂತ ಹೇಳ್ತಕ್ಕಂಥ ಒಂದು ಪಾತ್ರದ ಸೃಷ್ಟಿ, ಅಲ್ಲಿ ರಾಮ ರಾವಣನ ಕೊಂದದ್ದಲ್ಲ, ಅವ ಸತ್ತ, ಅದು ಅವನ ಹಣೆ ಬರ ಸತ್ತಂದಕ್ಕೆ. ಅದಕ್ಕೆ ರಾಮ ಕೊಂದಂತ ಯಾಕೆ ಆರೋಪ ಮಾಡ್ತೀರಿ ನೀವು? ಆರೋಪ ಮಾಡಬೇಕಾದ ಅಗತ್ಯ ಇಲ್ಲ. ಒಬ್ಬ ಮನುಷ್ಯನಿಗೆ ನೀವೇ ತಗೊಳ್ಳಿ, ಈಗ 100 ವರ್ಷ ಆಗ್ತಾನೆ, ಅಯ್ಯೋ ಇನ್ಯಾಕಪ್ಪ ಜೀವನ ಅಂತ ಅನ್ಸುತ್ತೆ. ರಾವಣನು ಒಬ್ಬ ಮನುಷ್ಯನಾಗಿ ಹುಟ್ಟಿದವನು, ಎಷ್ಟು ವರ್ಷ ಬದುಕಬಹುದು, ಏನೇನು ಭಿನ್ನತೆಯನ್ನು ನೋಡ್ಬೋದು. ಪ್ರತಿ ಕ್ಷಣ ಕ್ಷಣವೂ ಬದಲಾವಣೆಯನ್ನು ಕೇಳ್ತದೆ ಮನಸ್ಸು. ಮನಸ್ಸು ಸುಮ್ಮನೆ ಇರೋದಿಲ್ಲ, ಇವತ್ತು ಸಾರು ಉಂಡ್ರೆ ನಾಳೆ ಸಾಂಬಾರು ಆಗಬೇಕು, ನಾಡಿದ್ದು ಗಸಿ ಆಗಬೇಕು, ನಾಳೆ ಆಚೆ ನಾಡು ಪಲ್ಯ ಆಗಬೇಕು, ಇನ್ನೊಂದು ಚಟ್ನಿ ಆಗಬೇಕು, ಕಡೆ ಇನ್ನೇನು ಮಾಡ್ತೀರಿ? ಆಗೋದಿಲ್ಲ. ತಿನ್ನೋದಕ್ಕೂ ಭಿನ್ನತೆ ಪ್ರಭೇದ ಬೇಕು, ಅದೇ ಸಿಗ್ತಾ ಇಲ್ಲ. ಹಾಗಿದ್ದಾಗ ಹೇಗೆ ಬದುಕಿದೆ, ಕಷ್ಟ ಇದೆ. ಅದಕ್ಕಾಗಿ ಅವನೇ ಒಂದು ಮುಕ್ತಾಯ ಆಗಬೇಕು, ಅವನ ಅಪೇಕ್ಷೆ ಇದೆ ಮುಕ್ತಾಯ. ಆ ಅಪೇಕ್ಷೆ ಪಟ್ಟು ಮುಕ್ತಾಯವನ್ನು ಪಡೆದ ರಾಮ ಕಾರಣ ಅದಷ್ಟೇ. ಕೊಲೆಗಾರ ರಾವಣ ಅಲ್ಲ, ರಾವಣನ ಕೊಂದಿಲ್ಲ, ರಾಮ ಕಾರಣ ಆದಷ್ಟೇ. ಕಾರಣ ಆಗಲೇಬೇಕು, ಯಾವುದೋ ಒಂದು ಕಾರಣವಿಲ್ಲದೆ ಸಾವಿಲ್ಲ, ಯಾಕಂದರೆ ಮೃತ್ಯು ಕೇಳಿದ ವರ ಅದು. ನಾನೇ ಎಲ್ಲರನ್ನು ಕೊಂದೆ ಅಂದರೆ ನನ್ನ ಮೇಲೆ ಆರೋಪ ಬರುತ್ತೆ, ಹಾಗಾಗಿ ನನಗೆ ಕೆಲಸ ಮಾಡೋ ಸಾಧ್ಯ ಇಲ್ಲ ಅಂತ ಮೃತ್ಯು ಹೇಳಿಬಿಡುತ್ತೆ. ಹಾಗೆ ಹೇಳ್ತಾನೆ, ಇಲ್ಲ ನಾನು ಕಾರಣ ಅಂತ ಸೃಷ್ಟಿ ಮಾಡಿದ್ದೇನೆ, ಆ ಕಾರಣದಿಂದ ಅವ ಸತ್ತ ಅಂತ ಹೇಳ್ತಾನೆ, ನಿನ್ನ ಸುದ್ದಿ ಬರೋದಿಲ್ಲ ಯಾರು ಅಂಥೇಳಿ ಮೃತ್ಯುವಿಗೆ ವರ ಕೊಟ್ಟಿದ್ದಾರೆ ಪರಮೇಶ್ವರ. ಹಾಗಾಗಿ ಮೃತ್ಯು ತನ್ನ ಕೆಲಸ ಮಾಡ್ತಾ ಇರ್ತದೆ, ಕಾರಣ ಯಾರೋ ಇರ್ತದೆ. ಮಹಾಭಾರತದಲ್ಲಿ ಅರ್ಜುನ ಇತ್ಯಾದಿ ಕಾರಣರು, ಇಡೀ ಕೋಟಿ ಕೋಟಿ ಜನ ಸತ್ರು, ಕಾರಣ ಅಷ್ಟೇ. ಅದೇ ಭಗವದ್ ಹೇಳ್ತೀನಿ, ನೀವು ಯಾರು ಅಲ್ಲ, ನಾನೇ ಹೇಳ್ಕೊಂಡಿದ್ದೀನಿ ಹೇಳೋದಿಲ್ವ. ಹಾಗೆ ಕಾರಣ ಬೇಕು, ಅದು ಮೃತ್ಯುವಿಗೆ ಕೊಟ್ಟ ವರ. ಹಾಗೆ ಕಾರಣವನ್ನು ಆದೇಶಿಕೊಂಡು ಸಾವು. ರಾಮ ಅಲ್ಲ ಸ್ವಾಮೀಜಿಯವರೇ. ಹಾಗಾದರೆ ಪ್ರತಿಕ್ರಿಯೆ ತೋರಿಸಬಾರ್ದೆಂಬ ಮೌಲ್ಯವನ್ನು ಈ ಶರಭ ಉಪನಿಷತ್ತು ನಮಗೆ ನೀಡ್ತದಂತ ನಾವು ಭಾವಿಸ್ಬೋದಲ್ಲ? ಖಂಡಿತ, ಹೇಳೋದೇ ಅದು. ಪ್ರತಿಕ್ರಿಯೆಯನ್ನು ಬಿಡು, ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೋ, ಸತ್ಕ್ರಿಯೆಯಲ್ಲಿ ಸುಜ್ಞಾನ ಉದಿಸುವಂಥ ಕ್ರಿಯೆಯಲ್ಲಿ ಮನಸ್ಸನ್ನು ತೊಡಗಿಸು, ನೀನು ಗುರಿ ಮುಟ್ತೀಯ ಅಂತ ಹೇಳ್ತೀನಿ. ಪ್ರತಿಕ್ರಿಯೆಯ ಒಂದು ಪ್ರಾರಂಭಿಕ ಸೂಚನೆಯನ್ನೇ ಅದು ನಮಗೆ ದ್ಯೋತಕವಾಗಿ ಕೊಟ್ಟದ್ದು. ಇದನ್ನು ಕದ್ರೆ ಏನು ಮಾಡ್ತೀಯ ಅಂತೇಳಿ, ನಾವು ಏನು ಮಾಡೋದಿಲ್ಲ, ಮತ್ತೊಂದು ಮಾಡ್ಕೊಂತೇವೆ. ಇನ್ನೊಂದು ಪ್ರಶ್ನೆ, ಶರಭ ಉಪನಿಷತ್ತಿನಲ್ಲಿ ಫಲಶ್ರುತಿಯನ್ನು ಹೇಳುವಾಗ ಹಾಗೆ ಮಾಡಿದರೆ ಆನಂದ ಸ್ವರೂಪಿ ಅದು ಬ್ರಹ್ಮನನ್ನು ಆರಾಧಿಸದಿದ್ದರೆ ನಮ್ಮ ಹೆದರಿಕೆ ಹೋಗ್ತೀರ ಅಂತ ಒಂದು ಮಾತು ಬಂದಿದೆ. ಈಗ ಹೆದರಿಕೆ ಹುಟ್ಟಿದ ಮಗು ಖಂಡಿತ ಇಲ್ಲ, 2-3 ವರ್ಷ ಹೆದರಿಕೆ ಇಲ್ಲ, ಅದಕ್ಕೆ ಹೆದರಿಕೆ ಮತ್ತೆ ಬರುವಂಥದ್ದು. ಈ ಉಪನಿಷತ್ತಲ್ಲಿ 193 ಮಾತ್ರ ಅಲ್ಲ, ಇನ್ನೂ ಹೆಚ್ಚು ಕಡಿಮೆ ಒಂದು 1000 ಸಿಗುತ್ತೆ ಹುಡುಕಿದರೆ ಉಪನಿಷತ್ತು. ಅಷ್ಟು ಉಪನಿಷತ್ತು ಫಲಶ್ರುತಿ ಅಷ್ಟೇ ಇರು, ಸ್ವಲ್ಪ ಕೆಲವು ಆಚೆ ಹೆಚ್ಚು ಶಬ್ದ ವ್ಯತ್ಯಾಸ ಅಷ್ಟು ಬಿಟ್ಟರೆ ಮತ್ತೇನು ವ್ಯತ್ಯಾಸ ಇಲ್ಲ. ಫಲಶ್ರುತಿ ಅಂತ ಹೇಳುವುದು ಅದು ನಿಮಗೆ ಪ್ರಾಪ್ತವಾಗುತ್ತೆ ಅಂತ ಹೇಳಿದ ತಕ್ಷಣ ಅದನ್ನು ಓದಿದಾಗಲ್ಲ, ಅದು ಹೇಳಿದ ಭಾವದಿಂದ ಕೆಲಸ ಮಾಡಿದರೆ ಅಂತ ಕಾರ್ಯ ಆಗಬೇಕು. ಕಾರ್ಯ ಆಗದೆ ಸಿಕ್ಕುವುದಿಲ್ಲ, ಓದಿದ ತಕ್ಷಣವೋ ಇದು ಮಾಡಿದ ತಕ್ಷಣ ಸಿಗುವುದಲ್ಲ. ಅದರಂತೆ ಕೆಲಸವನ್ನು ಕ್ರಯಿಸಿದರೆ ಫಲಶ್ರುತಿಯು ಕೆಲವೊಂದು ನಿಮ್ಮ ಉದ್ದೇಶ ಏನೋ ಅದನ್ನು ನೆರವೇರಿಸಿ ಕೊಡಬಲ್ಲದು. ಅದು ನೆರವೇರಿಸಿ ಕೊಡೋದು ಬೇಡ, ನಮಗೆ ಪೂರ್ಣವಾದ ಜ್ಞಾನ ಪ್ರಾಪ್ತವಾದರೆ ನಾವು ಎಲ್ಲವೂ ಆದರೆ ನಮಗೆ ಮತ್ತೆ ನೆರವೇರಿಸಿ ಕೊಡೋದೆಂತದ್ದು. ನಾವು ಎಲ್ಲವೂ ಆದರೆ ಮತ್ತೆ ಒಂದು ಬೇಕಂತ ಹೇಳೋ ಪ್ರಶ್ನೆ ಇದೆಯಾ? ಅದು ಇಲ್ಲ, ನಾವು ಎಲ್ಲವೂ ಆಗುವ ಪ್ರಯತ್ನ ಹೊರಟಿದ್ದೇವೆ. ಆ ಪ್ರಯತ್ನ ಆದಮೇಲೆ ಅದು ಇಲ್ಲ ಇದೆಯಾ? ಹಾಗಾಗಿ ನಮಗೆ ಅದು ಬೇಕು ಅನ್ನೋ ಪ್ರಶ್ನೆ ಇಲ್ಲಲ್ಲ, ಅದು ಆಗಬೇಕು ಅನ್ನೋದಿಲ್ಲಲ್ಲ, ಎಲ್ಲವೂ ನಾವೇ ಹಾಗಾಗಬೇಕು ಅನ್ನೋದು ಗುರಿ. ಆ ಗುರಿಯಲ್ಲಿ ಹೊರಟಿದ್ದೇವೆ. ನೀವು ಸ್ವಲ್ಪ ಹೇಗೋ ನಮ್ಮ ಜೊತೆಗೆ ಇದ್ದೀರಲ್ಲ, ಏನು ಮಾಡ್ತೇವೆ ನೋಡುವ. ಹಾಗಾದರೆ ಕ್ಲಿಯರ್ ಮಾಡಲಿಕ್ಕೆ ನಾನು ಕೇಳೋದಿದ್ದು, ಹಾಗಾದರೆ ಹೆದರಿಕೆ ಹೋಗಬೇಕು ಎನ್ನುವ ನಮ್ಮ ಉದ್ದೇಶ ಅಲ್ವೇ ಅಲ್ಲ? ಅಲ್ಲ ಅಲ್ಲ, ನಮಗೆ ಮನಸ್ಸಿನ ಒಂದು ರೋಗ ಅದು ಭಯ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ಅದನ್ನು ಹೆಸರಿಸಿದೆ. ಯಾಕೆಂದರೆ ಮನಸ್ಸಿನ ಅತಿ ಕೆಟ್ಟ ರೋಗ ಅಂತ ಹೇಳೋದು ಭಯ, ಅದನ್ನು ಬಿಡು, ಧೈರ್ಯವನ್ನು ಸಾಧಿಸಿಕೊ. ಧೈರ್ಯ ಸರ್ವತ್ರ ಸಾಧನ, ಎಲ್ಲವನ್ನು ಧೈರ್ಯದಿಂದ ಸಾಧಿಸಲು ಸಾಧ್ಯ ಆಗುತ್ತೆ ಅಂತ ಹೇಳ್ತದೆ. ಹಾಗಾಗಿ ಧೈರ್ಯ ಬಹಳ ಅಗತ್ಯ, ಭಯ ಇದ್ದರೆ ಏನು ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಭಯವನ್ನು ಬಿಡಬೇಕು ಅನ್ನೋದಕ್ಕಾಗಿ ಅದನ್ನು ಉದಾಹರಿಸಿದೆ ಅಷ್ಟೇ. ಮತ್ತು ಜ್ಞಾನ ಪ್ರಾಪ್ತಿಗೆ ಯತ್ನಿಸಬೇಕಂತ ಹೇಳೋದು ಅಲ್ವಾ? ಖಂಡಿತ.
ಸ್ವಾಮೀಜಿ, ಶರಭ ಅಂದರೆ ಶಿವ ಇದು ಅಂತ ಹೇಳ್ತೀರಿ. ಶರಭ ಅಂದರೆ ಶಿವನ ಅಂಶ ಅಂತ. ಇರಲಿ, ತೊಂದರೆ ಇಲ್ಲ. ಹಾಗೆ ಬರ್ತಾಯ್ತು. ನಮಗೆ ಯಾವುದು ಅಶುಭ ಅಲ್ಲ. ಆಕಾಶದಲ್ಲಿ ಇವತ್ತು ಇನ್ನೊಂದು ಸ್ವಲ್ಪ ದಿವಸ ನಮ್ಮದು ಫಂಕ್ಷನ್ ಎಲ್ಲ ಜೋರಿದೆ, ಮೇಲೆ ಮೋಡ ತುಂಬಿದೆ, ಬೇಜಾರು ಮಾಡ್ಕೊಂತೇವೆ. ಮತ್ತೊಮ್ಮ ಮೋಡ ಬೇಕೆ, ಮಳೆ ಬೇಕೆ, ನಮಗೆ ಮೋಡ ಅಶುಭ ಅಲ್ಲ. ಹಾಗಾದರೆ ಇದರಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ಸಿದ್ಧಾಂತ ವಿಷ್ಣುವಿಗೆ ಆರೋಪಿಸಿದ್ದಾರಲ್ಲ ಸ್ವಾಮೀಜಿ. ಇದೆ, ವಿಷ್ಣುವಿಗೂ ಆರೋಪಿಸಿದ್ದಾರೆ. ವಿಷ್ಣುವಿಗೆ ಆರೋಪಿಸಿದಾಗ ಅದು ಅರ್ಥ ಮನಸ್ಸಿಗೆ ಕವಿದಂಥ ಮೋಡ ಅಂತ ಅರ್ಥದಲ್ಲಿ ಆರೋಪಿಸಿದ್ದಾರೆ. ಇದು ಆಕಾಶದಲ್ಲಿ ಆವರಿಸಿದ ಮೋಡ ಅಂತ ಹೇಳಿದೆ. ಮನಸ್ಸಿಗೂ ಮೋಡವೇ ಕವಿತದೆ. ಮನಸ್ಸು ಅಂತ ಹೇಳೋದೇ ಒಂದು ವಿಶಾಲ ಪ್ರಪಂಚ. ಆ ವಿಶಾಲ ಪ್ರಪಂಚ ಎಲ್ಲ ಕಲ್ಪನೆಯಲ್ಲೂ ನಾವಿರ್ತೇವೆ, ನಾವು ಎಲ್ಲವೂ ಆಗಿರ್ತೇವೆ, ಗೊತ್ತಾಯ್ತಾರೆ. ಹಾಗಾಗಿ ವಿಶಾಲ ಪ್ರಪಂಚ, ಅದಕ್ಕೆ ಮೋಡ ಆವರಿಸಿದೆ ಅಂತ ಅರ್ಥ. ಹಾಗಾದ್ರೆ ಆ ಕಡೆಯೆಲ್ಲ ಶರಭ ಶಬ್ದ ಆ ರೀತಿಯ ಬಳಕೆ ಆಗಿದೆ. ಶರಭ ಅಂದರೆ ಮೇಘ ಅಂತ, ಮೇಘ ಎನ್ನುವ ಅರ್ಥದಲ್ಲಿ ಬಳಕೆ ಆಗಿದೆ. ಪ್ರಾಣಿ ಅಂತಲ್ಲ. ಈ ಉಪನಿಷತ್ತಿನಲ್ಲಿ ಶರಭ ಅನ್ನೋ ಶಬ್ದಕ್ಕೆ ಮೇಘ ಅಂತ ನಾವು ಅರ್ಥ ಮಾಡಿಕೋದ್ರೆ ಉಪನಿಷತ್ತಿನ ಅನ್ವಯ ಮಾಡ್ಕೊಳ್ಳೋದೇ ಕಷ್ಟ. ಉಪನಿಷತ್ತಿಗೆ ಉಪನಿಷತ್ತನ್ನು ಅರ್ಥ ಅನುಸಂಧಾನ ಮಾಡೋದು ಅನ್ವಯ ಮಾಡ್ಕೊಳ್ಳೋದು ಕಷ್ಟ. ಇಲ್ಲ, ಯಾವುದಾಗುದಿಲ್ಲ ಹೇಳಿ. ಅಲ್ಲಿ ಇಡೀ ಉಪನಿಷತ್ತಿನ ನೋಡಿ, ಅಲ್ಲಿ ಮೇಘ ಅಂತ ಅರ್ಥ ಇಟ್ಟುಕೊಂಡು ಇಡೀ ಉಪನಿಷತ್ತಿಗೆ ಅನ್ವಯ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಅದು ಅಲ್ಲ, ಆಗುತ್ತೆ ನಿಮ್ಗೆ. ಯಾವ್ದು ಆಗಿಲ್ಲ ಹೇಳಿ, ಯಾವ ವಾಕ್ಯದಲ್ಲಿ ನಿಮಗೆ ಅದಕ್ಕೆ ವಿರೋಧ ಬಂತು? ಮೇಘ ನೃಸಿಂಹಂ ಲೋಕಹಂತಾರಂ ಜಂಘಾನಂ ಚ ಮಹಾಬಲಂ ಹರಿಂ ಹರಂತಂ ಪಾದಾಭ್ಯಾಂ ಯಾಂತಿ ಸುರೇಶ್ವರಾಹ. ಇದೆಲ್ಲ ಈ ಮಂತ್ರಗಳಿಗೆ ಇದಕ್ಕೆ ಮೇಘ ಅಂತ ಅರ್ಥ ಇಟ್ಕೊಂಡು ಏನು ಮಾಡ್ತೀರಿ ಶರಭ ಶಬ್ದಕ್ಕೆ? ಇಂತಹ ಶಿವಸ್ವರೂಪಿ ಆದವನು ಅಲ್ಲ ಅವನ. ನಾಲ್ಕನೇ ಮಂತ್ರ, ಏಕಶ್ರೇಷ್ಠ ಸರ್ವಶಾಸ್ತ್ರಸೈವ ವರಿಷ್ಠಶ್ಚ ಯೋಘೋರಂ ವೇಷ ಮಾಸ್ತಾಯ ಶರಭಾಕ್ಯಂ ಮಹೇಶ್ವರ ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಎಲ್ಲೂ ಕೂಡ ಈ ನರಸಿಂಹನ ಉಪಸಂಹಾರದಲ್ಲಿ ಮೇಘ ಅಂತ ಅರ್ಥ ಇಟ್ಕೊಂಡ್ರೆ ಏನ್ ಮಾಡ್ಲಿಕ್ಕೂ ಅರ್ಥ ಆಗ್ಲಿಕ್ಕಿಲ್ಲ. ಹೇಳ್ತೇನೆ, ಗಡ್ಬಿಡಿ ಮಾಡ್ಕೊಂಡ್ಬಿಡಿ. ಏಕಶ್ರೇಷ್ಠಶ್ಚ ಸರ್ವಶಾಸ್ತ್ರಾಃ ಸ ಏವ ವರಿಷ್ಠಶ್ಚ. ಯಾವುದು ಎಲ್ಲವನ್ನೂ ಶಾಸಿಸಬಲ್ಲದು, ಶಾಸ ಅಂದ್ರೆ ಅದರ ಅಧಿಪತಿ ಆಗ್ಬೇಕು, ಹೊತ್ತಾನೆ ಹೌದಲ್ಲ, ಅದರ ಅಧಿಪತ್ಯನ ಹಂಚ್ಬಿಡು. ಸಮುದ್ರದಿಂದ ಮೇಘರೂಪದಲ್ಲಿ ಆಕಾಶಕ್ಕೆ ಬಂದು ಅದು ಮಳೆಯಾಗಿ ಸುರಿದಾಗಲೇ ಜಗತ್ತಿನ ಸೃಷ್ಟಿಯಾಗುವುದಂತಾದ್ಮೇಲೆ ಅದಕ್ಕೆ ವರಿಷ್ಠ ತಾನೇ ಇದೆ ತಾನೇ. ಸರ್ವವನ್ನು ಶಾಸ್ತ್ರ ಶಕ್ತಿ, ಮಳೆ ಬಾರದ್ರೆ ಎಲ್ಲ ಬಡ ಹೋಗುತ್ತೆ ಇಲ್ವಾ? ಮಳೆ ಬಂದರೆ ಎಲ್ಲವೂ ಚಿಗರುತ್ತೆ. ಹಾಗಾಗಿ ಸರ್ವಶಾಸ್ತ್ರ ಶಕ್ತಿ ಅದರಲ್ಲಿದೆ, ಮೇಘದಲ್ಲಿ ಇಲ್ವಾ? ಇದೆಯಲ್ಲ ಹೇಳಿ, ಇದೆ ತಾನೇ. ಹಾಗೆ ಅದು ವರಿಷ್ಠ ತಾನೇ. ಯೋ ಘೋರಂ ವೇಷ ಮಾಸ್ತಾಯ ಶರಭಾಕ್ಯಂ ಮಹೇಶ್ವರ ಅಂತ ಹೇಳ್ತಾರೆ. ಅಂದರೆ ಯಾವುದು ಏನನ್ನೂ ಮಾಡುವ ಶಕ್ತಿಯನ್ನು ಹೊಂದಿದ್ದು ಘೋರ, ಏನನ್ನೂ ಮಾಡುವ ಶಕ್ತಿ. ಯಾಕಂದರೆ ಮಳೆ ಬಾರದೇ ಇದ್ದರೆ ಇಡೀ ಪ್ರಪಂಚ ಒಣಗೋಗುತ್ತೆ. ಹಾಗಂತ ಅದು ಉದಾಸೀನ ಮಾಡೋದಿಲ್ಲ, ಯಾಕಂದರೆ ಪ್ರಪಂಚದ ಮೇಲೆ ಅದಕ್ಕೆ ಪ್ರೀತಿ ಇದೆ. ಯಾಕಿದೆ? ಅದಕ್ಕೆ ಶಮ್ ಗುಣ ಇದೆ, ಗೊತ್ತಾಯ್ತಲ್ಲ. ಅದೇ ಶಿವ ಅಂತ ಹೇಳೋದು ಯಾಕಾಗುತ್ತೆ ಅಂದರೆ ಅದರಲ್ಲಿರ್ತಕ್ಕಂಥ ಶಮ್ ಗುಣ. ಅಲ್ಲಲ್ಲಿ ಕಡೆ ಮತ್ತು ಒಂದಷ್ಟಷ್ಟಾದರೂ ಮಳೆ ಸುರಿಸಿಯೇ ಸುಸುತ್ತದೆ, ಸುರಿದೇ ಇರುವುದಿಲ್ಲ. ಯಾಕೆ? ಒಂದಷ್ಟಾದರೂ ಜನರಿಗೆ ಬರಗಾಲ ಬರಬೇಕು ಅಂತ ಸಂಕಲ್ಪ ಇದ್ದರೂ, ಪ್ರಪಂಚವನ್ನೇ ಹಿಂಸಬೇಕನ್ನೋ ಪ್ರವೃತ್ತಿ ಇದ್ದರೂ ಒಂದಷ್ಟಷ್ಟಾದರೂ ಮಳೆ ಬರೆಸಿ ಅಲ್ಲೆಲ್ಲಾದರೂ ಸ್ವಲ್ಪವರು ಬರ್ಸುತ್ತೆ, ಬರದೇ ಇರುವುದಿಲ್ಲ. ಆ ರೀತಿಯ ಘೋರ ಉದ್ದೇಶವಿದ್ದಾಗಲೂ ವೇಷ ಮಾಸ್ತಾಯ ಕೆಲವು ಜನರಿಗೆ ಯಾಕೆ ಆಗ ಹೇಳ್ತಾರೆ, ಆ ಮಳೆ ಬಂತಂದ್ರೆ ಆ ಊರಲ್ಲಿ ಯಾರೋ ಪುಣ್ಯಾತ್ಮರು ಇದ್ದಾರೆ, ಹಾಗೆ ಅಲ್ಲಿ ಮಳೆ ಬಂತು ಅಂತ ಅದು ವಿವೇಚನೆ ಮಾಡ್ತದೆ, ಬೇರೆ ಬೇರೆ ರೂಪದನ್ನು ಹೊಂದ್ತದೆ. ಹಾಗಾಗಿ ವೇಷ ಮಾಸ್ತಾಯ ಯಾವ್ಯಾವುದು ಇದೆ, ಎಲ್ಲೆಲ್ಲಿ ಸುರಿಸ್ಬೋದು ಅಲ್ಲೆಲ್ಲಿ ಸುರಿಸುವಂಥ ವೃತ್ತಿಯನ್ನು, ಪ್ರತ್ಯೇಕ ವೃತ್ತಿಯನ್ನು ಹೊಂದ್ತದೆ. ವೇಷಮಾಸ್ತಾಯ ಶರಭಾಕ್ಯಂ ಮಹೇಶ್ವರ, ಹಾಗಾಗಿ ಅದನ್ನು ಶರಭ ಅಂತ ಹೇಳ್ತದೆ. ಅಲ್ಲ ಅದೇ ಅದೇ ಅದಕ್ಕೆಲ್ಲ ಅರ್ಥ ಇದೆ. ಅದಕ್ಕೆ ಹೇಳಿದ್ದು ಪ್ರತಿಯೊಂದು ಶಬ್ದವು ವಿಶಿಷ್ಟವಾದ ಅರ್ಥದಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅದು ಹೇಳಿದ್ದು ಅಲ್ಲಿ ನರಸಿಂಹನನ್ನು ಕಾಲಿನಲ್ಲಿ ತೊಡೆದು ನಿಲ್ಲಿಸಿದ ಅಂತ, ಹೀಗೆ ಎಲ್ಲ ಬರೋದೆಲ್ಲ ಅಷ್ಟೇ. ಅಲ್ಲಿ ನಿಜವಾಗಿಯೂ ಶರಭಾವತಾರ ಅಂತ ಹೇಳೋದು ಇದರಲ್ಲಿ ಬರುವುದೇ ಇಲ್ಲ. ಯಾವುದು ನರಸಿಂಹಾವತಾರ ಕಲ್ಪನೆಯಲ್ಲಿ ಎಲ್ಲಿಯೂ ಶರಭಾವತಾರದ ಕಲ್ಪನೆ ಇಲ್ಲ. ಗೊತ್ತಾಯ್ತಲ್ಲ, ಎಂಟು ಪಾದ ಅಂತ ಹೇಳುತ್ತೆ, ಹೌದಲ್ಲ? ಮೊದಲು ಎಂಟು ಕಾಲು ಅಂತ ಹೇಳ್ತದೆ ಶರಭ. ಎಂಟು ಕಾಲಿನಲ್ಲಿ ಎಡಗಾಲು ಯಾವುದು? ಎರಡು ಕಾಲಿದ್ರೆ ಎಡಬಲ ಹೇಳ್ಬೋದು, ಹೌದಲ್ಲ? ಎಂಟು ಕಾಲಿಂದ ಎಡಕಾಲು ಬಡಗಾಲು ಯಾವ್ದು ಮಾಡ್ತೀವಿ?
ಎಡಭಾಗ ಬಲಭಾಗ ಎರಡೇ ತಾನೆ, ನಾಲ್ಕು ಎಡಭಾಗ ನಾಲ್ಕು ಬಲಭಾಗ ಅಂತಿದ್ಯಾ? ಇಲ್ಲ, ಎಡಭಾಗದಲ್ಲಿದ್ದದ್ದೆಲ್ಲವೂ ಎಡಗೈ, ಬಲಭಾಗದಲ್ಲಿ. ಈಗ ಈಗ ನೀವು ಮೂರ್ತಿ ಕಲ್ಪನೆ ಮಾಡ್ಕೊಂಡ ಮೇಲೆ ಹಾಗಾದ್ದು ಅಲ್ಲ, ಅದು ಹೇಳಿದ್ನ ಅಲ್ಲಿ ಅಲ್ಲಿ ನೀವು ಹಾಗೆ ಒಪ್ಪಿಕೊಂಡು ಅರ್ಥ ಮಾಡ್ಕೊಳ್ಳೋದು ಬೇರೆ, ಒಪ್ಪಿಕೊಂಡು ಅರ್ಥ ಮಾಡೋದಿದ್ರೆ, ಅದರ ನೈಜತೆಯನ್ನು ಚಿಂತನೆ ಮಾಡಿ ಅರ್ಥ ಮಾಡಿದ್ರೆ ಎಡ ಅಂದ್ರೆ ಒಂದು, ಬಲ ಅಂದ್ರೆ ಒಂದೇ, ಎರಡಾಗುವ ಸಾಧ್ಯವಿಲ್ಲ. ಅಲ್ಲಿ ಎಡ ಒಂದೇ, ಬಲ ಒಂದೇ. ಎಡಬಲ ಹೇಳಿದ್ದು ಶಿವಂದು, ಅಂದರೆ ರುದ್ರನ ಬಗ್ಗೆ ಹೇಳ್ತಾ ಮುಂದೆ ಹೇಳಿದಾರೆ, ರುದ್ರಾಯ ನಮೋಸ್ತು ಅಂತ. ಅವನ ಒಂದು ಸ್ವರೂಪ ಶರಭ, ಶರಭಕ್ಕೆ ಎಂಟು ಕಾಲಿದೆ ಹೊರತು ಆ ರುದ್ರನಿಗೆ ಶಿವನಿಗೆ ಎರಡೇ ಕಾಲು ಅನ್ನೋ ರೀತಿಯಲ್ಲಿ ವಿವರಿಸಿದ್ದಾರೆ. ಹೇಳಿದ್ದು ಶರಭ ಅಂತ ಹೇಳುವ ಪ್ರಾಣಿಯೇ ಇಲ್ಲ, ಹಾಗೆ ಶರಭನಿಗೆ ಎಂಟು ಕಾಲು ಇದೆ ಅಂತ ಹೇಳಿದ್ದಲ್ಲ. ಅಲ್ಲಿ ಶಿವವೇ, ಶುಭವೇ ಪ್ರಕೃತಿಯನ್ನು ಅಷ್ಟವಿಧದಲ್ಲಿ ಒತ್ತಿ ಹಿಡ್ಕೊಂಡಿರ್ತದೆ ಈ ಸಮಾಜವನ್ನು. ಅದನ್ನು ಜಯಿಸಬೇಕಾದ್ರೆ ಮನಸ್ಸಿಗೆ ಮಾತ್ರ ಸಾಧ್ಯ ಇಲ್ಲ, ಸಾಧ್ಯವಿಲ್ಲ. ಎಂಟು ರೀತಿಯಲ್ಲಿ ಜೀವಿಯನ್ನು ತನ್ನ ಹಿಡಿದಲ್ಲಿ ಇಟ್ಕೊಂಡಿರ್ತದೆ, ಹಾಗಾಗಿ ಕಾಲಿನಲ್ಲಿ ಒತ್ತಿ ಹಿಡಿಯಿತು ಅಂತ. ಅದನ್ನು ಪಾದ ಅಂದರು, ಹಿಡಿದುಕೊಂಡಿದೆ ಅಂತ ಹೇಳುವಾಗ ಪಾದ ಅಂತ ಹೇಳಿದ್ರು. ಅಷ್ಟು ಬಿಟ್ಟರೆ ಅಲ್ಲಿ ಜೀವಿ ಅಂತ ಹೇಳಿದ್ದಲ್ಲ, ಈ ಪ್ರಾಪಂಚಿಕ ವ್ಯವಸ್ಥೆಯಲ್ಲಿ ಅದು ಸಹಜ, ಅದು ಶುಭ. ಜೀವಿಗೆ ಹಿತ, ಅಹಿತ ಅಲ್ಲ ಅಲ್ಲಿ. ಜೀವಿಗೆ ಬದುಕಬೇಕು, ಹೆಚ್ಚು ದೀರ್ಘಕಾಲ ಬದುಕಬೇಕು, ಇಷ್ಟವಾದನ್ನೆಲ್ಲ ತಿನ್ನಬೇಕು, ಅಂದವಾಗಿ ಕಾಣಬೇಕು, ಅಲಂಕಾರ ಮಾಡಿಕೊಳ್ಬೇಕು, ಸುಖ ಲೋಲುಪತೆ ಬೇಕು. ಎಂಟು ವಿಧದ ಅಪೇಕ್ಷೆ ಜೀವಿಗೆ, ಆಕ್ಷೇಪ ಅಲ್ಲ. ಆಕ್ಷೇಪ ಅಂದರೆ ಅದನ್ನೇ ಶುಭ ಅಂತ ಹೇಳೋದು, ಹೋಗ್ತಾನೆ, ಹೌದಲ್ಲ. ಹಾಗಾಗಿ ಶುಭ ಬೇಕು, ಶುಭ ಬೇಕು. ಆದರೆ ಶುಭವು ವಿವೇಕಯುಕ್ತವಾಗಿರಬೇಕು, ಹಾಗಾಗಿ ಎಡಕಾಲಿಂದ ಒತ್ತಿತು ಅಂತ ಹೇಳಿದ್ದು. ಅರ್ಥ ಆಯ್ತಾ? ಯಾಕೆ ಎಡ ಅಂತ ಹೇಳೋದು? ಅವಿವೇಕದ ಸಂಜ್ಞೆ. ಅವಿವೇಕದಿಂದ ಒತ್ತಿಸಿಕೊಳ್ಬೇಡ, ವಿವೇಕಯುಕ್ತನಾಗಿ ಒತ್ತಿಸಿಕೊ. ಜೀವನದಲ್ಲಿ ಸಂತೋಷ ಪಡು, ದುಃಖ ಪಡಬೇಕಂತ ಹೇಳಲಿಲ್ಲ. ಸಂತೋಷ ಪಡುವಾಗ ಇದು ಶಿವ ಕೊಟ್ಟದ್ದು ಅನ್ನೋ ಸತ್ಯ ಅರ್ಥ ಮಾಡಿಕೊ. ಹೊಟ್ಟೆ ತುಂಬ ಊಟ ಮಾಡು, ಆದರೆ ಅಡುಗೆ ಮಾಡಿದ ತಗೊಂಡು ದೇವರಿಗೆ ನೈವೇದ್ಯ ಮಾಡಿ ಊಟ ಮಾಡು. ಅವ ಕೊಟ್ಟದ್ದು ಒಂದಿನ ನೀವೇ ತಿನ್ಬೇಡ. ಈ ಆದರ್ಶವನ್ನು ಹೇಳ್ಕೊಂಡು ಎಂಟು ಕಾಲ ಎಂಟು ಭಾಗ ಜೀವನ ವಿಧಾನ. ಆ ಎಂಟು ಭಾಗ ಸುಖವಾಗಿ ನಿದ್ರೆ ಮಾಡಬೇಕನ್ಸುತ್ತೆ, ಮಲಗುವ ನಿದ್ರೆ ಮಾಡ್ತೀವಿ. ಒಂದ್ಸರಿ ನಾರಾಯಣ ಗೋವಿಂದ ಅಂತ ಹೇಳಿ ಮಲಗು, ಯಾಕೆ ಸುಮ್ಮನೆ ಮಲಗ್ತೀಯ? ಅದು ತಪ್ಪ, ಅದು ಶುಭವೇ. ಒಳ್ಳೆ ನಿದ್ದೆ ಬರೋದು ಶುಭವೇ ಅಲ್ಲಂತಲ್ಲ, ಆದರೆ ಶುಭ ಆ ನಿದ್ದೆ ಬರುವಂತೆ ಮಾಡಬೇಕಂತ ಭೂಮಿಕೆಯನ್ನು ಕಲ್ಪನೆ ಮಾಡಬೇಕು ಅಂತ ಶಿವ. ಹಾಗಾಗಿ ಮಲಗುವಷ್ಟು ಒಂದ್ಸರಿ ಗೋವಿಂದ ನಾಮಸ್ಮರಣೆ ಮಾಡು, ಶಿವ ಶಿವ ಅಂಥೇಳಿ ಮಲಗು ಅಂತದೆ. ಗೊತ್ತಾಯ್ತಲ್ಲ, ಹಾಗೆ ಆ ಜೀವನಾದರ್ಶವನ್ನು ಹೇಳ್ಕೊಂಡೋಯ್ತು. ಅದು ಹೇಳೋದಾದ್ರೆ ಒಂದೊಂದು ವಿಚಾರಗಳು ಅಷ್ಟು ಅದ್ಭುತವಾಗಿ ಸಂಯೋಜನೆ ಮಾಡಿದೆ. ಆ ರೀತಿ ಹೇಳುವಾಗ ಮೇಘಕ್ಕೆ ಎಲ್ಲಿ ಅರ್ಥ? ಆ ರೀತಿ ಹೇಳುವಾಗ ಮೇಘಕ್ಕೆ ಎಲ್ಲಿ ಅರ್ಥ ಆಯಿತು? ಮೇಘಕ್ಕೆ ತಾತ್ಪರ್ಯ ಒಂದೊಂದು ಶಬ್ದಕ್ಕೂ ಅಲ್ಲ, ಆವರಿಸಿದ ಮೇಘ, ಮನಸ್ಸಿಗೆ ಆವರಿಸಿದಂಥ ಮೇಘ. ನಮಗೆ ಶಿವನಾಮ ಜಪ ಮಾಡೋಕ್ಕೆ ಬರೋದೇ ಇಲ್ಲ, ನೆನಪಾಗೋದಿಲ್ಲ. ಯಾಕೆ? ಮನಸ್ಸಿಗೆ ಕತ್ತಲೆ ಆವರಿಸಿದೆ, ಮೇಘ ಆವರಿಸಿದೆ. ಮಲಗುವಾಗ ಶಿವನಾಮ ಜಪ ಮಾಡೋಕ್ಕೆ ಯಾರಿಗೂ ಕಷ್ಟ ಇಲ್ಲ. ಶಿವ ಶಿವ ಅಂತ ಹೇಳೋಕೆ ಏನು ಕಷ್ಟ ಇಲ್ಲ, ನಾರಾಯಣ ನಾರಾಯಣ ಅಂತ ಹೇಳೋಕೆ ಕಷ್ಟ ಇಲ್ಲ, ಗೋವಿಂದ ಗೋವಿಂದ ಅಂತ ಹೇಳೋಕೆ ಕಷ್ಟ ಇಲ್ಲ. ಆದರೆ ಯಾರು ಹೇಳೋದಿಲ್ಲ, ಯಾಕೆ ಹೇಳೋದಿಲ್ಲ? ಏರಿ ನಾವು ಮಲಗಿರ್ ಸರಿ, ನಾವು ಮಲಗ್ತೇವೆ. ಹಾಸಿಗೆ ಇದೆ, ಭದ್ರತೆ ಇದೆ, ಬಾಗಿಲು ಹಾಕಿದ್ವಿ, ಲಾಕ್ ಮಾಡ್ಕೊಂಡಿದೆ, ಫ್ಯಾನ್ ಇದೆ, ಎ ಸಿ ಇದೆ ಅಂತ ಹೇಳಿ ಕರ್ಮನೇ ಮಲಗ್ತೇವೆ ನಾವು. ಅದು ಏನಿದ್ರು ನಾರಾಯಣ ಇಲ್ಲಿರೋದು ಏನು ಇಲ್ಲ ಅಂತ ಗೊತ್ತೇ ಇಲ್ಲ. ಹಾಗೆ ನಾರಾಯಣ ಧ್ಯಾನ ಮಾಡಿ ಮಲಗು ಅಂತ ಹೇಳೋದೇ ಉದ್ದೇಶ. ಹಾಗಾಗಿ ಮೇಘ ಮನಸ್ಸಿಗೆ ಆವರಿಸಿದ ಮೇಘ ಇಲ್ಲ, ಒಂದು ಮನಸ್ಸಿಗೆ ಆವರಿಸಿದ ಮೇಘಕ್ಕೆ ಎಂಟು ಕಾಲು. ಹಾಂ, ಮೇಘ ಎಂಟು ಕಾಲು ಅಂದರೆ ಕಾಲಂತ ಕಲ್ಪನೆ ಮಾಡಬೇಡ. ಎಂಟು ವಿಧದಲ್ಲಿ ಮನುಷ್ಯನನ್ನು ಅದು ಜೀವಿಯಲ್ಲ. ಹಾಗಾಗಿ ಆ ಜೀವಿ ಮನುಷ್ಯನನ್ನು ಅದು ಏನು ಹಿಡಿದಿರುತ್ತೆ ಅದನ್ನು ಗೆಲ್ಲುವುದು ಮನಸ್ಸು. ಎರಡು ಎರಡು ರೆಕ್ಕೆ, ಎರಡು ರೆಕ್ಕೆಗಳು, ಎರಡು ಭಾಗಗಳು ಜೀವನವೇ. ಹಾಗೆ ಎರಡು ಭಾಗ, ಈಗ ವೇದ ಹೇಳುತ್ತೆ ದ್ವಾಸೋಪರ್ಣ ಅಂತ ಎರಡು ರೆಕ್ಕೆ ಅಂತ ಯಾಕೆ ಹೇಳ್ತು? ಎರಡು ಭಾಗ ಇದೆ ಜೀವನದಲ್ಲಿ. ಒಂದು, ಎಲ್ಲವುದಕ್ಕೂ ಕೃತಜ್ಞರಾಗಿ ಬದುಕುವಂಥದ್ದು ಇಲ್ಲ. ಎರಡನೆಯದಾಗಿ ಪುರುಷ ಪ್ರಯತ್ನದಿಂದ ಸಾಸುವಂಥದ್ದು. ಎರಡು ಭಾಗ, ಪ್ರಯತ್ನದಿಂದ ಸಾಸಿಕೋ, ಆದರೆ ಪ್ರಯತ್ನಕ್ಕೆ ಫಲ ಕೊಡುವುದು ಭಗವಂತ ಅನ್ನೋ ಸತ್ಯ ಅರ್ಥ ಮಾಡಿಕೋ. ಆ ಸತ್ಯವನ್ನು ಜ್ಞಾಪಕ ಮಾಡಿಕೋ. ಇನ್ನು ಪ್ರಾಪ್ತವೇ ಕರ್ಮ ಋಣ ಪ್ರಾಪ್ತ ಬಂದುಬಿಡುತ್ತೆ. ಒಬ್ಬನೇ ಮೂಗು ಮಾತಾಡೋಕೆ ಬರೋದಿಲ್ಲ, ಕೈಕಾಲಿಲ್ಲ, ಏನೂ ಇಲ್ಲ, ಆದರೆ ಅವನಿಗೆ ಜೀವನಕ್ಕೆ ಕೊರತೆ ಇಲ್ಲ, ಭಗವಂತ ಕೊಟ್ಟಿದ್ದಾನೆ. ಅರ್ಥ ಆಯ್ತಾ? ಎಷ್ಟು ಜನ ಇಲ್ಲ ಅಂತ ಅವನು ಓಡಾಡೋಕ್ಕೂ ಆಗೋದಿಲ್ಲ, ಮಲಗದಲ್ಲೇ ಇರ್ತಾರೆ, ಅವರಿಗೂ ಜೀವನಕ್ಕೆ ಕೊರತೆ ಇಲ್ಲ. ಅದು ಅವನ ಕರ್ತವ್ಯ, ಅವನಿಗೆ ಆಹಾರ ಕೊಡಬೇಕು, ಅವನ ಜೀವನ ಕೊಡಬೇಕು. ಅವನಿಗೆ ಯಾವ ಜ್ಞಾನವೂ ಇಲ್ಲ, ದೇವರ ಕಲ್ಪನೆ ಇಲ್ಲ. ಇಲ್ಲ ಅಂದ ತಕ್ಷಣ ಅವ ತಪ್ಪುಗಾರ ಅಂತ ಅರ್ಥ ಅಲ್ಲ, ಅವನಿಗೆ ಶಿಕ್ಷಣವೂ ಬೋಧನೆ ಆಗೋದಿಲ್ಲ, ಯಾಕಂದರೆ ಆ ಜ್ಞಾನ ಬುದ್ಧಿ ಇಲ್ಲ. ಆದರೆ ಬದುಕು ಅವನಿಗೂ ಕೊಡಬೇಕಾದ ಭಗವಂತನ ಕರ್ತವ್ಯ. ಹಾಗಾಗಿ ಆ ಮೂಢ ಪ್ರಕೃತಿಯ ಜೀವನಗಳ ಭಾಗವನ್ನು ಪ್ರಾಪ್ತವನ್ನು ಮಾತ್ರ ಅನುಭವಿಸುವಂಥದ್ದು ಜ್ಞಾನಯುಕ್ತವಾಗಿ ಪೌರುಷಯುಕ್ತವಾಗಿ ಪ್ರಯತ್ನಪೂರ್ವಕವಾಗಿ ಪಡೆದ ಜೀವನವನ್ನು ಸಾಧಿಸುವುದು. ಎರಡೂ ಜೀವನವೇ, ವ್ಯತ್ಯಾಸ ಅಲ್ಲ. ಈ ಜೀವನವೂ ಶ್ರೇಷ್ಠ, ಆ ಜೀವನವೂ ಶ್ರೇಷ್ಠ, ನಿಕೃಷ್ಟ ಅಲ್ಲ. ಆದರೆ ಅದು ಎರಡರಲ್ಲೂ ಬೇಕಾದ್ದು ಆ ಭಗವಂತನ ಮೇಲಿನ ನಿಷ್ಠೆ.
ಶ್ರದ್ಧೆ ಭಕ್ತಿ ಅವ ಕೊಟ್ಟದ್ದು ಎನ್ನುವ ಕಲ್ಪನೆಯನ್ನು ಹೊಂದಬೇಕು ಅಂತ ಹೇಳುವುದೇ ಇದರರ್ಥ. ಹಾಗೆ ಸಿಂಹ ಮುಖ ಅಂತ ಅದಕ್ಕೆ ಏನು ಅರ್ಥ ಅಂತ, ಅಥವಾ ಧೈರ್ಯ ಅಂತನಾ ಸಿಂಹ? ಧೈರ್ಯ ಮಾತ್ರ ಅಲ್ಲ ಸಿಂಹಮುಖಕ್ಕೆ ವ್ಯಾಪ್ತಿ. ನರಸಿಂಹಾವತಾರ ಕಾಲದಲ್ಲಿ ಅಥವಾ ಅದರ ನಂತರವೂ ಬಲಿಯ ಕಾಲದವರೆಗೂ, ಬಲಿಚಕ್ರವರ್ತಿಯ ಕಾಲದವರೆಗೂ ಮನುಷ್ಯನ ಮುಖಕ್ಕೆ ಮನುಷ್ಯ ಮುಖ ಅಂಥೇಳಿ ಪ್ರತ್ಯೇಕವಾಗಿ ಹೀಗೆ ಅಂತ ಸ್ವರೂಪ ನಿರ್ಣಯ ಇಲ್ಲ. ಅವರವರ ಪ್ರವೃತ್ತಿಗೆ ಆದರ್ಶದ ಮುಖ ಬರ್ತಾ ಇತ್ತು. ಈಗಲೂ ವಿಜ್ಞಾನ ಹೇಳುತ್ತೆ ಅಗತ್ಯಕ್ಕೆ ತಕ್ಕ ಅಂಗ ಸೃಷ್ಟಿಯಾಗುತ್ತೆ ಅಂತ. ಆವಾಗ ಹಾಗೆ ಮುಖಗಳ ವ್ಯತ್ಯಾಸ ಇತ್ತು, ಗದ್ದ ಮುಖ, ಶೇನ ಮುಖ, ಹೀಗೆ ಎಷ್ಟೆಷ್ಟು ವೇದ ದೃಷ್ಟಾರಲ್ಲ ಸುಖ ಇಲ್ಲವಾ. ಹಾಗೆ ಮುಖದ ಕಲ್ಪನೆಯನ್ನು ಪ್ರತ್ಯೇಕವಾಗಿ ಗುರುತಿಸಿ ಅಂದರೆ ಅವರ ಪ್ರವರ್ತನೆ ಗುಣ ಇವನ್ನಾಧರಿಸಿ ಆ ಮುಖ ಕಲ್ಪನೆ ಮುಖ ಇದಲ್ಲ. ಈ ಆಧಾರದ ಸ್ವಾಭಾವಿಕ ಜನ್ಯ ಮುಖದ ಆಧಾರವಲ್ಲ. ಈಗ ಬೀಜದಂತೆ ಸೃಷ್ಟಿ ಅನ್ನುವ ನಿಯಮ ಅದು ಬಲಿಚಕ್ರವರ್ತಿಯ ಕಾಲದಲ್ಲಿ, ನಂತರ ಉತ್ತಮ ತಾಮಸ ರೈವತರ ಕಾಲದಲ್ಲಿ ಬಂದಂಥ ಒಂದು ಬಳಕೆ. ಸೃಷ್ಟಿ ನಿಯಮ ಹೀಗಿರಬೇಕು. ನಮ್ಮ ತಿರುಕ ಸಂಹಿತೆಯಲ್ಲಿ ಬರ್ದೇನೆ ರೈವತನ ಕಾಲದಲ್ಲಿ ಪ್ರತಿಯೊಂದಕ್ಕೂ ಇಂಥ ರೂಪ, ಅದೇ ರೂಪ, ಅದೇ ನಿರ್ಣಯ. ವ್ಯಕ್ತಿ ವಸ್ತುವನ್ನು ಗುರಿಸುವುದು ಆ ರೂಪದಿಂದ ಗುರಿಸಬೇಕು ಅಂತ ನಿಯಮ ಬಂತು ರೈವತನ ಕಾಲದಲ್ಲಿ. ಅಲ್ಲಿವರೆಗೂ ಮುಖಕ್ಕೆ ಬೇರೆ ಬೇರೆ ರೀತಿಯ ಚಿತ್ರಾವರಣಗಳು ಚಾಲ್ತಿಯಲ್ಲಿತ್ತು. ಹಾಗಾಗಿ ಮುಖ ಪ್ರಧಾನವಲ್ಲ. ನರಸಿಂಹ ಅಂತ ಹೇಳೋದು ಕೂಡ ಆ ಕಾಲದ ಒಂದು ಕಲ್ಪನೆಯ ಸ್ವರೂಪ, ಅಂದರೆ ವಿಕೃತಿ, ಸುಕೃತಿ ಅಲ್ಲ. ಸಿಂಹ ಎಂದು ಗುರುತಿಸಬೇಕಾಗತಕ್ಕಂಥ ಇದು ಇಲ್ಲ. ಈಗ ನಂತರದ ಚಿತ್ರಕಾಲದಲ್ಲಿ ಸ್ವಲ್ಪ ಸಿಂಹ ನೋಡಿ ನೋಡಿ ಸಿಂಹ ಹೀಗೆ ಅಂತ ಎಲ್ಲ ಇದು ಮಾಡಿಬಿಟ್ರೆ ನಿಜವಾಗಿ ಸಿಂಹವನ್ನು ಅವರು ನೋಡಿ ಬರೆದಿರೋದಲ್ಲ, ಅಥವಾ ನಿಜವಾದ ಸಿಂಹ ಸ್ವರೂಪವನ್ನು ಕೊಟ್ಟು ಇಲ್ಲ. ನಿಜವಾದ ಸಿಂಹ ಸ್ವರೂಪ ಕೊಡಬೇಕಾದ್ರೆ ಮುಖ ಚಪ್ಪಟೆ ಆಗಿರುವುದಿಲ್ಲ, ಸಿಂಹದ ಮೂತಿ ಇರ್ತದೆ. ಮೂತಿ ಬಿಡಿಸಿರ್ತಾರೆ ಸಿಂಹನಲ್ಲಿ ಇಲ್ಲ, ಮುಂದಿರೋದಿಲ್ಲ ಸಿಂಹ ಮುಖ ನೋಡಿದರೆ ಮುಂದಿರ್ತದೆ. ಹಾಗೆ ಚಿತ್ರದಲ್ಲಿ ಹಾಗಿಲ್ಲ. ಅಂದರೆ ವಿಕೃತಿಯೇ ಸಹಜವಾಗಿ ಸೃಷ್ಟಿಯಾಗಬೇಕು, ರೂಪ ಪಡಿಬೇಕು, ಅದರಿಂದ ಮಾತ್ರ ಹಿರಣ್ಯಕಶಿಪುವಿನ ನಾಶ ಸಾಧ್ಯ ಅನ್ನುವ ಕಾರಣಕ್ಕೆ ವಿಕೃತ ಸ್ವರೂಪದಲ್ಲಿ ಆಗ ಸೃಷ್ಟಿಯಾಯಿತು. ಆದರೆ ಅಲ್ಲಿ ಆ ಕಾಲದಲ್ಲಿ ಮಾತ್ರ ಮುಖ ಪ್ರಧಾನವಾಗಿರಲಿಲ್ಲ. ಹಾಗಾಗಿ ಹೇಳಿದ್ದು ನನ್ನಲ್ಲಿ ನರ ಇಲ್ಲ ಅಂತ ಹೇಳಿದ್ದೆ ಬರ್ದೇ ಅಲ್ಲ. ಆ ಕಾಲದಲ್ಲಿ ಆ ರೂಪಕ್ಕೆ ನರ ಅನ್ನುವ ಇದು ಕೊಟ್ಟಿಲ್ಲ. ಈ ಶರಭೋಪನಿಷತ್ತಿನ ಮೇಲೆ ಶರ ವರ್ಷಧಾರೆಯೇ ನಡೆದಿದೆ. ಶೈವ ಸರ್ವಸ್ವ ಖಂಡನಂ 16ನೇ ಶತಮಾನದಲ್ಲಿ ವಿಜಯೇಂದ್ರ ತೀರ್ಥರು ಅಲ್ಲಿಂದ ಆರಂಭಿಸಿ ಹಲವಾರು ಚರ್ಚೆಗಳು ಇದನ್ನೆಲ್ಲ ನೋಡಿದಾಗ ಸಮಾಜದಲ್ಲಿ ಈ ಶರಭೋಪನಿಷತ್ತು ಕೊಟ್ಟಿರುವಂಥದ್ದೇನು, ನಾನು ನೋಡಿದ ಹಾಗೆ ಜಗಳ ಬಿಟ್ಟರೆ ಬೇರೇನು ಕೊಟ್ಟಿಲ್ಲ ಇದು. ಮತ್ತು ಈ ಉಪನಿಷತ್ತಿನ ಪ್ರಸ್ತುತಿ ಇದು ನಿಜವಾಗಲೂ ಮೂಲ ಉಪನಿಷತ್ತುಗಳಲ್ಲಿ ಇತ್ತೇ ಅಥವಾ ಇತ್ತೀಚೆಗೆ ಸೇರಿಸಲ್ಪಟ್ಟಿರೋದೆ ಅಂತ ಅನುಮಾನ ಬರ್ತದೆ. ಯಾಕೆಂದರೆ ಅದರ ವ್ಯಾಖ್ಯಾನಗಳು ಅಥವಾ ಅದನ್ನು ನೀವೀಗ ಮೇಘ ಸ್ವರೂಪದಲ್ಲಿ ಹೇಳ್ತಾ ಇದ್ದೀರಾ, ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ಪೌರಾಣಿಕ ಪ್ರಹಸನಗಳು ಕೂಡ, ವರಾಹ ಪುರಾಣ ಆಗಲಿ ಮಾರ್ಕಂಡೇಯ ಪುರಾಣ ಆಗಲಿ, ಅಲ್ಲೆಲ್ಲ ಬೇರೆ ಬೇರೆ ರೀತಿ ಚಿತ್ರಣಗೊಂಡಿದೆ. ಮತ್ತು ಶರಭದ ಮೂರ್ತಿಕಲ್ಪ ಕೂಡ ಇದೆ ತಮಿಳ್ನಾಡಲ್ಲಿ, ಅಷ್ಟಮೂರ್ತಿ ಅದು ಎಂಟು ಕಾಲಿರುವಂಥದ್ದಾಗಲಿ, ಆ ರೀತಿ ಆಗಮಕ್ಕೂ ಅದಿದೆ. ನಂತರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಕಥೆಯಲ್ಲೇ ಇದರಲ್ಲೇ ಬರುವ ಹಾಗೆ ಪ್ರತ್ಯಂಗಿರ ದೇವಿಯ ಒಂದು ಕಥೆ ಕೂಡ ಬರ್ತದೆ. ಶರಭವನ್ನು ಹತ್ತಿಕ್ಲಿಕ್ಕಾಗಿ ಪ್ರತ್ಯಂಗಿರ ದೇವಿಯ ಸೃಷ್ಟಿಯಾಗ್ತದೆ ಅನ್ನುವ ಒಂದಿದೆ. ಈ ರೀತಿ ಹಲವಾರು ಪೌರಾಣಿಕ ಕಲ್ಪನೆಗಳು ಅದರಲ್ಲಿದೆ. ಮತ್ತು ಅದು ಶರಭದ ಪ್ರಯೋಗವು ಕೂಡ ಕ್ಷುದ್ರ ಪ್ರಯೋಗವು ಸಮಾಜದಲ್ಲಿ ನಡೀತಿದೆ. ಅದರಿಂದ ಬಳಸ್ಕೊಂಡು ಅದರ ದೇವಸ್ಥಾನಗಳಾಗಲಿ ಪ್ರಯೋಗಗಳಾಗಲಿ ಕ್ಷುದ್ರ ರೀತಿಯಲ್ಲಿ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯಂಗಿರ ದೇವಿ ಕೂಡ ಕ್ಷುದ್ರವಾಗಿ ನಡೀತಾ ಇದೆ. ಅಲ್ಲ ಕರೆಕ್ಟ್, ಇದರಲ್ಲಿ ಒಂದೊಂದೇ ಉದಾಹರಣೆ ಕೊಡು, ಒಂದೊಂದೇ ಹೇಳ್ಕೊಂಡು ಹೋಗ್ತಾ ಇಲ್ಲ. ಇಷ್ಟು ಉದ್ದನೇ ಪ್ರಶ್ನೆ ಕೇಳಿದ್ದೆ, ಇದಕ್ಕೆ ಒಟ್ಟು ಕಡಿಮೆ ಅಂದರೆ 18 ಪುರಾಣ ಬಿಡಿಸ್ಬೇಕು ನಾನು. ಅಲ್ಲ ಆರಂಭದಲ್ಲಿ ಒಂದು ಪುರಾಣ ಬಿಡಿಸಿದ್ರೆ ಆಗೋದಿಲ್ಲ. ಈಗ ಮೊದಲಾಗಿ ನಿಮ್ಮದು ಇದ್ದದ್ದು ಈಗ ಐತಿಹಾಸಿಕ ಘಟನೆ. ಯಾರು ಹಿರಣ್ಯಕಶಿಪುನಿಂದ? ಅಲ್ಲ ಹಿರಣ್ಯಕಶಿಪು ಬೇಡ, ಯಾರೋ ಗುರುಗಳು ಬಂದು ಇದರ ಉಪದೇಶ ಇದ್ರ ಬಗ್ಗೆ ಖಂಡನೆ ಮಾಡಿದ್ರಲ್ಲ ವಿಜಯೇಂದ್ರ ತೀರ್ಥರು, ವಿಜಯೇಂದ್ರ ಶೈವ ಸರ್ವಸ್ವ ಖಂಡನ. ಅಲ್ಲಿ ಅವರಿಗೆ ಅವರ ಅಧ್ಯಯನ ಅಥವಾ ಅವರ ಒಂದು ಸಾಧನೆ, ಅವರ ತಿಳುವಳಿಕೆಯ ಮೇರೆಗೆ ಅವರು ಅದನ್ನು ಖಂಡಿಸಿದರು. ಅವರಿಗೆ ಖಂಡಿಸುವ ಉದ್ದೇಶ ಇದ್ದದ್ದು ಶರಭೋಪನಿಷತ್ತನ್ನಲ್ಲ, ಸ್ಮಾರ್ಥ ಮಾಧ್ವ ವೈಷ್ಣವ ತತ್ವಗಳನ್ನು ಖಂಡಿಸುವ ಉದ್ದೇಶ ಇತ್ತು. ಅದಕ್ಕಾಗಿ ಇದನ್ನು ಒಂದು ಉಪಮಾನೆಯಾಗಿ ತಗೊಂಡು ಈ ಶರಭೋಪನಿಷತ್ತು ಇತ್ತೀಚಿನ ಒಂದು ಖಂಡಿತ ಅಲ್ಲ,
ಇದಕ್ಕೆ ತುಂಬ ಇತಿಹಾಸ ಇದೆ. ತುಂಬ ಇತಿಹಾಸ ಅಂದರೆ ಈ ಸರ್ವೋಪನಿಷತ್ತನ್ನು ಯಾರು ಈಗ ಯಜುರ್ವೇದ ರೀತಿಯ ಅದನ್ನು ಪ್ರಯೋಗ ಬಳಸಿದ ಸಾಧನೆ ಮಾಡಿದ ಲಕ್ಷಾಂತರ ಋಷಿಗಳು ಸಿಗ್ತಾರೆ. ಅವರೆಲ್ಲರೂ ಇದನ್ನು ಬಳಸಿದ್ದಾರೆ, ಈ ಶರಭ ಮತ್ತು ವಿಶ್ವಕರ್ಮ ಎರಡು ಉಪನಿಷತ್ತನ್ನು ಎಲ್ಲರೂ ಬಳಸಲೇಬೇಕು. ಯಾಕಂದರೆ ಅಲ್ಲಿ ಮನಸ್ಸಿಗೆ ಮತ್ತು ಪ್ರಕೃತಿಗೆ ತನ್ಮಯತೆ ತರೋದಕ್ಕೆ ಒಂದು ಹೊಂದಾಣಿಕೆ ತಂದುಕೊಂಡೇ ಆಗ ಮುಂದರಿಬೇಕು. ಹಾಗಾಗಿ ಬಳಸಲೇಬೇಕು. ಯಾವುದೇ ಈ ರೀತಿಯ ದೀರ್ಘಸತ್ರ ಯಾಗ ಮಾಡಬೇಕಾದರೂ ದೀರ್ಘಸತ್ರ ಯಾಗದ ಉದ್ದೇಶವೇ ಜ್ಞಾನಾರ್ಜನೆ. ಅದಕ್ಕಾಗಬೇಕಾದ್ರೆ ಜ್ಞಾನಕ್ಕೆ ಮನಸ್ಸು ಒಗ್ಗದಿದ್ದರೆ ಜ್ಞಾನ ಪ್ರಾಪ್ತಿ ಖಂಡಿತ ಸಾಧ್ಯವಿಲ್ಲ. ಮನಸ್ಸು ಬೇಕೆ, ಮನಸ್ಸಿಲ್ಲದೆ ಮಾಡೋಕ್ಕಾಗತ್ತಾ? ಆ ಮನಸ್ಸನ್ನು ಹೊಂದಾಣಿಕೆ ಮಾಡೋದು, ಅದರ ಮೇಲೆ ಹಿಡಿತು ಸಾಧಿಸೋದು, ಅದೆಲ್ಲ ಅಗತ್ಯ. ಹಾಗಾಗಿ ಈ ಕಾಲದಿಂದಲ್ಲ, ಯಾವುದೋ ಕಾಲದಿಂದ ಇತ್ತು, ಆ ನಂತರ ಘಟಿಸಲ್ಪಟ್ಟದ್ದಲ್ಲ. ಭಾಸ್ಕರ್ ಭಟ್ರು ಆಗ ಹೇಳಿದರು ಯಾವುದೋ ಇತ್ತೀಚಿನ ಉಪನಿಷತ್ತನ್ನು ಕಾಣುತ್ತೆ ಅಂತ. ಇಲ್ಲಿ ಸೇರಿರುವ ಸಾಹಿತ್ಯ ನಂತರ ಭಾಷ್ಯಕಾರರು ಹಲವು ಸಾರಿ ತಿದ್ದುಪಡಿಯೂ ಮಾಡಿದ್ದಾರೆ. ಕೆಲವು ಶಬ್ದಗಳು ಅವರಿಗೆ ಸರಿ ಅನಿಸಿದಾಗ ತಿದ್ದುಪಡಿ ಮಾಡ್ಕೊಂಡು ಹೋಗಿದ್ದಾರೆ. ತಿದ್ದುಪಡಿಯೂ ಕೂಡ ಕೆಲವೊಂದಿಷ್ಟು ಅಲ್ಲಿ ಮೂಲಪಾಠದಲ್ಲಿ ಸಿಕ್ಕೋದಿಲ್ಲ, ಆ ತಿದ್ದುಪಡಿ ಮಾಡಿದ ವಿಚಾರ. ಆದರೆ ಇಲ್ಲಿ ಅತಿ ಮುಖ್ಯವಾಗಿ ಸಂಬಂಧಿಸಿದ್ದು ಪ್ರಕೃತಿಯಲ್ಲಿರ್ತಕ್ಕಂಥ ಅವಿಕೃತಿ, ವಿಕೃತಿ. ಆ ವಿಕೃತಿಯ ಸ್ವರೂಪವೇ ಮೂಲ ಚೈತನ್ಯ, ವಿಕೃತಿಯನ್ನು ಹುಟ್ಟುವಂಥದ್ದು. ಆ ಮೂಲ ಚೈತನ್ಯ ಭಾಗವನ್ನು ಮನಸ್ಸಿನೊಂದಿಗೆ ಮಾತ್ರ ಅನುಸಂಧಾನ ಮಾಡಲಿಕ್ಕೆ ಸಾಧ್ಯ ಅನ್ನೋದು ಸೈದ್ಧಾಂತಿಕವಾಗಿ ಸಿದ್ಧವಾಗಿದೆ. ಮತ್ತು ಈಗ ಇವತ್ತಿನ ಪ್ರಯೋಗದಲ್ಲೂ ಕೂಡ ಅದು ಸರಿಯಾಗಿ ಇದೆ ಅಂತ ನಮಗೆ ಕಂಡು ಬಂದಿದೆ. ಏನೋ ಏನಕ್ಕೇನು ಪ್ರಕಾರನೋ ಅವರಿಗೆ ಈ ಉಪನಿಷತ್ತಿನ ಭಾಗ ಸಿಕ್ತು, ಇದರಲ್ಲಿ ಅದನ್ನು ಖಂಡಿಸುವುದಕ್ಕೆ ಬಳಸಿರ್ಬೋದು. ಆ ಖಂಡನೆ ದೊಡ್ಡ ಮನುಷ್ಯನ ಮಾಡಿದ್ದು, ಅದನ್ನು ನಾವು ಖಂಡಿಸುವುದು ಬೇಡ ಹೆಚ್ಚಿಗೆ. ಆದರೆ ಇದರಲ್ಲಿ ಖಂಡನಾರ ವಿಷಯ ಏನೂ ಇಲ್ಲ, ಯಾವ ಜಗಳವೂ ಇಲ್ಲ. ತುಂಬ ಈಗಲೇ ಭಾಸ್ಕರ ಭಟ್ರೆ ಹೇಳಿದ್ರು ತುಂಬ ಶಾಂತವಾಗಿ ಸಮಾಧಾನವಾಗಿ ಹೇಳ್ಕೊಂಡು ಹೋಗುತ್ತೆ ಅಂತ. ಹೌದಾನೆ ಇಲ್ವಾ? ಅವರಿಗೆ ಖಂಡನೆ ಅಂತ ಅನಿಸ್ತಿರ್ಬೇಕು, ಅದಕ್ಕೇನು ಮಾಡೋಕ್ಕಾಗುತ್ತೆ? ಅವ್ರು ದೊಡ್ಡವ್ರು ಮಾತ್ರ. ಹಾಗಾಗಿ ಖಂಡನೆ ಮಾಡಿದ್ರು ಹೇಳಿದ್ರೆ ನಾವು ಆಕ್ಷೇಪ ಮಾಡೋದು ಬೇಡ. ಇದರಲ್ಲಿ ಖಂಡನಾರ ವಿಷಯ ಯಾವುದೂ ಇಲ್ಲ. ಸರ್ವೇ ದೇವ ಪಶುತಾಮ ವಾಪುಹು ಆ ಸ್ವಯಂ, ಅಲ್ಲಿ ಒಂದು ಆ ಅಕ್ಷರವನ್ನು ಬಿಟ್ಟು ಹೋಗುತ್ತೆ. ಆ ಸ್ವಯಂ ತಸ್ಮಾತ್ ಪಶುಪತಿರ್ ಬಭೂವ ತಸ್ಮೈ ರುದ್ರಾಯ ನಮೋಸ್ತು. ಉದ್ದೇಶ ಏನಿದೆ ಅಂತ ಹೇಳಿದರೆ, ಪ್ರಪಂಚದ ಎಲ್ಲ ಜೀವಿಗಳನ್ನು ಸಮಾನವಾಗಿ ಬೆಳೆಸಿಕೊಂಡು ಹೋಗುವಂಥ ಸದುದ್ದೇಶದಿಂದ ಈ ರುದ್ರ ಅಂತ ಹೇಳೋದಿದೆ, ಶಿವ ಇದೆ. ಎಲ್ಲ ಜೀವಿಗಳಿಗೆ ಬೇಕಾದ ಶಿವವೇ. ಒಂದು ಕೀಟಕ್ಕೂ ತಾನು ಬದುಕಬೇಕು, ತಾನು ಆಹಾರ ತಿನ್ನಬೇಕು, ತಾನು ಚೆನ್ನಾಗಿರಬೇಕು ಅನ್ನೋ ಆಸೆ ಒಂದು ಕೀಟಕ್ಕೂ ಇರ್ತದೆ. ಅದಕ್ಕೂ ಅದರದ್ದು ಸಂಸಾರ ಇರ್ತದೆ, ಅದಕ್ಕೂ ಅದರದ್ದಾದ ಮನೆ ಇರ್ತದೆ, ಎಲ್ಲ ವ್ಯವಸ್ಥೆಗಳು ಇರ್ತದೆ. ನಮಗೆ ಗೊತ್ತಿಲ್ಲದೇ ಇರ್ಬೋದು. ಒಂದು ಸಾಮಾನ್ಯ ಒಂದು ಸಣ್ಣ ಹಕ್ಕಿಯು ತನಗೊಂದು ಗೂಡು ಕಟ್ಟಿಕೊಳ್ಳುತ್ತೆ, ಅಲ್ಲಿ ಎರಡು ಮೊಟ್ಟೆ ಇಡ್ತದೆ, ಮರಿ ಮಾಡ್ತದೆ, ಅದರ ಸಂಸಾರ ಅಂತಿದೆ. ಅವಕ್ಕೆಲ್ಲವಕ್ಕೂ ನಮ್ಮ ಅಳತೆಯಲ್ಲಿ ಅಲ್ಲಿದ್ರೂ ಅವಳತೆಯಲ್ಲಿ ಅವಕ್ಕೆ ಜೀವನ ಇದೆ. ನಮ್ಮ ಅಳತೆಯಲ್ಲಿ ಅಲ್ಲದೇ ಇರ್ಬೋದು, ಜೀವನ ಇದೆ. ಆ ಎಲ್ಲವನ್ನೂ ಸಮಾನವಾಗಿ ಹೊಂದಿಸಿಕೊಂಡು ಹೋಗ್ತಕ್ಕಂಥದ್ದರಿಂದ ಪಶುಪತಿ ಅನ್ನಿಸಿಕೊಂಡ ಶಿವ. ನಮ್ಮನ್ನು ಮಾತ್ರ ಅಲ್ಲ, ನಮಗೆ ಮಾತ್ರ ಪಶುಪತಿ ಅಲ್ಲ, ಎಲ್ಲವೂ ಅಷ್ಟು ಮಾತ್ರ ಅಲ್ಲ. ಪಶು ಅಂದರೆ ಬರೇ ಈ ಪ್ರಾಣಿಜೀವಿಗಳು ಮಾತ್ರ ಅಲ್ಲ, ಇನ್ನಿತರೆ ವಸ್ತುಗಳು, ಜೀವನ ಅವಶ್ಯಕ ವಸ್ತುಗಳು, ಅದು ಪಶುವೇ. ಹಾಗಾಗಿ ಅವೆಲ್ಲ ಋಣದಿಂದ ಪ್ರಾಪ್ತವನ್ನು ಹೇಳುವಾಗ ಶ್ಲೋಕದಲ್ಲಿ ಹೇಳ್ತಾರೆ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ. ಪಶು ಅಂದರೆ ಬರೇ ದನ ಮಾತ್ರ ಅಲ್ಲ, ಅಥವಾ ಪ್ರಾಣಿಗಳು ಮಾತ್ರ ಅಲ್ಲ, ಅವನು ಬಳಸ್ತಕ್ಕಂಥ ಅವನ ಜೀವನಕ್ಕಾಗತಕ್ಕಂಥ ಎಲ್ಲ ವಸ್ತುಗಳು ಕೂಡ ಪಶುವೇ. ಗೊತ್ತಾಯ್ತಲ್ಲ? ಆ ದೃಷ್ಟಿಯಲ್ಲಿ ಚಿಂತನೆ ಮಾಡಿದೆ. ಅದಕ್ಕಾಗಿ ಅವನೇನು ಹೇಳಿದ್ದಾನೆ, ದಕ್ಷಯಜ್ಞೆ ಸುರಸಂಘಾನ್ ವಿಜಿತ್ಯ ವಿಷ್ಣುಂ ಭವಂದೋ ರಗಪಾಶೇ ನವೀರ ತಸ್ಮೇ ರುದ್ರಾಯ ನಮೋಸ್ತು. ದಕ್ಷಯಜ್ಞ ನಾವು ಕಥೆಯಲ್ಲಿ ಈಗ ನೋಡಿಕೊಂಡು ಅದೇ ದಕ್ಷರನ್ನು ಅದನ್ನೇ ನಾವು ಕಲ್ಪನೆ ಮಾಡಿಕೊಳ್ತೇವೆ. ಅವ ದಕ್ಷ ಪ್ರಜಾಪತಿಯಾಗಿದ್ದವನು, ಕೊನೆಗೂ ಅವನು ಪ್ರಜಾಪತಿತ್ವ ಸ್ಥಾನ ತೆಗಿಲಿಲ್ಲ, ತಲೆ ಮಾತ್ರ ತೆಗೆದದ್ದು. ತಲೆ ತೆಗೆದು ಆ ಅಹಂಕಾರ, ಮನಸ್ಸಿನ ಅಹಂಕಾರವನ್ನು ತೆಗೆದುಬಿಟ್ಟು ಕುದುರೆಯ ತಲೆಯನ್ನು ಇಡ್ತಾರೆ, ಮತ್ತು ಅವನು ಪ್ರಜಾಪತಿಯಾಗಿಯೇ ಇರ್ತಾನೆ. ಹೌದಾನೆ? ಹಾಗಾಗಿ ಮನಸ್ಸಿನ ಅಹಂಕಾರದಿಂದಾಗಿ ದಕ್ಷನ ಪ್ರವರ್ತನೆ ತಪ್ಪಾಯಿತು ಅನ್ನೋದಾಗತ್ತೆ ವಿನ ದಕ್ಷನಿಂದ ತಪ್ಪಲ್ಲ. ಅವನು ಪ್ರಜಾಪತಿ, ವಿದ್ಯಾವಂತ, ಬುದ್ಧಿವಂತ, ಜ್ಞಾನಿ. ದಕ್ಷ ಬ್ರಹ್ಮ ಅಂತ ಹೇಳ್ತಾನೆ, ಬ್ರಹ್ಮ ಸಮಾನದೇ ಅವರೆಲ್ಲರೂ, ಪ್ರಜಾಪತಿ ಅವರು ಬ್ರಹ್ಮ ಸಮಾನದೇ. ಅಂಥವನಿಂದ ಘಟಿಸಲ್ಪಟ್ಟಂಥ ಯಾಗವಿಧಿಯ ನಿರಾಕರಣೆ, ಯಾಗವಿಧಿಗೆ ನಿರಾಕರಣೆ ಮಾಡಿದ್ದ ಅವನು ತಪ್ಪು, ಮತ್ತೇನು ತಪ್ಪು ಮಾಡಿಲ್ಲ ಅವನು.
ಏನು ತಪ್ಪು ಮಾಡಿದ್ದಾನೆ? ಮತ್ತೇನು ಮಾಡಿಲ್ಲ. ಯಾಗ ವಿಧಿ ಅಂತ ಏನಿದೆ ಆ ಕಾಲಕ್ಕಿಂತ ಪೂರ್ವದಲ್ಲೇ ಸಿದ್ಧಗೊಂಡಂಥದ್ದು. ಹೇಗೆ ಮಾಡಬೇಕು ಯಾಗ ಅಂತ ಆ ಯಾಗ ವಿಧಿಯ ನಿರಾಕರಣೆ ಮಾಡಿ ಈಶಾನ್ಯ ಭಾಗವೇ ಯಾಗಕ್ಕಿಲ್ಲ ಅಂದಾಗ ಪ್ರಪಂಚವೇ ಇಲ್ಲ ಆಗುತ್ತೆ. ಆ ತಪ್ಪನ್ನು ಖಂಡಿಸುವುದು ಉದ್ದೇಶವಾಗಿ, ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ತಪ್ಪನ್ನು ಖಂಡಿಸಿ ಅವನನ್ನು ಕೊಲ್ಲಿಲ್ಲ, ಅವನ ಅಹಂಕಾರವನ್ನು ತೆಗೆದ. ಅಹಂಕಾರ ದಕ್ಷನ ಅಹಂಕಾರವನ್ನು ಶಿವ ತೆಗೆದು ಅವನಿಗೆ ಇದನ್ನು ಕೊಟ್ಟ. ಕುದುರೆ ತಲೆ ಅಂತ ಹೇಳ್ತೀರಿ, ಕುದುರೆ ತಲೆ ಅಲ್ಲ, ಅಹಂಕಾರ ತೆಗೆದಾಗ ಅವನಲ್ಲಿ ಸಹಜ ಸ್ವಭಾವ ಉತ್ಪನ್ನವಾಯಿತು ಅನ್ನೋದೇ ಅರ್ಥ ಅಲ್ಲಿ. ಪಪವಂಧೌರಗ ಪಾಶೇನ ವೀರ ಉರಗ ಪಾಶ, ಅದರಿಂದ ಉರಗ ಅಂದರೆ ಏನಳಿ, ಅದು ಮನಸ್ಸೇ. ಆ ಮನಸ್ಸಿನ ಪಾಶಕ್ಕೆ ಒಳಗಾದಂತಹ ಅವನನ್ನು ಜಯಿಸಿದ ಅಂತ ಹೇಳಿದೆ ಅಷ್ಟೆ. ಉರಗ ಅಂದರೂ ಮನಸ್ಸಿಗೆ ಹೇಳುವುದು, ಸರ್ಪಕ್ಕೂ ಮನಸ್ಸಿಗೆ ಹೇಳ್ತದೆ. ಹಾಗೆ ಪ್ರತಿಯೊಂದು ಶಬ್ದ ಬಳಕೆಯು ಇಲ್ಲಿ ಬಹಳ ವಿಶಿಷ್ಟವಾಗಿ ಅರ್ಥಪೂರ್ಣವಾಗಿ ನಮಗೆ ಬೋಧನೆ ಆಗಬೇಕು. ಹೇಳಿದ್ದು ವಿಕೃತಿಯನ್ನು ಮನಸ್ಸಿನಲ್ಲಿ ಸಂಯೋಜಿಸು ಅನ್ನೋದೇ ಎರಡು ಉಪನಿಷತ್ತಿನ ಒಟ್ಟು ಉದ್ದೇಶ. ಮನಸ್ಸಿನ ಸಂಯೋಜಿಸು, ಶ್ರದ್ಧಾ ಭಕ್ತಿಯಿಂದ ಮಾಡು, ಮನಸ್ಸಿನ ವಿಕೃತಿಯನ್ನು ಮನಸ್ಸಿಗೆ ವಿಕೃತಿಯನ್ನು ಆರೋಪ ಆಗು ಬಿಡಬೇಡ. ಮನಸ್ಸನ್ನು ವಿಕೃತಿಯಿಂದ ಆಳು, ವಿಕೃತಿಯನ್ನು ಆಳು ಮನಸ್ಸಿನಿಂದ, ಅದರ ಮುಖ್ಯನ ಜಯಿಸು ಅಂತ ಹೇಳೋದು ಈ ಎರಡು ಉಪನಿಷತ್ತಿನ ಮೂಲ ಉದ್ದೇಶವಾಗಿರ್ತದೆ. ಈ ತಾತ್ವಿಕ ವಿಶ್ಲೇಷಣೆಗೆ ನಮ್ಮ ಸಮ್ಮತಿ ಇದೆ, ಅದು ಬಹಳ ಸುಂದರವಾಗಿಯೂ ಕಾಣ್ತಾ ಇದೆ, ಒಪ್ಪತಕ್ಕದ್ದು ಕೂಡ. ಆದರೆ ಕಥಾನಕ ರೂಪದಲ್ಲಿ ನೋಡಬೇಕಾದ್ರೆ ಹಿರಣ್ಯಕಶಿಪು ಅನ್ನುವ ವ್ಯಕ್ತಿ ಇದ್ದ ಅಂತ ಆದರೆ, ನರಸಿಂಹ ಅನ್ನುವ ತತ್ವ ಅಲ್ಲಿ ಒಂದು ಭೌತಿಕ ಸ್ವರೂಪವನ್ನು ಪಡೆದು ಹುಟ್ಟಿತು ಅಂತ ಆದರೆ, ಆಗ ಈ ಶರಭ ಅನ್ನುವುದು ಒಂದು ಸ್ವರೂಪ ಪಡೆದು ಅಲ್ಲಿ ಹುಟ್ಟಿತು ಅಂತ ಆದರೆ, ಅದಕ್ಕೆ ಸಂಬಂಧಪಟ್ಟಂತಹ ಕಥಾನಕಗಳು ಬೇರೆ ಪುರಾಣಗಳಲ್ಲಿ ಬರ್ತದೆ. ಆಗ ಶರಭನಿಗೂ ಕೂಡ ನರಸಿಂಹನನ್ನು ಕೊನೆಗೊಳಿಸ್ಲಿಕ್ಕೆ ಮುಕ್ತಾಯ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನುವುದು ಒಂದು ಬರ್ತದೆ. ಆಗ ಮೊದಲಿಗೆ ವೀರಭದ್ರ ಬರ್ತಾನೆ ಅಂತ ಬರ್ತದೆ. ಆ ವೀರಭದ್ರನಿಗಾಗದಲ್ಲೇ ಇದ್ದಾಗ ಶರಭ ಬರ್ತಾನೆ ಅಂತ ಬರ್ತದೆ. ಶರಭನನ್ನು ನರಸಿಂಹನೇ ಗಂಡ ಬೇರುಂಡ ಸ್ವರೂಪವನ್ನು ಪಡೆದು ಶರಭನನ್ನು ಕೊಲ್ತಾನೆ ಅನ್ನೋದು ಒಂದು ಕತೆ ಬರ್ತದೆ, ಇದೊಂದಿದೆ. ಮತ್ತೆ ಪ್ರತ್ಯಂಗಿರಾದೇವಿ, ಪಾರ್ವತಿಗೆ ಪ್ರತ್ಯಂಗಿರಾದೇವಿ ಆಗಿಬಿಟ್ಟು ನರಸಿಂಹನನ್ನು ಕೊಲ್ತಾಳೆ ಅನ್ನೋದು ಬರ್ತದೆ. ಈ ರೀತಿ ಹಲವಾರು ಕಥಾನಕಗಳು ಅಲ್ಲಿ ಬರುವ ಕಾರಣದಿಂದ ಗೊಂದಲಮಯವಾಗಿದೆ ಅಲ್ಲಿ. ಆ ಪ್ರಹಸನವೇ ಗೊಂದಲಮಯವಾಗಿ ಹೇಳಿದ್ದು. ಪುರಾಣದ ಕಥೆಗಳೆಲ್ಲವನ್ನು ಹಾಗೆ ನೀವು ನೆಚ್ಚಿಕೊಂತ ಹೋದರೆ ಎಷ್ಟೋ ಗೊಂದಲ ಹುಟ್ಟುತ್ತೆ, ಒಂದಕ್ಕೊಂದು ವಿರುದ್ಧವಾಗುತ್ತೆ. ಅದರ ಮೂಲವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಪುರಾಣದ ಕಥೆ ಗೊಂದಲ ಅಲ್ಲ. ಈಗ ಪ್ರತ್ಯಂಗಿರ ಅಂತ ಹೇಳುವ, ಈಗಿನ ಜನರು ಏನೇನೋ ಬಳಸ್ತಾರೆ ಅದನ್ನು, ಏನೇನೋ ಮಾಡ್ತೇವೆ ಅಂತ. ಆಂಗ್ಯರಸರಿಗೆ ವರರೂಪದಲ್ಲಿ ಸಿಕ್ಕಿದ ಒಂದು ಶಕ್ತಿ ಅದು. ಭೃಗ್ವಾಂಗರಸರಿಗೆ ಬಹಳ ಹೋರಾಟ ಆಗುತ್ತೆ, ಅವರಲ್ಲೇ ಪರಸ್ಪರ ಭೇದ ಭಾವ ಹುಟ್ಟಿ ಬಹಳ ವರ್ಷಕಾಲ ಹೋರಾಟ ಆಗುತ್ತೆ. ಇದೇ ಪ್ರಣವದ ಒಂದು ಸ್ವರೂಪವೇ ಅವರ ವಿವಾದವನ್ನು ಬಿಡಿಸ್ತದೆ. ಆದರೆ ಆಂಗ್ಯರಸರು ಈ ಭೃಗುಗಳನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಮುಂದೆ ಇವರು ಆಪತ್ತು ಮಾಡ್ತಾರೆ ಅಂತ ಹೇಳಿದಾಗ ಆಂಗಿರಸರಿಗೆ ಯಾವುದೇ ವಿರೋಧ ಬಾರದ ಶಕ್ತಿ ಸ್ವರೂಪವಾಗಿ ಪ್ರಾಪ್ತವಾದಂಥದ್ದು ಪ್ರತ್ಯಂಗಿರ, ಪ್ರತಿ ಅಂಗಿರಸ ಅಂತೇಳಿ ಗೊತ್ತಾಯ್ತಲ್ಲ. ಆಂಗಿರಸ ರಕ್ಷಣಾತ್ಮಕವಾದ ಒಂದು ಶಕ್ತಿ, ಅದು ತಡೀತದೆ ಎಲ್ಲರನ್ನು. ವಸಿಷ್ಠನಲ್ಲಿ ಒಂದು ದಂಡ ಇತ್ತು, ಪಾಶಾಸ್ತ್ರ ಇದು ಬರಲಿ, ಯಾವ ಅಸ್ತ್ರಗಳು ಬರಲಿ, ಕಾಲಪಾಶ ಬಂದರೂ ಕೂಡ ಅದಕ್ಕೆ ಏನೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆ ಬ್ರಹ್ಮದಂಡಕ್ಕೆ ಆ ಶಕ್ತಿ ಇತ್ತು. ಹಾಗೆ ಒಂದು ಸದುದ್ದೇಶಕ್ಕಾಗಿ ಒಂದು ಸೃಷ್ಟಿಯಾದ ಒಂದು ವಿಚಾರವೇ ವಿನಃ ಪ್ರತ್ಯಂಗಿರ ಯಾವುದೇ ಕೆಟ್ಟ ಬಳಕೆ ಮಾಡೋಕ್ಕೆ ಬರೋದಲ್ಲ, ಅದು ಕೆಟ್ಟ ಕೆಲಸ ಮಾಡುವ ಪ್ರವೃತ್ತಿಯಲ್ಲ. ಈಗ ಬಳಕೆಯಲ್ಲಿ ಬಂದಿದೆ ಎಷ್ಟೋ ಜನ, ಸ್ವಲ್ಪ ಗಡಸಾದ ಸ್ವಲ್ಪ ದೂಷ್ಯವಾದ ಶಬ್ದವನ್ನು ಹೇಳಿಬಿಟ್ರೆ ಏನೋ ಮಹತ್ತರವಾದ ಸಾಧನೆ ಆಗುತ್ತೆ ಅಂತ ಅರ್ಥ ಮಾಡ್ಕೊಂಡಿದ್ದಾರೆ, ಅಲ್ಲ ಅದು. ಅವೆಲ್ಲ ಆ ಹೋರಾಟದ ಉಪಶಮನಕ್ಕೆ ಇಬ್ಬರೂ ತುಂಬ ವರ್ಷಗಾಲ ಮಧ್ಯದ ನಾದಬಿಂದು ಅನ್ವೇಷಣೆ ಮಾಡಿದಾಗಲೂ ಅರ್ಥವಾಗದಿದ್ದಾಗ ಕೊನೆಯಲ್ಲಿ ಅವರು ನಾವು ಈ ವಿರೋಧವನ್ನು ಬಿಡ್ತೇವೆ ಅಂತ ಒಪ್ಪಿಕೊಂಡ ಮೇಲೆ ಆಂಗಿರಸರಿಗಿರತಕ್ಕಂಥ ಭಯ, ಆ ಭಯಕ್ಕೆ ನಿವಾರಣೆಗಾಗಿ ಪ್ರತ್ಯಂಗಿರ ಅಂತ ಹೇಳ್ತಕ್ಕಂಥ ಒಂದು ಶಕ್ತಿಯನ್ನು ಸಾಧನೆ ಮಾಡ್ತಾರೆ. ಅವರಿಗೆ ಫಲಪ್ರದ ರೂಪ ಬರ್ತದೆ, ಅದೇ ಪ್ರತ್ಯಂಗಿರ. ಅದು ಯಾರನ್ನೂ ಕೊಲ್ಲುವುದಿಲ್ಲ, ಆಪತ್ತು ಬಂದರೆ ತಡೀತದೆ. ಗೋಡೆ ಮನೆಗೆ ಕಟ್ಟುವುದು,
ಕಳ್ಳನನ್ನು ಕೊಲ್ಲು ಅಂತಲ್ಲ, ಕಳ್ಳ ಒಳಗೆ ಬಾರದೇ ಇರಲಿ ಅಂತ. ಗೊತ್ತಾಯ್ತಲ್ಲ, ಗೋಡೆ ಕಟ್ಟೋದು, ಗೋಡೆ ಗಟ್ಟಿರ್ತದೆ ಹಾಗಂತ ಯಾವ ಕಳ್ಳನ್ನೂ ಕೊಲ್ಲೋದಿಲ್ಲ, ಕಳ್ಳ ಒಳಗೆ ಬಾರದಂತೆ ತಡೀತದೆ ಅಷ್ಟೇ. ಅರ್ಥ ಆಯ್ತಾ? ಕಳ್ಳ ಅವನ ಜೀವನ ಅವ ಮಾಡ್ಕೊಂಡು ಹೋಗಲಿ, ನಮ್ಮನೆ ಒಳಗೆ ಬರೋದು ಬೇಡ ಅಂತ ಗೋಡೆ ಕಟ್ಟು, ಕಳ್ಳನ ಕೊಲ್ಲಿ ಅಂತ ಗೋಡೆ ಕಟ್ಟೋದು ಅಲ್ಲ. ಹಾಗೆ ಪ್ರತ್ಯಂಗಿರ ಅಂತ ಹೇಳೋದು ಒಂದು ಗೋಡೆ ಇದ್ದಾಗೆ ಆಪತ್ತನ್ನು ತಡೆಯುವ ಶಕ್ತಿ ತಡೀತದೆ. ಯಾರಿಗೆ? ಅಂಗೀರ್ಹರಿಗೆ ತಡೀತದೆ ಅಷ್ಟೇ, ಬೇರೆ ತಡೆಯೋದಿಲ್ಲ, ಬೇರೆಯವರಿಗೆ ಅದೇನು ಉಪಯೋಗವೂ ಇಲ್ಲ. ಹಿಂದೆಯೇ ಅದರ ಬಂದ ಲೇಖನ ಬರೆದಿದ್ದೇನೆ, ಓದಿರ್ಬೋದು. ಶಂಕರಾಚಾರ್ಯರ ಪ್ರಪಂಚ ಸಾರತಂತ್ರ ಅಂತ ಹೇಳ್ತಾರೆ ಅವ್ರು ಬರೆದಿದ್ದು ಅಂತ, ಅದರಲ್ಲೂ ಒಂದು ವಿವರಣೆ ಸಿಗ್ತದೆ ನಮಗೆ. ಕಾಲಿಕಾ ಪುರಾಣದ ಉದಾಹರಣೆ ಕೊಟ್ಟು ಅಲ್ಲಿ ಬರುವಂತಹ ವರಾಹ ಅವತಾರದ ಸಮಯದಲ್ಲಿ ಕೂಡ ಆ ವರಾಹವು ಕೂಡ ಉಗ್ರ ಸ್ವರೂಪವನ್ನು ಪಡೀತದೆ, ಅದನ್ನು ಸ್ತಂಭಿಸಿರುವುದಕ್ಕಾಗಿ ಈ ಶರಭ ಅವತಾರವಾಗ್ತದೆ ಅಲ್ಲೂ ಕೂಡ ಆಗಿರ್ತದೆ, ನಂತರ ನರಸಿಂಹ ಅವತಾರ ಕಾಲದಲ್ಲೂ ಆಗ್ತದೆ ಎನ್ನುವ ಒಂದು ಉಲ್ಲೇಖ ಕಾಲಿಕಾ ಪುರಾಣದಲ್ಲಿ ಸಿಗುತ್ತೆ. ಅದು ಸತ್ಯವೇ ಪ್ರಸ್ತುತಿ? ಎಲ್ಲ 18 ಪುರಾಣ ಮುಗಿಸಾಕ್ಬೇಕು, ಅದಕ್ಕೆ ಒಂದೊಂದು ಹಾಕಿ ಹೇಳಿ ಅನ್ನದ್ದು. ವರಾಹದ ಸ್ವರೂಪ ಅದರ ಹಿಂದೆ ಮತ್ಸ್ಯಾವತಾರ, ನಂತರ ವರಾಹ. ಭೂಮಿಯಿಂದ ನೀರಿನಲ್ಲಿ ಸಂಶೋಧನೆಯಾಗಿ ಹೊರಬಂದಾಗ ಭೂಮಿಯನ್ನು ಸಂಶೋಧನೆ ಮಾಡುವಂಥ ಒಂದು ವಿಧಾನವನ್ನು ವರಾಹ ಪುರಾಣ ನಿಮಗೆ ಹೇಳ್ತದೆ. ಪುರಾಣವನ್ನು ಪುರಾಣವಾಗಿ ಓದಿದರೆ ಕತೆ, ಪುರಾಣವನ್ನು ಅದರ ಆಂತರ್ಯವನ್ನು ಅರ್ಥ ಮಾಡಿಕೊಳ್ತಾ ಹೋದಾಗ ಭೂಮಿ ಸಂಶೋಧನೆ ಮಾಡೋದು ಹೇಗೆ ಅಂತ ಈ ಉಪನಿಷತ್ತು ಹೇಳಿದ್ದನ್ನು ಪುರಾಣ ರೂಪದಲ್ಲಿ ವಿವರಿಸಿದ್ದಾರೆ. ಹಾಗಾಗಿ ವರಾಹದ ಗುಣ ಅಂದರೆ ಭೂಮಿ ಅಗಿಯುವುದು, ಗೊತ್ತಿರ್ಬೋದು ನಿಮಗೆ. ಹೌದಾನೆ? ಅಂದರೆ ಭೂಮಿಯನ್ನು ಮುಗಿಸಾಕೋದು, ಹಂದಿ ಮಾಡೋ ಕೆಲಸವೇ ಅದು ಅಲ್ವಾ? ಕಾಡಂದಿ ನೋಡಿದರೆ ಗೊತ್ತಾಗುತ್ತೆ, ಅದ್ರ ಕೆಲಸವೇ ಅದು. ಭೂಮಿನ ಅಗಿತಾ ಇರೋದು ಅಷ್ಟೊತ್ತಿಗೆ, ಅದಕ್ಕೇನು ಸಿಗಬೇಕಂತ ಆಸೆಯಿಂದ ಆಗಿದೆಲ್ಲ, ಭೂಮಿಯನ್ನು ಅಗಿತಾ ಇರ್ತದೆ ಅಂದರೆ ಅದರ ಅರ್ಥ ಆ ಗುಣ ಅದರಲ್ಲಿದೆ. ಅದ್ರ ಹಂದಿ ಏನು ಸಂಶೋಧನೆ ಮಾಡ್ತಾ ಇಲ್ಲ, ನಮಗೆ ಸಂಶೋಧನೆಗೆ ಮಾರ್ಗದರ್ಶನ ಮಾಡ್ತದೆ. ಆ ಸಂಶೋಧನೆಯ ಮಾರ್ಗದರ್ಶನ ಮಾಡುತ್ತೆ ಅನ್ನೋ ಕಾರಣಕ್ಕೆ ಆ ಸ್ವರೂಪ ಭೂಮಿಯ ಪ್ರತಿ ಸ್ವರೂಪ ಅಂತ ಅರ್ಥ ವರಾಹ. ತುಂಬ ಪುರಾತನವಾಗಿ ನಮ್ಮಲ್ಲಿ ಆರಾಧನೆಯಲ್ಲಿ ವರಾಹ ಬಹಳ ವಿಶಿಷ್ಟ ದೇವತೆಯಾಗಿತ್ತು. ಯಾಕೆಂದರೆ ಭೂಮಿಯ ರಹಸ್ಯವನ್ನು ಮತ್ತೆ ತೋರಿಸ್ತಾ ಇತ್ತು. ಈಗ ಇಲ್ಲ, ಬಿಟ್ಟಿದೆ. ನಾವೀಗ ವರಾಹ ಮೂರ್ತಿಯನ್ನು ಪೂಜೆ ಮಾಡದೆ ಬಿಟ್ಟುಬಿಟ್ಟಿದೆ, ಎಲ್ಲೋ ಅಪರೂಪಕ್ಕೊಂದೊಂದು ಸಿಗತ್ತೇನೋ. ಬಹಳ ಹಿಂದೆ ಅದು ಬಹಳ ವಿಶೇಷವಾಗಿತ್ತು. ಈಗ ಭೂತಾರಾಧನೆಯಲ್ಲಿ ವರಾಹದ ಮುಖ ಇಟ್ಟು ಪೂಜೆ ಮಾಡುವ ಪದ್ಧತಿ ಇದೆ, ಆದರೆ ಅದಕ್ಕೂ ಅಷ್ಟೇ ಪುರಾತನತೆ ಇದೆ ಭೂತಾರಾಧನೆಗೆ, ಕಡಿಮೆ ಅಲ್ಲ. ಅಲ್ಲಿ ಮಾತ್ರ ಒಂದಿಷ್ಟು ಸತ್ಯ ನೀವು ಅರ್ಥ ಮಾಡಿಕೊಳ್ಬೋದು, ಅಷ್ಟು ಬಿಟ್ಟರೆ ಈ ಆಗಮುಕ್ತವಾದಂಥ ಭಾಗದ ಅಲ್ಲಿ ವರಾಹ ಮೂರ್ತಿಯ ಯಾವ ವಿಚಾರವೂ ಅಂತ ಸ್ಪಷ್ಟತೆ ಇಲ್ಲ, ಬರೋದೂ ಇಲ್ಲ. ಅದಕ್ಕೆ ನಿಮಗೆ ಮಾಹಿತಿ ಚೆನ್ನಾಗಿ ಸಿಕ್ಕೋದಿದ್ರೆ ವರಾಹ ಪುರಾಣದಲ್ಲಿ, ಪುರಾಣದಲ್ಲಿ ಹುಡುಕಿದ ನಿಮಗೆ ಭೂಮಿಯ ಸಂಶೋಧನೆ ಮಾಡೋದಕ್ಕಾಗತಕ್ಕಂಥ ಅತೀ ಉತ್ತಮವಾದ ಮಾರ್ಗದರ್ಶನ ಮಾಡ್ತದೆ. ಬೇರೆ ಬೇರೆ ರೀತಿಯ ವಿಧಾನಗಳಿದೆ, ಅದನ್ನು ಸಂಶೋಧನೆ ಮಾಡಿದ್ರು ಬಳಸ್ಬೋದು ವರಾಹ ಪುರಾಣದಿಂದ. ಹಾಗಾದರೆ ಅಲ್ಲಿ ವರಾಹ ಪುರಾಣದಲ್ಲಿ ಇದಾಗಲಿಲ್ಲ, ಶರಭಾವತಾರ ಇಲ್ಲ ಅನ್ನೋದಾಗಿಲ್ಲ. ಸರಿ, ಖಂಡಿತ ಆಗಿಲ್ಲ. ಮತ್ತೊಂದು ಪ್ರಶ್ನೆ ಆಗಮಕ್ಕೆ ಸಂಬಂಧಪಟ್ಟ ಹಾಗೆ, ಇದು ಈ ಶರಭ ದೇವತಾ ಪ್ರತಿಷ್ಠೆಯನ್ನು ಕಾಣ್ತೀವಿ ಕೆಲವು ಕಡೆ ತಮಿಳುನಾಡಲ್ಲೆಲ್ಲ, ಅದು ಕಾಮಿಕಾಗಮ ಶೈವಾಗಮದ ಕಾಮಿಕಾಗಮದಲ್ಲಿ ಇದೆ ಅಂತ ಕೆಲವರು ಹೇಳ್ತಾರೆ, ಇದಕ್ಕೇನಾದರೂ ಆಧಾರ ಉಂಟೆ? ಅಲ್ಲ, ಅಂದರೆ ಹೀಗೆ ಒಂದು ಉಪನಿಷತ್ತಲ್ಲಿ ಬಂದಾಗ ಅದರ ಕಲ್ಪನೆಯಲ್ಲಿ ಒಬ್ಬ ಶಿಲ್ಪಿಗೆ ಚಿತ್ರಕಲ್ಪನೆ ಮಾಡೋದಕ್ಕೆ ಸಾಕಾಗ್ತದೆ, ಚಿತ್ರಕಲ್ಪನೆ ಮಾಡ್ತಾನೆ. ಆದರೆ ಅಂಗಕ್ಕೆ ಅಗತ್ಯಕ್ಕೆ ತಕ್ಕಂತೆ ಅಂಗ ರಚನೆ ಆಗ್ತದೆ ಅನ್ನುವಂಥ ಮೂಲಭೂತ ಶಾಸ್ತ್ರ ನಿಯಮಕ್ಕೆ ಶುದ್ಧ ವಿರುದ್ಧವಾಗುತ್ತೆ. ಬಳಕೆಯಾಗದ ಯಾವ ಅಂಗವೂ ಜೀವಿಯಲ್ಲಿ ಸೃಷ್ಟಿಯಾಗುವುದಿಲ್ಲ. ಬಳಕೆಯಾಗದ ಅಥವಾ ಬಳಕೆಗೆ ಬಾರದ ಯಾವ ಅಂಗವೂ ಜೀವಿಯಲ್ಲಿ ಸೃಷ್ಟಿಯಾಗಲಿಕ್ಕೆ ಸಾಧ್ಯವಿಲ್ಲ, ಭೌತಶಾಸ್ತ್ರಕ್ಕೆ ವಿರುದ್ಧ ಆದ ನಿಯಮ. ಹಾಗಾಗಿ ಬಳಕೆಗೆ ಬೇಕಾಗಿ ಆಗ್ತದೆ. ಹಾಗಿದ್ದಾಗ 8 ಕಾಲುಗಳನ್ನು, ದೃಢವಾದ ಕಾಲುಗಳನ್ನು ಕೊಟ್ಟ ಮೇಲೆ ರೆಕ್ಕೆ ಕೊಟ್ಟಿದೆ ಅಂತ ಹೇಳುವ ಕಲ್ಪನೆ ಇತ್ತಲ್ಲ, ಅದೇ ತಪ್ಪು. ಅಗತ್ಯ ಇದೆ, ಅಗತ್ಯ ಇದೆ, ಆಲೋಚನೆ ಮಾಡಿ. ರೆಕ್ಕೆಯ ಅಗತ್ಯ ಇಲ್ಲ. 4 ಕಾಲನ್ನು ಹೊಂದಿದ ಕುದುರೆ ಸಾಮಾನ್ಯ 40 ದೂರಕ್ಕೆ ಹಾರಬಲ್ಲದು, ವೇಗವಾಗಿ ಬಂದು ಹಾರಲಿಕ್ಕೆ ಸಾಧ್ಯ ಇದೆ. 40 ಅಷ್ಟು ದೂರ, 26 ಮೊಳ ದೂರವನ್ನು ಹಾರ್ತದೆ ಅಂತ ಹೇಳಿ 40 ಆಗುತ್ತೆ ಅಂದಾಗ, ಅಷ್ಟು ದೂರಕ್ಕೆ ಹಾರುತ್ತದೆ 4 ಕಾಲು. ಅದು ಹಾರೋದಕ್ಕೆ ಬಳಸುವಾಗ 2 ಕಾಲು ಹಿಂದಿನ ಕಾಲು ಮಾತ್ರ ಕುದುರೆಗೆ, ಮುಂದಿನ ಕಾಲು ಎತ್ತತ್ತೆ ಬಿಟ್ಟರೆ ಹಾರೋಕ್ಕಾಗೋದಿಲ್ಲ ಕುದುರೆಗೆ, ಕುದುರೆಯ ಅಂಗರಚನೆ ಆಗಿದೆ. ಇದಕ್ಕೆ ಆಕಾಶದಲ್ಲಿ ಹಾರತಕ್ಕಂಥ ಅನಿವಾರ್ಯತೆ ಇದೆಯೇ ಆ ರೂಪಕ್ಕೆ?
ಆಗಮದಲ್ಲಿ ಹೇಳಿದೆ ಅಂದ ತಕ್ಷಣ ಅವೆಲ್ಲ ಚಿಂತನೆ ಮಾಡಬೇಕು. ಆಗಮದ ಹಿನ್ನೆಲೆ ಏನು? ವೈಕಾನಸದಲ್ಲೇ ಬರ್ತದೆ ಗೊತ್ತಾಯ್ತಲ್ಲ. ಆದರೆ ವೈಕಾನಸ ತುಂಬ ಜಟಿಲವಾದ್ದು, ಅದನ್ನು ಈ ರೀತಿಯಲ್ಲಿ ಅರ್ಥ ಮಾಡಿ ಅದನ್ನು ಅದೊಂದು ಪ್ರಾಣಿ ಅಂತ ಗುರುತಿಸಿದ್ರು. ವೈಕಾನಸದಲ್ಲೇ ಬರುವಂಥದ್ದು ವೈಕಾನಸ ಆಗಮದಲ್ಲಿ ಒಂದು ವಿಮಾನ ಆರೋಹಣ ಅಂತಿದೆ. ವೈಕಾನಸ ಆಗಮದಲ್ಲಿ ಬರುವಂಥದ್ದು ದೇವರು ವಿಮಾನ ಆರೋಹಣ ಮಾಡುವಂಥದ್ದು ಅಂತ. ದೇವಸ್ಥಾನದ ಪಕ್ಕದಲ್ಲಿ ಎತ್ತರ ಆದ ಒಂದು ಗದ್ದೆಯ ಕಟ್ಟಿರ್ತಾರೆ, ಅದರಿಂದ ರಥಕ್ಕೆ ಬರ್ತಾರೆ ದೇವರು. ಇಲ್ಲಿ ನಾ ಗೇಣಿ ಇಟ್ಟು ತಾತ್ವದಿಲ್ಲ. ಅಲ್ಲಿ ವೈಕಾನಸ ಆಗಮದಲ್ಲಿ ರಥ ಏರುವುದಕ್ಕೆ ಒಂದು ದೊಡ್ಡ ಗದ್ದಿಗೆ ಎತ್ತರ ಕಟ್ಟಿರ್ತಾರೆ, ಮೆಟ್ಲು ಕಟ್ಟಿ ಅದ್ರ ಮೇಲೆ ಹೋಗಿ ಅಲ್ಲಿಂದ ರಥಕ್ಕೆ ಬರ್ತಾರೆ. ನೋಡಿರ್ಬೋದು ಹೇಮಂತ ನೋಡಿದ್ಯಾ, ಹಿರೇಮಗಳಲ್ಲೂ ಇದೆ. ಅದು ವಿಮಾನ ಆರೋಹಣ ದಾರಿ. ಆ ವಿಮಾನ ಆರೋಹಣ ದಾರಿ ವೈಕಾನಸ ಆಗಮದಲ್ಲಿ ಹೇಳಿದ್ದನ್ನು ಇವರು ಇಲ್ಲಿ ಅಂದರೆ ನಾಲ್ಕು ಕಂಬಗಳಿರಬೇಕು, ಅದಕ್ಕೆ ಹತ್ತುವಂಥ ಮೆಟ್ಲಿರಬೇಕು, ಹೀಗೆಲ್ಲ ವಿಮಾನವನ್ನು ವೈಕಾನಸದಲ್ಲಿ ಚಿತ್ರಣ ಮಾಡಿದರು. ಅದನ್ನೇ ಇವರು ಎಂಟು ಕಾಲಿರುವ ಒಂದು ಪ್ರಾಣಿ ಅಂತ ರೂಪಿಸಿದರು. ವಿಮಾನ ಹಾರಬೇಕು, ಎರಡು ರೆಕ್ಕೆ ಕೊಟ್ಟರು. ವಿಮಾನ ಆರೋಹಣ ಅಂತ ಹೇಳೋದು ಆಗಮದಲ್ಲಿ ದೇವತಾ ಸೇವೆಗೆ ಸಂಬಂಧಪಟ್ಟ ಒಂದು ಪೂಜೆ ಭಾಗ, ಅದು ಆ ರೀತಿಯಲ್ಲಿ ಕಲ್ಪಿಸಲ್ಪಡ್ತು. ವೈಕಾನಸ ಆಗಮದಲ್ಲಿ ದೇವರ ಗರ್ಭಗುಡಿಯ ಭಾಗದಲ್ಲೂ ವಿಮಾನ ಅಂತಿದೆ. ಹೀಗೆ ಬೇರೆ ಬೇರೆ ವಿಮಾನಗಳ ಕಲ್ಪನೆ ಇದೆ. ನಮ್ಮಲ್ಲಿ ಶ್ರಾದ್ದಲ್ಲಿ ಮಾತ್ರ ವಿಮಾನ ಇದೆ ಇಲ್ವ? ವಿಮಾನ ಅಂತ ದರ್ಭೆಯಿಂದ ನೇಯ್ತೇವೆ ನಾವು. ಆಗಮದಲ್ಲಿ ಕಾಣ್ತದೆ ಆ ವಿಮಾನ ಆರೋಹಣ ಅಂತ. ವೈಕಾನಸ ಆಗಮದ ವೈಕಾನಸರ ವಾಕ್ಯವನ್ನು ಈ ರೀತಿ ಅರ್ಥ ಮಾಡಿ ಪ್ರಾಣಿ ಕಲ್ಪನೆ ಬಂತು. ಆ ಪ್ರಾಣಿ ಕಲ್ಪನೆ ತಮಿಳುನಾಡು ಕಡೆ ವೈಕಾನಸ ಆಗಮ ಜಾಸ್ತಿ, ಅಲ್ಲಿ ಮೂರ್ತಿ ರೂಪಗಳಿದ್ದು. ಒಬ್ಬ ಶಿಲ್ಪಿಯ ಕಲ್ಪನೆ ಮೇಲೆ ನಿಜವಾದ ಪ್ರಾಣಿ ಅಲ್ಲ. ಐತಿಹಾಸಿಕವಾಗಿ ನೋಡಿದರೆ ಒಂದು ಆರ್ಕಿಯೋಪ್ಟ್ರಿಕ್ಸ್ ಅಂತ ಹೇಳುವಂತಹ, ಅಂದರೆ ಈ ಡೈನೋಸರಸ್ ಹಾರುವಂತಹ ಡ್ರ್ಯಾಗನ್ ಏನಿದೆ ಅದರ ಪಳೆಯುಳಿಕೆ, ಅದರ ರಚನೆ ಸಂರಚನೆಯನ್ನು ನೋಡಿದಾಗ ಈಗ ನಮಗೆ ಆಗಮದಲ್ಲಿ ಶರಭದ ಏನು ಚಿತ್ರಣ ಇದೆ ಪ್ರತಿಷ್ಠೆ ಆಗಿರುವಂಥದ್ದು ಸ್ವಲ್ಪ ಸಾಮ್ಯತೆ ಕಂಡು ಬರ್ತದೆ. ಅದ್ರ ಬಗ್ಗೆ ಸಂಶೋಧನೆಗಳು ಕೂಡ ನಡೀತಿದೆ. ಈವನ್ ಗಂಡಬೇರುಂಡ ಬಗ್ಗೆನೂ ಕೂಡ ಅದರದ್ದು ಪಳೆಯುಳಿಕೆ ಇದೆಯಾ ಅನ್ನುವುದ ಒಂದು ಚಿಂತನೆ ಕೂಡ ನಡೀತಾ ಇದೆ. ಶರಭದ ಬಗ್ಗೆನೂ ನಡೀತಾ ಇದೆ. ಗಂಡಬೇರುಂಡೆ ನಮ್ಮ ಋಗ್ವೇದದಲ್ಲಿ ಬಂದಂಥ ದ್ವಾಸೋಪರ್ಣ ಅಂತ ಹೇಳ್ತಕ್ಕಂಥ ಎರಡು ಹಕ್ಕಿಗಳ ಚಿಂತನೆ ಇತ್ತಲ್ಲ, ಅದರ ಮೂಲದಲ್ಲಿ ಮೈಸೂರು ಮಹಾರಾಜರು ಅದನ್ನು ತಮ್ಮ ಲಾಂಛನವಾಗಿ ಸ್ವೀಕರಿಸಿದರು ಗೊತ್ತಾಯ್ತಲ್ಲ. ಆಗ ಎರಡು ಹಕ್ಕಿ ಅನ್ನೋದಕ್ಕಾಗಿ ಎರಡು ತಲೆಯನ್ನು ಕೊಟ್ಟರು. ನಂತರ ಆ ಕಲ್ಪನೆ ಹುಟ್ಟಿತು. ಅಷ್ಟು ಬಿಟ್ಟರೆ ಎರಡು ತಲೆ ಇದ್ದ ಹಕ್ಕಿ ಅಲ್ಲ ಗೊತ್ತಾಯ್ತಲ್ಲ. ಈಗ ನಾವು KSRTC ಅದನ್ನೇ ಬಳಸ್ತೇವೆ. ಎರಡು ತಲೆ ಇದ್ದ ಹಕ್ಕಿ ಅಲ್ಲ. ರಾವಣನಿಗೆ 10 ತಲೆ ಅಂತ ಹೇಳೋದು ನಾವೆಲ್ಲ ಒಪ್ಪಿದ ಒಂದು ಇದು, ಆದರೆ 10 ತಲೆ ಅಲ್ಲ. 10 ತಲೆಯಲ್ಲಿ ಇಷ್ಟು ಜ್ಞಾನ ತುಂಬೋದು, ಅಷ್ಟು ಬುದ್ಧಿವಂತ ಅವನು ಅಂತ ಅರ್ಥ. ಅಷ್ಟು ಬಿಟ್ಟು 10 ತಲೆ ಅಲ್ಲ. ಅವೆಲ್ಲ ಮೂಲದ ಗೊತ್ತಿಲ್ಲದಾಗ ಆ ಕಲ್ಪನೆ ಬರ್ತದೆ. 10 ತಲೆಯ ಚಿತ್ರಣ ಮಾಡ್ತಾರೆ, ಆ ಕಡೆ 4 ಈ ಕಡೆ 5 ಬ್ಯಾಲೆನ್ಸ್ ಆಗೋದಿಲ್ಲ. ಅವೆಲ್ಲ ಸಮಸ್ಯೆಗಳು ಹೀಗಿರೋಕ್ಕಾಗುತ್ತೆ, ಈ ಕಡೆ ತೂಕ ಹೆಚ್ಚಾಗುತ್ತೆ, ಅವೆಲ್ಲ ಸಮಸ್ಯೆಗಳಿದೆ. ಅದಕ್ಕೆ 10 ತಲೆ ಬೇಡ. 10 ತಲೆಯಲ್ಲಿ ಎಷ್ಟು ಜ್ಞಾನ ತುಂಬೋದು ಅಷ್ಟು ಜ್ಞಾನವಂತ ಅವನು, ಬುದ್ಧಿವಂತ ರಾವಣ, ಮಹಾಪ್ರಕಾಂಡ ಪಂಡಿತ. ಅವನಿಗೆ ಗೊತ್ತಿಲ್ಲದ ವಿದ್ಯೆ ಇಲ್ಲ, ಎಲ್ಲ ವಿದ್ಯೆಯನ್ನು ಕಲಿತವನು ಅಂತ ಬುದ್ಧಿವಂತ ಅನ್ನೋದಕ್ಕೆ 10 ತಲೆ ಅಂತ ಅರ್ಥ. ರಾಮಾಯಣದಲ್ಲಿ ದಶಕಂಠ ಅಂತ ಅವನನ್ನು ಹೇಳ್ತಾರಲ್ವಾ, ದಶಕಂಠ ಅಂತ ಯಾಕೆ ಹೇಳ್ತಾರೆ? ಹಾಗಾದ್ರೆ 10 ತಲೆಯಷ್ಟು ಜ್ಞಾನ ಅತಿ ಶ್ರೇಷ್ಠವಾದ 10 ವಿಧದ ಸಾಮವನ್ನು ಹೇಳಬಲ್ಲ, ಹಾಗಾಗಿ ಅವನು ದಶಕಂಠ. ಹಾಗಾಗಿ ಈಶ್ವರನ ಸಾಮದಲ್ಲೇ ಸಂತೃಪ್ತಿ ಪಡಿಸಿ ಆತ್ಮಲಿಂಗವನ್ನೇ ತಗೊಂಡು ಬಂದ ಅಂತ ಹೇಳ್ತೇವೆ. 10 ರೀತಿಯ ಸಾಮವನ್ನು ಸಮರ್ಥವಾಗಿ ಗಾನ ಮಾಡಬಲ್ಲ, ಪ್ರಕೃತಿಯನ್ನು ಸ್ತಬ್ಧಗೊಳಿಸುವಂಥ ಶಕ್ತಿ ಅವನಿಗೆ ಸಿದ್ಧಿಯಾಗಿತ್ತು. ಅದಕ್ಕೆ ದಶಕಂಠ. ಸ್ವಾಮೀಜಿ, ಸಾಮಾನ್ಯವಾಗಿ ನಿಮ್ಮ ಇಲ್ಲಿ ಪುನರೂರಿನಲ್ಲಿ ದೇವಸ್ಥಾನ ಇದೆಯಲ್ಲ, ಕರಾಸುರ ಪ್ರತಿಷ್ಠೆ ದೇವಸ್ಥಾನ, ಇಲ್ಲ ಅದು ಕರಾಸುರ ಪ್ರತಿಷ್ಠೆ, ಅಲ್ಲಿ ನಿಮಗೆ ಸಿಗುತ್ತೆ ಅದರ ಮಾಹಿತಿ. ಒಂದ್ಸರಿ ಹೋದರೆ ಗರ್ಭಗುಡಿಯ ಕಲ್ನಲ್ಲಿ ಅದರ ಕೆತ್ತನೆ ಇದೆ ನೋಡಿ, ರಾವಣನಿಗೆ ದಶಕಂಠ ಯಾಕೆ ಅಂತ. ಈಗಲೂ ವೀಣೆ ಹಿಡಿದು ನೋಡ್ತಾ ಇರೋ ಚಿತ್ರ ಇದೆ ಅಲ್ಲಿ, ವೀಣೆ ಹಿಡಿದು ನೋಡ್ತಾ ಇರುವಂಥ ರುದ್ರವೀಣೆ ಹಿಡಿದು
ಏಕದಾರಿ ಅಂತ ಹೇಳ್ತಾರೆ ದ್ರವಿಡ ಅಂದರೆ ಈ ಕಡೆಯಲ್ಲಿ ಅದು ಒಂದೇ ನಾರು, ಅದಕ್ಕಿರುವಂಥ ತಂತಿ ಒಂದೇ ಒಂದೇ ತಂತಿಯಲ್ಲೇ ಹತ್ತು ವಿಧದ ಸಂಗೀತವನ್ನು ಹೊರಡಿಸ್ತಾರೆ. ಅದಕ್ಕೆ ಮೆಟ್ಲು ಕೊಟ್ಟ ನಿಯಮ ಹಾಗೆ ಅದಷ್ಟೇ, ಮಧ್ಯ ಮಧ್ಯದಲ್ಲಿ ಮೆಟ್ಲು ಕೊಡ್ತಾರಲ್ಲ, ಯಾವ ಮೆಟ್ಲು ಹಿಡ್ಕೊಂಡ್ರೆ ಯಾವ ರಾಗ ಬರುತ್ತೆ ಅಂತ ಇರ್ತದೆ, ಆ ರೀತಿಯಲ್ಲಿ ಅದನ್ನು ನಡೆಸ್ತಾರೆ ಏಕತಾರಿ ಅಂತ ಹೇಳ್ತಾರೆ. ಅದನ್ನು ಬಾರಿಸಿ ಸಾಮದಲ್ಲಿ ಅತಿ ಸಾಮಕ್ಕೆ ದೊಡ್ಡ ಒಂದು ಮಾಡೆಲ್ ಅಂದರೆ ರಾವಣ, ಅಷ್ಟು ಮಟ್ಟಿಗೆ ಸಾಧನೆ ಮಾಡಿದನು. ಹಾಗಾಗಿ ಅವನಿಗೆ ದಶಕಂಠ ಅಂತ ಹೇಳುತ್ತೆ. ಇನ್ನೊಂದು ಅರ್ಥದಲ್ಲಿ ಕೆಟ್ಟದ್ದಾಗಿ ಮಾತಾಡುವವನು ಅನ್ನೋ ಅರ್ಥದಲ್ಲೂ ದಶಕಂಠ ಅಂತಿದೆ, ಕೆಟ್ಟ ಮಾತಾಡುವವನಂತೂ ಕೂಡ ಇದೆ. ಇದೆರಡು ಒಂದೇ, ಸಿಕ್ಕಾಪಟ್ಟೆ ಒದ್ದರಿಗೆ ಒಂಥರ ಶಿಟ್ಟು ಜಾಸ್ತಿ ಇರುತ್ತೆ, ಬಂದರಿಗೆಲ್ಲ ಬೈತಾ ಇರ್ತಾರೆ. ನೀವು ಎಂಟು ಕುತ್ತಿಗೆ ಅಂತ ಮಾತ್ರ ಅರ್ಥ ಮಾಡೋದಕ್ಕಿಂತ ಇವೆಲ್ಲ ಅರ್ಥ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಸ್ವಾಮೀಜಿ, ಯಾವುದೇ ಒಂದು ಉಪನಿಷತ್ತು ಅಥವಾ ಯಾವುದೇ ಒಂದು ಕಥೆಗೆ ಹೆಸರಿಡ್ತಾ ಅದರಲ್ಲಿ ಸಾಮ್ಯತೆ ಅಂದರೆ ಅಷ್ಟು ಇದರಲ್ಲಿ ಒಂದು ತಾತ್ಪರ್ಯ ಇದ್ದಾಗ ಇದಕ್ಕೆ ಹೆಸರಿಡ್ತಾರೆ. ಇಲ್ಲಿ ಶರಭನ ಒಂದು ವಿಚಾರ ಬರೋದು ಮೊದಲನೇ ಭಾಗದಲ್ಲಿ ಮಾತ್ರ, ಆಮೇಲೆ ಮತ್ತೆಲ್ಲೂ ಶರಭ ಇಲ್ಲ, ರುದ್ರನ ಬೇರೆ ಬೇರೆ ಸ್ವರೂಪಗಳನ್ನು ಹೇಳಿದ್ದಾರೆ. ಕೊನೆಗೂ ಅಲ್ಲಿ ವಿವರಿಸಿದ್ದು ಪೈಪಲಾದ ಮಹಾಶಾಸ್ತ್ರಂ ಅಂತಲೇ ಇಲ್ಲಿ ಹೇಳಿದ್ದಾರೆ. ಅಲ್ಲ, ಇದನ್ನು ಪೈಪಲಾದ ಮಹಾಶಾಸ್ತ್ರವನ್ನು ಯಾರು ಓದ್ತಾರೋ ಹಾಗೆ ಅದೇ ರೀತಿಯಲ್ಲಿ ಉಲ್ಲೇಖ ಆಗಿದೆ. ಆದರೆ ಉಪನಿಷತ್ತಿಗೆ ಯಾಕೆ ಶರಭ ಉಪನಿಷತ್ ಅಂತ ಹೆಸರಿಟ್ಟಿದ್ದಾರೆ? ಅಲ್ಲಿ ಒಂದು ಭಾಗದಲ್ಲಿ ಮಾತ್ರ ಬರೋದು ಶರಭ ವಿಚಾರ. ಯಜುರ್ವೇದದ ಒಂದು ಭಾಗ ಈ ಶರಭ ಉಪನಿಷತ್ತು. ಯಜುರ್ವೇದದಲ್ಲಿ ಬಹಳ ಪ್ರಧಾನವಾದ ಚಿಂತನೆ ಇದೆ. ಎರಡನೆಯ ಕಾಂಡ ಅಲ್ಲ, ಹಾಂ, ಎರಡನೇ ಕಾಂಡದಲ್ಲಿ ಆರಂಭದಿಂದ ಶುರುವಾಗುತ್ತೆ ಉಪನಿಷತ್ತಿನ ಭಾಗ. ಅಲ್ಲಿ ಮೂಲ ಪ್ರಕೃತಿಯಲ್ಲಿ ಇರತಕ್ಕಂಥ ಪ್ರಕೃತಿ ನಮಗೆ ಅನಿವಾರ್ಯ, ನಾವಿಲ್ಲಿರಲೇಬೇಕು, ಇಲ್ಲದೆ ಏನು ಮಾಡೋಕ್ಕಾಗೋದೇ ಇಲ್ಲ, ಇದನ್ನು ಬಿಟ್ಟು ಏನು ಮಾಡೋಕ್ಕೂ ಸಾಧ್ಯವಿಲ್ಲ, ಇಲ್ಲೇ ಇದ್ದು ಮಹತ್ತನ್ನು ಸಾಧಿಸುವುದು ಹೇಗೆ ಎನ್ನುವ ಚಿಂತನೆ ಶುರುವಾಗುತ್ತೆ. ಈಗ ಬೆಳಿಗ್ಗೆ ಹೋಮ ಆಗಿದೆ ನೋಡಿರ್ಬೋದು, ಅದೇ ಎರಡನೇ ಕಾಂಡದ ಮೊದಲನೇ ಭಾಗದಲ್ಲಿ ಹೋಮ ಮಾಡಿದ್ದು. ಆ ಚಿಂತನೆಯನ್ನೇ ಇಲ್ಲಿಯೂ ಸೇರಿಸಿರುವಂಥದ್ದು. ಇಲ್ಲಿ ಒಂದು ಆರೋಪಕ್ಕೊಂದು ದೇವತಾ ಭಾಗ ಬೇಕು, ಹಾಗಾಗಿ ಶಿವ ಅಂದರೆ ಶುಭ ಅನ್ನೋ ದೇವತಾ ಭಾಗವನ್ನು ಕೊಟ್ಟರುಬಿಟ್ರೆ ಅಲ್ಲಿ ದೇವತಾ ಭಾಗವನ್ನು ಹೇಳಿಲ್ಲ. ವೇದದಲ್ಲೆಲ್ಲೂ ದೇವತಾ ಅಂತ ಪ್ರಧಾನತೆ ಬರುವುದಿಲ್ಲ, ಮೂರ್ತಿ ರೂಪ ಕಲ್ಪನೆ ಇಲ್ಲ. ಇಲ್ಲಿ ಕಲ್ಪನೆ ಕೊಟ್ಟು ಕತೆ ಹೇಳಬೇಕು, ಹಾಗಾಗಿ ಮೂರ್ತಿ ರೂಪ ಕೊಡಬೇಕು, ಅದಕ್ಕೊಂದು ಮೂರ್ತ ಸ್ವರೂಪ ಕೊಟ್ಟು ಇದರಿಂದಲೇ ಪುರಾಣವಾಯಿತು, ಪುರಾಣಗಳಿಗೆ ಪಾತ್ರಗಳ ಸೃಷ್ಟಿಯಾಯಿತು. ಆ ಪಾತ್ರ ಸೃಷ್ಟಿಯ ಕಲ್ಪನೆಯಲ್ಲಿ ನೀವು ಇದನ್ನು ಮರೆತು ಬಿಡ್ತಾ ಇದ್ದೀರಿ ಇದರ ಮೂಲವನ್ನೇ. ಇದರ ವೇದದಲ್ಲಿ ಇದಕ್ಕೆ ಸ್ಪಷ್ಟತೆ ಇದೆ, ಇನ್ನೂ ಇನ್ನೂ ಹೆಚ್ಚು ಸ್ಪಷ್ಟತೆ ಸಿಗುತ್ತೆ. ಅದು ಏಕೆ ಮೇಘ ಅಂತ ಹೇಳಿದರೆ, ಮೇಘ ಅಂದರೆ ಬರೀ ಆಕಾಶ ಇರುವಂಥದ್ದಲ್ಲ, ನಮ್ಮನ್ನು ಆವರಿಸಿರ್ತಕ್ಕಂಥ ಎಲ್ಲ ಮಾಯೆ, ಇದರಲ್ಲಿ ಮಾಯೆಯ ಶಬ್ದವು ಬರುತ್ತೆ ಗೊತ್ತಿರ್ಬೋದು, ಮಾಯೆ ಹೇಗೆ ಆವರಿಸಿದೆ ಅದರಿಂದ ಹೇಗೆ ಬಿಡಿಸ್ಕೊಳ್ಬೇಕು ಅಂತ ಎಲ್ಲ ಮಾಯೆಯು ಕೂಡ ಮೇಘವೇ. ಅಲ್ಲಿ ಅದನ್ನು ಬಿಡಿಸಿಕೊಳ್ಳುವ ದಾರಿ, ಆ ವಿಕೃತಿಯನ್ನು ನಾವು ಮನಸ ಸ್ವಾಧೀನಪಡಿಸಿಕೊಳ್ಳುವುದು ಹೇಗೆ ಅನ್ನೋದು ಇದರ ಗುರಿ. ಯಾಕೆ ಅದನ್ನು ಸಾಧಿಸಿಕೊಳ್ಳದೇ ಇದ್ದರೆ ಮುಂದೆ ಮಾಡುವಂಥ ಪ್ರಕ್ರಿಯೆಯಲ್ಲಿ ನಾವು ಯಶಸ್ಸು ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅದನ್ನು ಸಾಧಿಸಿಕೊಳ್ಳುವ ವಿಧಾನಕ್ಕಾಗಿಯೇ ಈ ಉಪನಿಷತ್ತು ಇದು ಮಾಡಿದೆ, ಅದರ ವಿವರಣೆಯನ್ನು ಕೂಡ ಕೊಟ್ಟುಕೊಂಡು ಹೋಗಿದೆ. ಇಲ್ಲೆಲ್ಲ ಮಾಯೆಯ ಆವರ್ತನವನ್ನು ಕೂಡ ಹೇಳುತ್ತದೆ. ಮೋಹಿತ ಮಹತಾದಿ ತಸ್ಯ ಮಹಾತ್ಮದೇವಾಂಶ ಅದನ್ನಕ್ಕೆ ಏನಾದರೂ ಹೆಚ್ಚಿದೆ. ಮಾಯಾವಶ ದೇವಾದೇವ ಮೋಹಿತ ಮಮತಾದಿಹಿ ತಸ್ಯ ಮಹಾತ್ಮಂ ಲೇಪಾಂಶಂ ವಕ್ತುಂ ಕೇನಾಪ್ಯ ಶಕ್ಯತೆ. ಪರಾತ್ಪರತರಂ ಬ್ರಹ್ಮ ಯತ್ಪರಾತ್ಪರತೋ ಹರಿ ಪರಾತ್ಪರತರೋ ಹಿ ವಿಂಶ ಸ್ಮಾತ್ಸಲ್ಯೋಧಿಕೋ ನಹಿ ಅಂತಂದರೆ, ಮಾಯೆಯ ಆವೇಶವನ್ನು ಇಲ್ಲಿ ಇದು ಹೇಳ್ತದೆ. ಅದೇ ಮೋಡ, ಮನಸ್ಸಿಗೆ ಆವೇಶವಾಗುವುದೇ ಮೋಡದ ರೂಪದಲ್ಲಿ ಮಾಯೆ. ಅಲ್ಲಿ ಅಲ್ಲಿ ಮುಂದೆ ಮತ್ತೆ ಪುನಃ ಶರಭ ಶಬ್ದ ಬರುತ್ತೆ ನೋಡಿ, ಮುಂದೆ ಕಡೆಗೆ ಶರಭನನ್ನು ಹೇಳ್ತಾರೆ. ಅಲ್ಲೇ ಮುಂದೆ ಶರಭ ಇದೆ, ಇಲ್ಲ ಅಲ್ಲಿ ಹಾಡು ಹೇಳ್ತಾರಂತೆ, ಇಲ್ಲ ಅವ್ರದ್ದು ಒಂಚೂರು ಮುಗಿಲಿ ಆಮೇಲೆ, ಅಲ್ಲ ಇಲ್ಲೇ ಬಂದುಬಿಡಿ ಅಲ್ಲ ಸಾಕಾ, ಮುಗಿಸ್ಬಿಡುವ ಐದು ಐದು ಗಂಟೆ ಬೇಕಾದ್ರೆ ಇವತ್ತು ಇನ್ನೊಂದು ಅರ್ಧ ಗಂಟೆ ಮುಂದುವರ್ಸ್ಬೋದು, ಯಾಕಂದ್ರೆ ವಿಷಯ ಇದೆ ತುಂಬ. ಈಗ ಒಂದೊಂದೇ ಹೊರಗೆ ಬರುತ್ತಾ, ಹೊರಗೆ ಬಾರದೆ ನನಗೆ ಹೇಳುವ ಅಧಿಕಾರ ಇಲ್ಲ, ವಿಷಯವನ್ನು ಕೇಳಿದಾಗ ಮಾತ್ರ ಹೇಳಬೇಕಂತ ಹೇಳುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬರುತ್ತಾ ನೋಡಬೇಕಾರೆ ಅವ್ರು ಮುಸ್ಲಿ. ಆಮೇಲೆ ಬ್ರಹ್ಮೈವ ಶರಭ ಸಾಕ್ಷಾತ್ ಮೋಕ್ಷದೋಯಾಮ್ ಮಹಾಮುನಿಹಿ ಅಂತ ಶರಭ ಅಂತೆ ಬರುತ್ತೆ ನೋಡಿ ಅಲ್ಲೇ ಮುಂದೆ. ಜಯತ್ವಂ ದೇವಿ ಚಾಮುಂಡೇ ಜಯಭೂತಾಪಹಾರಿಣಿ ಜಯ ಸರ್ವಗತೆ ದೇವಿ ಕಾ
ದೇವಿ ಪಾಡು ವಿಚಾರ ಅದರ ನಿಯಮಬದ್ಧತೆಯಲ್ಲಿ ಹೋದಾಗ ಹಾಗಾಗಿ ಕಟ್ಟುವೇಷ ಅಂತ ಹೇಳ್ತಾರೆ. ಅದಕ್ಕೆ ಅಂದರೆ ನಿಯಮಬದ್ಧತೆಯೇ ಜೀವನವನ್ನು ತೋರಿಸುವಂಥದ್ದು ಅಂತ ಅರ್ಥ. ಹಾಗೆ ಇದಕ್ಕೆ ಬಾಲಗೋಪಾಲ ಅಂತ ಹೇಳ್ತಾರೆ. ಕೃಷ್ಣನ ಜೀವನ ಆ ಬಾಲ್ಯದಲ್ಲಿ ಅವರಿಂದ ಆದಂತಹ ಆ ಗೋವುಗಳ ಮಧ್ಯದ ಜೀವನ ಅಂದರೆ ಪ್ರಕೃತಿಯ ಮಧ್ಯದ ಜೀವನ ಅಂತ ಅರ್ಥ. ಗೋ ಅಂದರೆ ಭೂಮಿ ಅಂತೂ ಅರ್ಥ ಇದೆ. ಭೂಮಿಯ ಅಧ್ಯಯನದಿಂದ ಆದಂತಹ ಸತ್ಯಜ್ಞಾನವೇ ಕೃಷ್ಣನ ಮುಂದೆ ಎತ್ತರಕ್ಕೆ ಬೆಳೆಸಿದ್ದು. ಅದರ ಸ್ವರೂಪದಲ್ಲೇ ಈ ಸರ್ವೋಪನಿಷತ್ ಹೇಳೋದು ಅದನ್ನೇ. ಪ್ರಕೃತಿ ವಿಕೃತಿಯನ್ನು ಬೇರ್ಪಡಿಸಿಕೊಳ್ಳಿ, ಆ ವಿಕೃತಿಯನ್ನು ಮನಸ್ಸಿನ ಮೂಲಕ ಅನುಸಂಧಾನ ಮಾಡಿ ನಿಮಗೆ ಅರ್ಥ ಆಗುತ್ತೆ ಅಂತ ನಾನು ಸುಮಾರು ಹೊತ್ತಿಂದ ಹೇಳ್ತಾ ಇದ್ದೆ. ಈಗ ಮೂಲ ಪ್ರಕೃತಿ ಅಂತ ಒಂದು ತೋರಿಸಿ ಹೋದರು. ನಾವೇನು ಕರೆದ್ದಲ್ಲ, ಅವರಾಗಿ ಬಂದದ್ದು. ಬಂದಾಗ
ಎಷ್ಟು ಅನ್ವಯ ಮಾಡ್ತಾನೆ ಭಗವಂತ ಅಂತ ಹೋಗೋದಕ್ಕೆ ಇಲ್ಲಿ ಮೇಲೆ ಬಿಡಲಿ ಹೇಳ್ತಾನೆ ಅಂತ ಹೇಳಿದ್ದೆ. ಇವೆಲ್ಲ ಆ ಮುಖದಿಂದ ನಾವು ಅರ್ಥ ಮಾಡಿಕೊಳ್ಬೇಕು, ಅದನ್ನು ಭಾವನಾತ್ಮಕ ಚಿಂತನೆ ಮಾಡಬೇಕು. ಸಾಹಿತ್ಯಕ ಚಿಂತನೆ ಹೋದಾಗ ಸಾಹಿತ್ಯಕ್ಕೆ ಕಾಲಕಾಲದಲ್ಲಿ ಬದಲಾಗ್ತಾ ಎಷ್ಟೋ ಅರ್ಥಗಳು ವ್ಯತ್ಯಾಸ ಆಗಿದೆ. 100 ವರ್ಷದ ಹಿಂದೆ ಸಂಸ್ಕೃತಕ್ಕೆ ಒಂದು ಶಬ್ದ ಅದ್ದ ಅರ್ಥ ಈಗ ಬದಲಾಗಿದೆ. ಅಷ್ಟು ಪ್ರೌಢ ಭಾಷೆಯಾದರೂ ಅದಕ್ಕೆ ಎಷ್ಟೋ ಅರ್ಥಗಳು ಬದಲಾವಣೆ ಆಗಿದೆ. ಇನ್ನು ಬೇರೆ ಇತರೆ ಭಾಷೆಗಳೆಲ್ಲ ಬಿಡಿ, ಯಾವುದೋ ಕಾಲದ ಬಸ್ತಿನ ಶಬ್ದ ಈಗ ಈ ಕಾಲದಲ್ಲಿ ಅದಕ್ಕೆ ಏನೇ ಇಲ್ಲ, ಏನೇನೋ ಆಗೋಗಿದೆ. ಆದರೆ ಈ ಜಾನಪದೀಯ ನಾಡು ನುಡಿಯಲ್ಲಿ ಸೇರಿ ಹೋದಂಥ ಈ ಕಲಾವಂತಿಕೆ ಇತ್ತಲ್ಲ, ಅದು ಬದಲಾಗೋದಿಲ್ಲ, ಅದು ಹಾಗೇ ಉಳ್ಕೊಂಡು ಬರ್ತದೆ. ಹಾಗಾಗಿ ಅತೀ ಉತ್ತಮವಾದ ಗ್ರಂಥ ಅಂದರೆ ಜಾನಪದ ಕಲೆಯ ಗ್ರಂಥಗಳು. ಇಲ್ಲಿ ನಮಗೆ ಅಂಥ ಎಷ್ಟೋ ಮಾಡೆಲ್ಗಳು ಸಿಗ್ತದೆ, ಒಂದೆರಡಲ್ಲ. ಅದನ್ನು ಭಾವನಾತ್ಮಕ ಅರ್ಥ ಮಾಡಿಕೊಳ್ಬೇಕು, ಭಾವನಾತ್ಮಕ ಚಿಂತಿಸಬೇಕು. ಹಾಗೆ ಅದರ ಧ್ಯೇಯ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಬೇಕು, ಆಗ ಮಾತ್ರ ಯಶಸ್ಸು ಸಿಗಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈಗ ಮುಂದಿನ ಪ್ರಶ್ನೆ ಕೇಳಿ. ಹಾಗೆ ಯಾವ ಪ್ರಶ್ನೆ ಕೇಳಿದ ಅರ್ಧ ಆಗಿದೆಯಾ? ಇನ್ನೊಂದು 1/2 ಗಂಟೆ ನಡೆಸುವ, ಯಾಕಂದರೆ ಈಗ ಅವರದ್ದು ಒಡ್ಡೋಲ್ಗೆ ಆಗುತ್ತೆ, ಆಮೇಲೆ ಯಕ್ಷಗಾನಕ್ಕೆ ಹೋಗುವ. ಸ್ವಾಮೀಜಿ, ಇದು ಪ್ರಶ್ನೆ ಅಲ್ಲ, ಒಂದು ಸಣ್ಣ ಜಿಜ್ಞಾಸೆ. ಮಗಳಿಗೆ ನಿನ್ನೆ ರಾತ್ರಿ ಒಂದು ಕನಸು ಬಿತ್ತು. ಅವಳು ಇಲ್ಲಿ ಬಂದು ಹೇಳಿದರು ಬೆಳಿಗ್ಗೆ ಯಜ್ಞಕ್ಕೆ ಕೂತ್ಕೊಳ್ಳುವಾಗ, ಅಪ್ಪ ಹೀಗೆ ಒಂದು ಕನಸು ಬಿದ್ದಿದೆ. ಅವಳು ದೇವಸ್ಥಾನದೊಳಗೋಗಿ ಗರ್ಭಗುಡಿಗೆ ಸುತ್ತಿ ಬರ್ತಾ ಇದ್ದಾಳೆ. ಗರ್ಭಗುಡಿಯ ಸುತ್ತ ಒಂದು ದೊಡ್ಡ ಕಾಲುವೆ, ಏನದು ಹೊಂಡ, ಸುಮಾರು ಒಂದು 5 ಫೀಟಿನ ಹೊಂಡ ಬರ್ತಾ, ಮಗುವನ್ನು ಎತ್ತಿಕೊಂಡು ಬರ್ತಾ ಇರಬೇಕಾದ್ರೆ ಒಂದು ಕಡೆಯಲ್ಲಿ ಕೆಳಗೆ ಚಿರತೆ ಹೊಂಚು ಹಾಕ್ತಾ ಇತ್ತಂತೆ ಇವರ ಮೇಲೆ ಬೀಳಲಿಕ್ಕೆ. ನೋಡಿ ಭಯಗೊಂಡ್ಲು. ಅಷ್ಟು ಹೊತ್ತಿಗೆ ಸ್ವಾಮೀಜಿ ಬಂದು ಅದರ ಮೇಲೆ ಹಾರಿ ಅದರ ತಲೆ ಮರ್ಮಕ್ಕೆ ಒಂದು ಬುದ್ಧಿ ಅದನ್ನು ನಿಶ್ಚೇತನಗೊಳಿಸಿದರು. ಮತ್ತೆ ಮೇಲೆ ಬಂದು ಹೇಳಿದರು ಅಂಥದ್ದನ್ನೆಲ್ಲ ಅಂಥದಕ್ಕೆಲ್ಲ ಯಾವುದಕ್ಕೂ ಹೆದರಬಾರದು, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳಿ ಬಾಬಾ ಅವರ ಕನಸು ಮುಗಿಯಿದಂತೆ. ಇದನ್ನು ಸ್ವಾಮೀಜಿ ಹತ್ರ ಹೇಳು ಅಂತ ಹೇಳಿದೆ. ಅವಳು ಹೇಳಿದಾಳೆ ಜಾಗುತ್ತೆ ಧೈರ್ಯದಿಂದ ಎಲ್ಲವನ್ನೂ ಸಾಧಿಸ್ಬೋದು ಅಂತ ಹೇಳೋದಕ್ಕೆ ನಾನೇ ಮಾಡಲ್ಲ, ಅದನ್ನು ಖಂಡಿತ ಹೇಳ್ತೇನೆ. ಯಾವಾಗ ನಾವು ಹೆದರ್ತೇವೆ ವಿಚಾರಗಳಿಗೆ, ಆಗ ಆ ವಿಚಾರವೇ ನಮ್ಮನ್ನು ತಿಂದುಬಿಡುತ್ತೆ. ಯಾವಾಗ ನಾವು ವಿಚಾರ ಎದುರಿಸ್ತೇವೆ, ಆ ವಿಚಾರವು ನಮಗೆ ಆಹಾರವಾಗುತ್ತದೆ, ಅನ್ನವಾಗುತ್ತೆ. ವಿಚಾರದಿಂದಲೇ ಅಮೃತ ಉತ್ಪನ್ನವಾಗುತ್ತೆ, ಜ್ಞಾನಿಗಳಾಗಲಿಕ್ಕೆ ಸಾಧ್ಯವಾಗುತ್ತೆ. ಹೆದರಬಾರ್ದು. ಮತ್ತು ಇಲ್ಲಿ ನಡೆಯುವ ಪ್ರತಿಯೊಂದು ಪ್ರಕ್ರಿಯೆಗೂ ಆಧಾರ ಸ್ತಂಭ ಅಂದರೆ ಸುಬ್ರಹ್ಮಣ್ಯ. ಅದು ಅವಳಿಗೆ ಕನಸಲ್ಲಿ ಹೇಳಿರ್ಬೋದು, ಕನಸಲ್ಲಿ ತೋರಿಸಿರ್ಬೋದು ನಾನು ಇದೇನೆ ಹೆದರಬೇಡ ಅಂತ. ಗೊತ್ತಾಯ್ತಲ್ಲ, ಇಲ್ಲಿ ನಡೆಯುವ ಪ್ರತಿಯೊಂದು ಪ್ರಕ್ರಿಯೆಗೂ ಅದು ಯಾಗ ನಮ್ಮ ವೇದಿ ನಷ್ಟವಾದಾಗ ಒಂದು ರೀತಿಯಲ್ಲಿ ಯಾಗ ಭಿನ್ನತೆ ಅಂತ ಆಗ್ತದೆ. ಅದು ಯಾವ ಹೊತ್ತಿಗಾಯಿತು ಎಷ್ಟೊತ್ತಿಗಾಯಿತೋ ಗೊತ್ತಿಲ್ಲ. ಒಟ್ಟಾರೆ ಅಂದು ನಿನ್ನೆ ಸಂಜೆ ಇಟ್ಟದ್ದು, ರಾತ್ರಿ ಕಾಲದಲ್ಲಿ ಆಗಿರ್ಬೋದು. ಆ ಸಂದರ್ಭಕ್ಕೆ ನಿಮ್ಮ ಮಗಳಿಗೆ ಅದು ಎಚ್ಚರಿಸಿರ್ಬೋದು, ಹೀಗೊಂದು ಅಪಾಯ ಇದೆ ಅಂತ. ಆ ಅಪಾಯನ ರಕ್ಷಿಸಿಕೊಳ್ಳೋಕೆ ದಾರಿ ಇದೆ. ಅದಕ್ಕೆ ಮೊನ್ನೆ ಉಪನಿಷತ್ತಲ್ಲಿ ಹೇಳಿದೆ, ಅಂದರೆ ಆ 7 ವೇದಗಳನ್ನು ಸಮರ್ಥವಾಗಿ ಅಧ್ಯಯನ ಮಾಡಿರಬೇಕು. ಹಾಗಾಗಿ ಯಾಗ ನಡೆಸೋಕಾದ್ರೆ ಆಗೋದಿಲ್ಲ ಅಂತ ಹೇಳಿಬಿಟ್ಟಿದ್ದೇವೆ. ಅದಕ್ಕೆ ಬೇಕಾದ ವ್ಯವಸ್ಥೆಗಳು ಮಾಡಿಕೊಂಡಿದ್ದೇವೆ. ನಮಗೆ ಪ್ರತಿಕ್ರಿಯಾ ಬುದ್ಧಿ ಇಲ್ಲ, ತಗೊಂಡು ಹೋದ ಶಕ್ತಿ ಅದು ಯಾವುದಾದ್ರೂ ವಾಪಸ್ ತಂದು ಕೊಡ್ತದೆ ಮುಂದೆ, ಕಾಯೋಣ, ಚಿಂತೆ ಬೇಡ. ಆದರೆ ಪುನಃ ಬೇರೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದನ್ನು ಎಚ್ಚರಿಸೋದಕ್ಕೆ ಸುಬ್ರಹ್ಮಣ್ಯ ಎಚ್ಚರಿಸಿರಬೇಕು, ಸಾಧ್ಯತೆ ಇದೆ. ನಾವೆಲ್ಲ ಸಾಮಾನ್ಯ ಮನುಷ್ಯರು, ಸಹಜವಾಗಿ ನಿದ್ರೆ ಇತ್ಯಾದಿ ಅಂತ ಯಾಗಶಾಲೆ ಇದ್ದಾಗ ಅದನ್ನು ಯಾರೂ ಮುಟ್ಟೋಕೆ ಆಗೋದಿಲ್ಲ, ಗೊತ್ತಾಗುತ್ತೆ ಕೂಡಲೇ ತಕ್ಷಣವೇ. ಯಾಗಶಾಲೆಯಿಂದ ನಾವು ಹೊರಹೋಗಿ ನಮ್ಮ ಕೆಲಸದಲ್ಲೋ ವಿಶ್ರಾಂತಿಯಲ್ಲೋ ಇದ್ದ ಗೊತ್ತಾಗದೇ ಇದಾದರೂ ಸುಬ್ರಹ್ಮಣ್ಯ ಮಾತ್ರ ಇಲ್ಲಿ ಕಾಯ್ತಾ ಇರ್ತಾನೆ. ಯಾಗ ಭಿನ್ನ ಆದರೂ ಬಿಡುವುದಿಲ್ಲ, ಆ ಹೆದರಿಕೆ ಬೇಡ. ಯಾಗ ಖಂಡಿತ ಯಶಸ್ವಿಯಾಗುವಂತ ಸುಬ್ರಹ್ಮಣ್ಯ ಅನುಗ್ರಹ ಪೂರ್ಣ ಪ್ರಮಾಣದಲ್ಲಿ ಇದೆ ಅಂತ ಹೇಳೋದಕ್ಕೆ ಪ್ರತಿ ಹಂತ ಹಂತದಲ್ಲೂ ನಮಗೆ ಸಾಕ್ಷಿ ಆಧಾರ ಉಳಿಸ್ಕೊಂಡು ಬರ್ತಾ ಇದೆ. ಅದೆಲ್ಲ ಪ್ರತಿ ದಿವಸವೂ ನಾವು ಉದಾಹರಣೆಯಲ್ಲಿ ತೋರಿಸ್ತಾ ಇದ್ದೀವಿ, ನೋಡಿ ಹೀಗಿದೆ ಹೀಗೆ ಹೇಳ್ತದೆ ಅಂತ. ಹಾಗಾಗಿ ಎಲ್ಲವಕ್ಕೂ ಸುಬ್ರಹ್ಮಣ್ಯನೇ, ಅವನನ್ನೇ ಮನಸ್ಸಿನಲ್ಲಿ ಧ್ಯಾನಿಸಿ ದೃಢ ಭಕ್ತಿಯಿಂದ ಪ್ರಾರ್ಥಿಸಿ ಯಾಗ ಮುನ್ನಡೆಸುವ. ಈಗ ಬೇರೆ ಯಾವುದೇ ಪ್ರಶ್ನೆಗಳಿದ್ದರೆ ಕೇಳಿ.
ನಾವು ಭೌತಶಾಸ್ತ್ರಜ್ಞರು ಕೂಡ ತಾತ್ವಿಕ ವಿಚಾರಗಳನ್ನು ಒಪ್ತೇವೆ, ಆದರೆ ಭೌತಶಾಸ್ತ್ರಕ್ಕೂ ಅದರದ್ದೇ ಆದ ಮಹತ್ವ ಇದೆ. ಆಗ ನಾನು ಹೇಳಿದಂತೆ ಆರ್ಕಿಯೋಪ್ಟ್ರಿಕ್ಸ್ ಅನ್ನುವಂತಹ ಪಕ್ಷಿಯ ಪಳೆಯುಳಿಕೆ, ಅದಕ್ಕೆ ಇಲ್ಲಿ ಉಪನಿಷತ್ತಲ್ಲೂ ಸ್ವಲ್ಪ ಏನೋ ಲಿಂಕ್ ಇರೋ ಹಾಗೆ ಕಾಣ್ತದೆ. 4ನೇ ಶ್ಲೋಕದಲ್ಲಿ ಯೋ ಘೋರಂ ವೇಷಮಾಸ್ಥಾಯ ಶರಭಾಕ್ಯಂ ಮಹೇಶ್ವರ ನೃಸಿಂಹಂ ಲೋಕಹಂತಾರಂ ಸಂಜಗಾನ ಮಹಾಬಲ, ಅದರಲ್ಲಿ ಘೋರವಾದಂತಹ ವೇಷವನ್ನು ಧರಿಸಿ ಬಂದಿತು ಅನ್ನುವ ಒಂದು ಅರ್ಥ ಕೊಡ್ತದೆ. ಸ ಏಕ ಶ್ರೇಷ್ಠ ಸರ್ವಶಾಸ್ತ್ರ ಸ ಏವ ವರಿಷ್ಠಶ್ಚ ಯೋ ಘೋರಂ ವೇಷಮಾಸ್ಥಾಯ ಶರಭಾಕ್ಯಂ ಮಹೇಶ್ವರ ನೃಸಿಂಹಂ ಲೋಕಹಂತಾರಂ ಸಂಜಗಾನ ಮಹಾಬಲ. ಸ್ವಾಭಾವಿಕತೆಯು ಮಾತ್ರ ಪ್ರಪಂಚದಲ್ಲಿ ಉಳಿತದೆ, ಪ್ರಪಂಚದಲ್ಲಿ ಬೆಳೀತದೆ, ಪ್ರಪಂಚದ ಉನ್ನತಿಗೆ ಕಾರಣವಾಗುತ್ತೆ. ಯಾವುದು ಅಸ್ವಾಭಾವಿಕ, ಯಾವುದು ವಿಕೃತಿ, ಅದು ಪ್ರಪಂಚದ ನಾಶಕ್ಕೆ ಕಾರಣವಾಗುತ್ತೆ. ಹೋಗ್ತಾನೆ ವೈಜ್ಞಾನಿಕವಾಗಿ ಸತ್ಯ ಅದು, ಭೌತಶಾಸ್ತ್ರದ ಹೇಳುತ್ತೆ. ಹಾಗಾಗಿ ಅದು ವಿಕೃತಿ ನರಸಿಂಹ ಅಸ್ವಾಭಾವಿಕವಾಗಿ ಹುಟ್ಟಿದೆ, ಸ್ವಾಭಾವಿಕ ಬ್ರಹ್ಮನಿಯಮದಿಂದ ಹುಟ್ಟಿದ್ದಲ್ಲ, ಅದು ಬ್ರಹ್ಮನಿಯಮವನ್ನು ಮೀರಿ ಹುಟ್ಟಿದ್ದು. ಹಾಗಾಗಿ ಅದು ಲೋಕಹಂತಾರ ಬಾಧಕ ಆಗಬಹುದು ಅನ್ನೋದು ಸತ್ಯ. ಆ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳೋದು ಇಲ್ಲ ಅಂತಲ್ಲ. ಆದರೆ ಇಲ್ಲಿ ನರಸಿಂಹ ಅಂತ ಹೇಳ್ತಕ್ಕಂಥ ಅಲ್ಲ ಸ್ಪಷ್ಟ ಮಾಡಿದ್ದಾರೆ, ನೃಸಿಂಹ ಅಂತ ಹೇಳಿದ್ದಾರೆ, ನರಸಿಂಹ ಅಂತ ಹೇಳಲೇ ಇಲ್ಲ, ಗೊತ್ತಾಯ್ತಲ್ಲ. ಅದನ್ನು ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ, ನೃಸಿಂಹಂ ಅಂತ ಹೇಳಿದೆ, ನರಸಿಂಹ ಅಂತ ಬರೆದಿಲ್ಲ, ಮನುಷ್ಯ ಸಿಂಹ ಅಂತ ಹೇಳಲೇ ಇಲ್ಲ, ನೃಸಿಂಹ ಅಂತ ಹೇಳಿದೆ. ಅಲ್ಲ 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 ಅಲ್ಲ, ನೃ ಅಂತ ಮನುಷ್ಯ ಅಂತ ಹೇಳ್ತಾರಲ್ಲ. ನೃಸಿಂಹಂ ಲೋಕಹಂತಾರಂ ಸಂಜಗಾನ ಮಹಾಬಲ ಹರಂತಂ ಪಾದಾಭ್ಯಾಮನು ಯಾಂತಿ ಸುರೇಶ್ವರಾಹ. ಅಲ್ಲಿ ಸಿಂಹ ನಿಮಗೆ ಮುಖ ಸ್ವರೂಪದಲ್ಲಿ ಸಿಂಹವಾಗಿ ಕಾಣ್ತದೆ, ಅದು ಆ ಒಂದು ಭಾಗ ಕೆಲಸ ಕಾರ್ಯಕ್ಕಾಗಿ ಮಾತ್ರ, ನಂತರ ಅದರ ಪ್ರಕಟ ಸ್ವರೂಪ ಎಲ್ಲೂ ಇಲ್ಲ. ನರಸಿಂಹ ಮುಂದೆ ಏನು ಮಾಡ್ತು ಅನ್ನೋದ್ರ ಬಗ್ಗೆ ಯಾವ ಆಧಾರ ಇಲ್ಲ. ಆ ಹುಟ್ಟಿದ ಆ ಕಾಲದಲ್ಲಿ ಏನು ಮಾಡ್ತು ಅನ್ನೋದಕ್ಕೆ ಕೇಳಿಕೆಯ ಕಥೆಗಳು ಸತ್ಯ, ಸುಳ್ಳಂತಲ್ಲ, ಸತ್ಯ ಇರ್ಬೋದು, ಕೇಳಿಕೆಯ ಕಥೆಗಳು. ಆದರೆ ಒಂದು ಜೀವಿಯ ನಾಶ ಮಾಡಬೇಕಾದ್ರೆ ಭಗವಂತನಾದವನಿಗೆ ಒಂದು ಅವತಾರ ಎತ್ತಿಯೇ ಬರಬೇಕೇ? ಬೇಕಾ? ಅಗತ್ಯ ಇಲ್ಲ ಇಲ್ವಾ? ಅವನಲ್ಲಿರುವಂಥ ತನ್ನ ಅಂಶವನ್ನು ತಗೊಂಡ್ರೆ ಮುಗಿದೋಯ್ತು, ಅದನ್ನು ತಗೊಳ್ಳೋಕೆ ಬಂದೇನು ವ್ಯಾಪಾರ ಮಾಡಬೇಕಾ? ಸಂಕಲ್ಪದಿಂದ ನಾಶ ಮಾಡಬೇಕು. ಹಾಗಿದ್ರೆ ವ್ಯಾಪಾರ ಆ ರೂಪವನ್ನು ಯಾಕೆ ಇತ್ತು, ಆ ಅವತಾರದ ಉದ್ದೇಶ ಏನು? ಅದು ನರಸಿಂಹವಾಗಿ ಅವತಾರವೇತಿದೆ. ಯಾಕೆ ಅಲ್ಲಿಯವರೆಗಿದ್ದ ನಂಬಿಕೆ ಹೇಗಿತ್ತು? ಪ್ರಪಂಚದ ಅಣು ರೇಣು ತೃಣ ಕಾಷ್ಟಗಳಲ್ಲಿ ನಾನಿದ್ದೇನೆ ಅಂತ ಘೋಷಿಸಿದ್ದಾನೆ ಭಗವಂತ, ಎಲ್ಲ ಪ್ರದೇಶದಲ್ಲಿ ನಾನಿದ್ದೇನೆ. ಆದರೆ ದೃಷ್ಟಾಂತ ಇರಲಿಲ್ಲ ಇತ್ತ, ಅದರ ಹಿಂದೆ ಎಲ್ಲೂ ದೃಷ್ಟಾಂತ ಇಲ್ಲ. ದೃಷ್ಟಾಂತವಾಗಿ ತೋರಿಸಬೇಕು. ಹಾಗಾಗಿ ಅಣುವಿನಲ್ಲಿ ಜೀವ ಇದೆ, ನೀವು ಭೌತಶಾಸ್ತ್ರ ನಿರ್ಣಯ ಮಾಡ್ತೀರಿ, ಹೋಗ್ತಾನೆ. ಅಣುವಿನಲ್ಲ ರೇಣುವಿನಲ್ಲಿ ಜೀವಾಂಶ ಇದೆ, ಚೈತನ್ಯ ಇದೆ, ಅದನ್ನು ಭೌತಶಾಸ್ತ್ರ ಸಿದ್ಧಾಂತವಾಗಿ ತೋರಿಸಬಹುದು. ತೃಣದಲ್ಲಿ ಜೀವ ಇದೆ, ಯಾಕಂದರೆ ಬೆಳೀತಾ ಇದೆ, ಅದು ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಆಹಾರ ಆಗ್ತಾ ಇದೆ, ಅದಕ್ಕೂ ದೃಷ್ಟಾಂತ ಹೌದು. ಆದರೆ ಒಣಗಿದ ಕಾಷ್ಟ ಕಟ್ಟಿಗೆಯಲ್ಲಿ ಇದೆಯಾ? ಭೌತಶಾಸ್ತ್ರ ಹೇಳ್ತೇವೆ ಒಣಗಿದ್ರಲ್ಲಿ ಜೀವ ಇಲ್ಲ ಅಂತ. ಆದರೆ ಅದರಲ್ಲೂ ನಾನು ಜೀವ ಸ್ವರೂಪದಲ್ಲಿದ್ದೇನೆ, ಒಣಗಿದ ಕಂಬದಲ್ಲಿ ತಾನು ಹೊರಗೆ ಬಂದು ತೋರಿಸಿಕೊಟ್ಟೆ. ಯಾಕೆ ಹೇಳಿದ ವಿಚಾರಕ್ಕೆ ಸತ್ಯತೆ ಆಗಬೇಕಲ್ಲ, ದೃಷ್ಟಾಂತ ಬೇಕಲ್ಲ. ಹಾಗಾಗಿ ಆ ಸ್ವರೂಪದಲ್ಲಿ ಬಂದು ತೋರಿಸ್ತಾನೆ. ವಿಕೃತಿಯ ಉದ್ದೇಶ ವಿಕೃತಿ ಬೇಕು. ಹಾಗಾಗಿ ಯಾವುದು ವಿಕೃತಿ, ಈ ಭೌತ ಜಗತ್ತಲ್ಲಿ ಸ್ವಾಭಾವಿಕವಾಗಿ ಜನಿಸಿದ್ದು ಮಾತ್ರ ಸುಕೃತಿ, ಅದು ಪ್ರಪಂಚವನ್ನು ಬೆಳೆಸಬಲ್ಲದು. ವಿಕೃತಿಯು ಪ್ರಪಂಚವನ್ನು ಬೆಳೆಸುವುದಿಲ್ಲ, ಹಾಗಾಗಿ ಅದು ಪ್ರಪಂಚಕ್ಕೆ ನಾಶ ಕಾರಣವಾಗುತ್ತದೆ, ಅದರ ಉಪಸಂಹಾರ ಆಗಬೇಕು. ಅದು ಹೇಗೆ ಹುಟ್ಟಿತು ಹಾಗೆ ಉಪಸಂಹಾರ ಆಗಿದೆ, ಮತ್ತೊಂದು ಪ್ರಾಣಿ ಬಂತು ಅಂತ ಹೇಳುವ ಅರ್ಥ ಏನಲ್ಲಿ ಬರೋದಿಲ್ಲ. ಹೇಗೆ ಹುಟ್ಟಿತು ಹಾಗೆ ಉಪಸಂಹಾರವಾಗಿದೆ, ಯಾಕಂದರೆ ಭಕ್ತಿಯ ಪರಕಾಷ್ಠೆಯಿಂದ ಪ್ರಾದುರ್ಭಾವವಾಯಿತು, ಭಕ್ತಿಯ ಪರಕಾಷ್ಠೆ ಎದುರು ಬಂದಾಗ ಉಪಸಂಹಾರ ಆಯಿತು ಅಷ್ಟೇ. ಅಲ್ಲಿ ವೇಷಮಾಸ್ತಾಯ ಅಂತ ಹೇಳಿದಾಗ ಆ ರೀತಿಯಾದ ಸ್ವರೂಪ ಅಂತ ಆಗೋದಿಲ್ವೇ? ಯೋ ಘೋರಂ ವೇಷಮಾಸ್ತಾಯ, ಅಲ್ಲಿ ಸಿಟ್ಟನ್ನೇ ರೂಪಗೊಳಿಸಿತ್ತು. ಯಾಕೆ ಆ ಸಿಟ್ಟು ಹೊರಬಂದಾಗ ಪ್ರಹ್ಲಾದನನ್ನು ನೋಡಲಿಲ್ಲ, ಅದು ಪ್ರಹ್ಲಾದನ ಮಾತಾಡಲಿಲ್ಲ ಅಥವಾ ಬೇರೆ ಯಾವುದನ್ನು ನೋಡಲಿಲ್ಲ, ಆ ಸಿಟ್ಟಿನ ಗುರಿ ಇದ್ದದ್ದು ಹಿರಣ್ಯಕಶಿಪು. ಅಲ್ಲ, ಆ ಯೋ ಘೋರಂ ವೇಷಮಾಸ್ತಾಯ ಅಂತ ಹೇಳುವ ಅನ್ವಯ ಆಗೋದು ಶರಭಕ್ಕೆ ನೃಸಿಂಹಕ್ಕೆ. ನೃಸಿಂಹಕ್ಕಲ್ಲ, ಅಲ್ಲ ಅಲ್ಲ ಅಲ್ಲ,
ಅಲ್ಲೇ ಮಹೇಶ್ವರ ಘೋರಂ ವೇಷಂ ಆಸ್ಥಾಯ ಲೋಕಹಂತಾರಂ ನೃಸಿಂಹಂ ಸಂಜಘಾನ, ಹೀಗೆ ಅನ್ವಯ ಅದರದಲ್ವಾ? ಘೋರ ರೂಪವನ್ನು ಪಡೆಯಿತು ಶರಭ. ವೇಷಮಾಸ್ತಾಯ ಶರಭಾಖ್ಯಂ ಮಹೇಶ್ವರ ಅಂತ ಹೇಳಿದ್ರು. ಶರಭಕ್ಕೆ ಯಾವ ಆ ವೇಷವನ್ನು ಧರಿಸಿ ಬಂದದ್ರ ಉದ್ದೇಶ ಇದು ಯಾವುದು? ಹಿರಣ್ಯಕಶಿಪುವಿನ ನಾಶ. ಅಲ್ಲಿ ಮೊದಲೇ ಅದರ ವಿವರಣೆ ಆಗಿದೆ. ಏಕ ಶ್ರೇಷ್ಠಶ್ಚ ಸರ್ವಶಾಸ್ತ್ರ ಸ ಏವ ವರಿಷ್ಠಶ್ಚ ಯೋ ಘೋರಂ ವೇಷಮಾಸ್ತಾಯ ಶರಭಾಖ್ಯಂ ಮಹೇಶ್ವರ. ಗೊತ್ತಾಯ್ತಲ್ಲ ಶರ ಅಂದರೆ ಅಲ್ಲಿ ಆ ವೃತ್ತಿ ಅದು ಶರಭ ಅಂತ ತಗೊಳ್ಬೇಕು ನೀವು. ಯಾಕಂದರೆ ಆವರಿಸಬೇಕು ಅವನನ್ನು, ಅವನು ಸಮರ್ಥನೆ. ಯಾರು? ಹಿರಣ್ಯಕಶಿಪು ಅಸಮರ್ಥನಲ್ಲ. ಅಸಮರ್ಥನಾಗಿದ್ದರೆ ಇಡೀ ಪ್ರಪಂಚವನ್ನು ಜಯಿಸೋಕ್ಕಾಗ್ತಿರಲಿಲ್ಲ ಅವನಿಗೆ. ಸಮರ್ಥನೆ ಅವನಿಗೆ ಈ ಮಾಯೆ ಆವರಿಸಬೇಕು, ತಾನು ಅಸಮರ್ಥ ಅಂತಾಗಬೇಕು. ಆ ಸ್ವರೂಪದಲ್ಲಿ ಆವರಿಸ್ತದೆ, ಆಗ ಅವನು ಅಸಹಾಯಕನಾಗ್ತಾನೆ. ಹಾಗಾಗಿ ಅವನು ಅವನು ಹೊಟ್ಟೆಯನ್ನು ಬಗ್ದೇನೋ ಕತೆ ಹೇಳ್ತಿರಲ್ಲ. ನೃಸಿಂಹ ಇವನ ಹಿರಣ್ಯಕಶಿಪುವಿನ ಉಲ್ಲೇಖ ಎಲ್ಲಿದೆ? ನೃಸಿಂಹ ಮತ್ತು ಶರಭ ಎರಡರ ಉಲ್ಲೇಖ ಮಾತ್ರ ಇರೋದು. ಎರಡು ಎರಡೂ ಇದೆ, ಅದರ ಶ್ರೇಷ್ಠತೆಯನ್ನು ಹೇಳಿದೆ ಆರಂಭದಲ್ಲಿ. ನಂತರವೂ ಮತ್ತೊಮ್ಮೆ ನರಸಿಂಹ ಹೇಳುತ್ತೆ, ಗೊತ್ತಾಯ್ತಲ್ಲ. ಆದರೆ ಹಿಂದೆ ಹೇಳಿದ ವಾಕ್ಯಕ್ಕೆ ಅದು ಸೇರ್ತದೆ ವಿನ ನಂತರ ಹೇಳಿದಾಗ ನರಸಿಂಹ ಅಂದ ತಕ್ಷಣ ಅಲ್ಲಿ ಇದನ್ನೇ ಹೇಳಿದ್ದಲ್ಲ. ಹಿಂದೆ ವಾಕ್ಯ ಕೇಳುವಾಗ ಮತ್ತೆ ಅದನ್ನು ಸೇರಿಸ್ಕೊಂಡು ಶ್ಲೋಕಪೂರ್ತಿಗಾಗಿ. ಪ್ರಕೃತಿಯಲ್ಲಿ ವಿಕೃತಿಯು ಸ್ವಾಭಾವಿಕ ಅಸ್ವಾಭಾವಿಕವೂ ಸಹಜವಲ್ಲ ಅಂತ ಹೇಳೋದಕ್ಕಾಗಿ ನರಸಿಂಹ ಅನ್ನೋ ಶಬ್ದವನ್ನು ಸೇರಿಸ್ಕೊಟ್ರು ಪುನಃ ಅಷ್ಟೇ. ಅಲ್ಲಿ ನರಸಿಂಹನನ್ನು ಕೊಂದಿದೆ ಅಥವಾ ನರಸಿಂಹನನ್ನು ನಾಶ ಮಾಡಿದೆ ಅಂತ ಹೇಳುವ ಅರ್ಥ ಕಟ್ಟೋದು ಸಾಧ್ಯವೇ ಇಲ್ಲ. ಇಲ್ಲ ಇಲ್ಲ. ಸಂಜಘಾನ, ಸಂಜಘಾನ ಅನ್ನೋ ಶಬ್ದವನ್ನು ಸಂಹರಿಸುವುದು ಅನ್ನೋ ಅರ್ಥದಲ್ಲೇ ಬಳಸಲಾಗುತ್ತೆ. ಎಲ್ಲಾದರೂ ನಾಶ ಮಾಡಿದಂತ ಬರುವುದೇ ಇಲ್ಲ ಅಲ್ಲಿ. ಆದರೆ ಬಂದರೂ ಕೂಡ ಅಲ್ಲ, ಅಥವಾ ಬರೆದಿದ್ದರೂ ಕೂಡ ಅಲ್ಲಿರುವಂಥದ್ದು ವಿಚಾರ ಹಿರಣ್ಯಕಶಿಪು ಅಲ್ಲ, ಯಾರು? ನೃಸಿಂಹ ಮತ್ತು ಶರಭ. ಶರಭ ಅಂದರೆ ಶಿವನೇ ಎಲ್ಲಿ ಆವಿರ್ಭವಿಸಿದ ಅಂತ ವಿಚಾರ ಇದೆ. ಲೋಕಹಂತಾರಂ ಅಂತ ಹೇಳೋದು ಲೋಕದ ವಿಕೃತಿಯನ್ನು ಸೃಷ್ಟಿಸುತ್ತೆ. ವಿಕೃತಿ ಅದು ಲೋಕನಾಶಕ್ಕೆ ಕಾರಣವಾಗುತ್ತೆ. ಲೋಕದಲ್ಲಿ ಸುಕೃತಿಯೇ ಬೆಳಿಬೇಕು, ವಿಕೃತಿ ಬೆಳಿಬಾರ್ದು ಅನ್ನೋ ಉದ್ದೇಶದಲ್ಲಿ ಲೋಕಹಂತಾರ ಸೇರಿಸಿದ್ದೇವಿನ ನರಸಿಂಹನನ್ನು ಉಪಶಮನ ಮಾಡಿದಂತಲ್ಲ. ನರಸಿಂಹ ಅಂತ ಹೇಳೋದು ಯಾವ ವಿಕೃತಿ ಅಂತ ಹೇಳೋದಕ್ಕೆ ನರಸಿಂಹ ಅಂತ ಹೇಳಿ, ನರಸಿಂಹ ವಿಕೃತಿ, ಅದೇ ವಿಕೃತಿ. ಆ ವಿಕೃತಿಯು ಲೋಕ ನಾಶವಾಗಲಿಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಅದನ್ನು ಉಪಸಂಹಾರ ಮಾಡಿದ. ಅದು ಯಾವುದರಿಂದ? ಅದು ಭಕ್ತಿಯಿಂದ. ನಾಶ ಮಾಡಿದಂತ ಅರ್ಥ ಅಲ್ಲ ಉಪಸಂಹಾರ, ಅದು ಭಕ್ತಿಯಿಂದ ಅನ್ನೋದೇ ಅರ್ಥ. ಅದು ಯಾವುದು? ಮಹಾಬಲ. ಅಲ್ಲಿ ನಂತರ ಅದನ್ನು ಮಹಾಬಲ ಅಂತ ಹೇಳುತ್ತೆ. ವಿತದಾರ ನಖೈ ಖರೈ ಖರೈಹಿ ಅಂತಲೇ ಇದೆ, ಭಕ್ತಿಯಿಂದ ಅಂತ ಹೇಗೆ ಹೇಳ್ದ? ಅವನದನ್ನು ಸೀಳಿದ ಖರ ಇದನ್ನು ನಖಗಳಿಂದ ಅಂತ ಹೇಳುವಾಗ ಹಾಗೆ ಇದು ಮಾಡಿರ್ಬೋದು. ಸೀಳಿದ ಅಥವಾ ಯಾವುದೋ ಒಂದನ್ನು ಉಪಶಮನ ಮಾಡೋದ್ರೆ ಅದನ್ನು ಬೇರ್ಪಡಿಸೋದು, ಭಿನ್ನ ಮಾಡೋದು, ಹೀಗೆ ಏನೇನು ಇರ್ತದೆ ಇಲ್ಲ ಅಂತಲ್ಲ. ಈಗ ಒಂದಿಷ್ಟು ಮುಳ್ಳುಕಂಟಿಗಳ ಮನೆ ಎದುರು ಬೆಳೆದಿದೆ ಅಂಗಳದಲ್ಲಿ, ಅದನ್ನು ಕತ್ತರಿಸಿ ಹಾಕ್ತೀರಿ, ಹೋಗ್ತಾನೆ ಅನಿವಾರ್ಯ, ಓಡಾಡೋದು ಮುಳ್ಳು ತಿಂತದೆ ಅಂತ. ಹಾಗಂತೇಳಿ ಅದು ಹತ್ತಿಯೋ ಕೊಲೆಯೋ ಅಲ್ಲ, ನಮ್ಮ ಮಾರ್ಗ ಶುದ್ಧ ಮಾಡಿಕೊಳ್ಳೋ ಅಂತ ಅರ್ಥ. ಅದನ್ನು ಕತ್ತರಿಸಿ ಹಾಕಿದೆ ಅಂತ ಹೇಳಬೇಕು ಅನಿವಾರ್ಯ. ಹಾಗಂದ್ರೆ ಕತ್ತರಿಸಿದ್ದು ಅಂತ ಹೇಳಿದ್ರಲ್ಲ ಹತ್ತಿ ಅಂತ ಅರ್ಥ ಅಂತ ಆಗೋದಿಲ್ಲ, ಅದನ್ನು ಬಂಧಿಸರಿಸಿದ್ದು. ಬೇರೆ ಕಡೆಯಲ್ಲಿ ಬೆಳೆದೇನು ಸರ್ವನಾಶ ಮಾಡಿದ್ರೆ ಮಾತ್ರ ಹತ್ತಿ ಅಂತ ಆಗುತ್ತೆ. ಹಾಗೆ ಶಬ್ದಗಳಿಗೆ ಅದರದ್ದಾದ ಗಡಿ ರೇಖೆ ಇರ್ತದೆ, ಅದನ್ನು ಇಟ್ಟುಕೊಂಡು ಹೇಳಬೇಕಾಗತ್ತೆ ಅಷ್ಟೇ. ಅಲ್ಲೂ ಅಂತೂ ಅಲ್ಲಿ ಭಕ್ತಿಯ ಉಲ್ಲೇಖ ಎಲ್ಲಿದೆ? ಭಕ್ತಿಯಿಂದಾಗಿ ಭಕ್ತಿಯಿಂದ ಆವಿರ್ಭವಿಸಿದ್ದೀರ ಹೌದು, ನರಸಿಂಹ ಅನ್ನೋ ವಿಕಾರ ಅಲ್ಲಿ ವಿಕೃತಿ, ಇದರಲ್ಲಿ ಭಕ್ತಿಯ ಪರಾಕಾಷ್ಠೆಯಿಂದ ಉತ್ಪನ್ನಗೊಂಡಿತು. ಇವರ ಉದ್ದೇಶ ಅಲ್ಲಿ ಇದನ್ನು ಹೇಳುವುದು ಕಥಾರೂಪದಲ್ಲಿ ಹೇಳುವುದರಿಂದ ಕೆಲವೊಂದು ಶಬ್ದಗಳ ಬಿಟ್ಟಿದೆ, ಇಲ್ಲ ಅಂತಲ್ಲ. ಯಾಕಂದರೆ ಶರಭದ ಸ್ವರೂಪಕ್ಕೆ ಒಂದು ರೂಪ ಕೊಡಬೇಕು, ಅದು ರುದ್ರ ಅಂತ ಹೇಳಬೇಕು, ಗೊತ್ತಾಯ್ತಲ್ಲ, ಅದು ಉದ್ದೇಶವಾಗಿತ್ತು. ಹಾಗಾಗಿ ಅಲ್ಲಿ ಭಕ್ತಿಯಿಂದ ನರಸಿಂಹ ಉಪಸಂಹಾರ ಆಯ್ತು, ಶರಭ ಅಂತ ಹೇಳೋ ರುದ್ರ ರೂಪಕ್ಕೆ ಅವಕಾಶ ಇಲ್ಲಲ್ಲ ಅಲ್ಲಿ. ಹಾಗಾಗಿ ಆ ವಿಚಾರ ಬಿಟ್ಟು ಹೇಳ್ಕೊಂಡು ಹೋಗಿದ್ದಾರೆ ಅಷ್ಟು. ಅಷ್ಟು ಬಿಟ್ಟರೆ ಅಲ್ಲಿ ಉದ್ದೇಶ ಬೇರೆ ಇಲ್ಲ, ಸ್ಪಷ್ಟತೆ ಇದೆ, ಗೊತ್ತಾಯ್ತಲ್ಲ. ಅದು ನಾವು ಕೇಳಿದ ಕಥೆಯಲ್ಲೂ ಅಷ್ಟೇ, ನರಸಿಂಹನು ವಿಕೃತ, ಅದು ಶಾಂತಾದದ್ದು ಪ್ರಹ್ಲಾದನ ಭಕ್ತಿಯಿಂದ.
ಸಂಶಯವೂ ಇಲ್ಲ. ಭಕ್ತಿಯಿಂದ ಪ್ರಾರಂಭವಾದ ಇನ್ನೊಂದು ಕಥೆಯೂ ಇದೆ ಅಂತ ಅದು ಪುರಾಣದಲ್ಲಿ. ಬೇರೆ ಮಾರ್ಗ ಇಲ್ಲ. ಹದಿನೇಳರಲ್ಲಿ ಉಂಟು ವಿನಯ, ಭಕ್ತ್ಯಾ ನಮ್ರತೋರ್ ವಿಷ್ಣು ಅಂತ ಇದೆ ಅಲ್ಲ, ಅದು ಮುಂದೆ ಬೇರೆ ವಿಚಾರ ಹೇಳುವಾಗ ಬಂದಿದೆ. ಆದರೆ ನಿಜವಾಗಿ ಆದರೆ ಅದು ಅದೇ ಸತ್ಯ, ಭಕ್ತಿಯಿಂದ ಪ್ರಾದುರ್ಭಾವ ಆದ್ದು, ಭಕ್ತಿಯಿಂದಲೇ ಉಪಸಂಹಾರ. ಅದಕ್ಕೆ ಬೇರೆ ಪ್ರತಿಕ್ರಿಯಾ ವ್ಯವಸ್ಥೆ ಇಲ್ಲ, ಭಕ್ತಿಗೆ ಪ್ರತಿಕ್ರಿಯೆ ಇಲ್ಲ. ಮತ್ತು ಇಲ್ಲಿ ಪ್ರತಿಕ್ರಿಯೆಗೆ ಸಂಬಂಧಪಟ್ಟಾಗ ಇಲ್ಲಿ ನೋಡಬೇಕಾದ್ರೆ ಪೂರ್ಣ ಉಪನಿಷತ್ತನ್ನು ಗಮನಿಸಿದಾಗ ಮತ್ತು ಆಗಮಶಾಸ್ತ್ರದ ಇನ್ನೊಂದು ವಿಚಾರವನ್ನು ತೆಗೆದುಕೊಂಡಾಗ ಶರಭಾಸ್ತ್ರ ಅನ್ನೋದೊಂದು ಕೂಡ ಇದೆ, ಇದೆ. ಮತ್ತು ಶರಭ ಲಿಂಗ ಕೂಡ ಇದೆ, ಅದರ ಪೂಜೆ ಕೂಡ ನಡೀತದೆ. ಆ ಪ್ರಯೋಗ ಇಲ್ಲಿ ಕಂಡು ಬರ್ತದಲ್ಲ ಅಂತ. ಅಲ್ಲ, ಅಂದರೆ ಒಂದು ಮಹತ್ತರವಾದಂತಹ ಶಕ್ತಿ ಶರಭಾಸ್ತ್ರ ಮಾತ್ರ ಅಲ್ಲ, ಮೇಘಾಸ್ತ್ರ ಅಂತೂ ಇದೆ, ವರ್ಷಾಸ್ತ್ರ ಅಂತೂ ಇದೆ. ಗೊತ್ತಾಯ್ತಲ್ಲ, ಬರೀ ಶರಭಾಸ್ತ್ರ ಮಾತ್ರ ಅಲ್ಲ, ಮೇಘಾಸ್ತ್ರ ಇಲ್ವಾ, ವರ್ಷಾಸ್ತ್ರ ಇಲ್ವಾ, ಹಾಗೆ ಕಲ್ಲುಗಳ ವರ್ಷ, ಗೊತ್ತಾಯ್ತಲ್ಲ, ಬೆಂಕಿಯ ವರ್ಷ, ಅದೆಲ್ಲ ಅಸ್ತ್ರಗಳೇ. ಅದನ್ನು ಆಗಮದಲ್ಲಿ ತಂತ್ರಶಾಸ್ತ್ರದಲ್ಲಿ ಪರಿವರ್ಸಿಕೊಂಡ ಸ್ವರೂಪ ಇದು ಹೇಳಿದ್ದಲ್ಲ, ನಂತರ ಬರೆಸಿಕೊಂಡು ನಂತರದ ಸ್ವರೂಪ ಕೊಟ್ಟಾಗ ಆ ರೀತಿಯ ರೂಪಗಳನ್ನು ಅಸ್ತ್ರಗಳಾಗಿ ಪರಿವರ್ತಿಸಿ ಅಸ್ತ್ರವಾಗಿ ಅಸ್ತ್ರವಿದ್ಯೆಗಳಲ್ಲಿ ಬಳಸಿ ಅದನ್ನು ಬಳಸಿದ್ದಾರೆ. ಅದು ತಂತ್ರಶಾಸ್ತ್ರ ಸಂಬಂಧಪಟ್ಟು ನಂತರದ ಬೆಳವಣಿಗೆ ಶರಭಾಸ್ತ್ರ. ಅಷ್ಟು ಬಿಟ್ಟರೆ ಇದು ಇದಲ್ಲ, ಅದಕ್ಕೆ ಸ್ವರೂಪ ಬೇಕಿಲ್ಲ. ಅಸ್ತ್ರಕ್ಕೆ ಯಾವುದೇ ಸ್ವರೂಪ ಇಲ್ಲ, ಬ್ರಹ್ಮಾಸ್ತ್ರ ಸ್ವರೂಪ ಇಲ್ಲ. ರಾಮನು ಒಂದು ಗರ್ಭೆ, ಇಷ್ಟೊಂದು ಗರ್ಭೆ ಚೋರಿತ್ತು, ಅದನ್ನೇ ಬ್ರಹ್ಮಾಸ್ತ್ರ ಪ್ರಯೋಗಿಸಿಬಿಟ್ಟ ಕಾಕಾಸುರ ನಾಶವಾಯಿತು. ಹಾಗೆ ಅದು ಅಸ್ತ್ರಕ್ಕೆ ರೂಪ ಬೇಕಿಲ್ಲ. ಶರಭಾಸ್ತ್ರ ಅಂತ ಹೇಳಿದ್ರೆ ಸರ್ವ ಪ್ರಾಣಿಯನ್ನು ಸೃಷ್ಟಿ ಮಾಡಿಬಿಟ್ಟದ್ದಲ್ಲ, ಆ ಶಕ್ತಿ, ಶಕ್ತಿಯ ಮಹತ್ವ ಹೇಳದಲ್ಲ, ಆ ಶಕ್ತಿ ಮಹತ್ತರವಾದ ಶಕ್ತಿಯನ್ನು ಹೊಂದಿದಂಥ ಒಂದು ಅಸ್ತ್ರ ಸ್ವರೂಪಕ್ಕೆ ಶರಭಾಸ್ತ್ರ ಅಂತ ಹೇಳಿದೆ. ಈ ಲೋಕದಲ್ಲಿ ಸಾಮಾನ್ಯ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಸುಮಾರು ಕಡೆ ಯುದ್ಧ ಇತ್ಯಾದಿಗಳಲ್ಲಿ ಬರುತ್ತೆ, ಅಲ್ಲಿ ಆಗಿದ್ದು ಅಂತ ಉಲ್ಲೇಖ ಬರುತ್ತೆ. ಅಲ್ಲಿಯೂ ಪ್ರತಿಕ್ರಿಯೆ ಅಲ್ವಾ, ಅಂದರೆ ಅದು ಅವರು ಹೀಗೆ ವಿಕೃತಿಯು ಹೆಚ್ಚಾದಾಗ ಅದು ಉಪಶಮನ ಮಾಡಲಿಕ್ಕೆ ಇನ್ನೊಂದು ರೀತಿಯ ಇದನ್ನು ಸೃಷ್ಟಿಸಿ ಅಲ್ಲಿ ಅದನ್ನು ಉಪಶಮನ ಮಾಡಿದ್ದಕ್ಕೆ ಹೆಚ್ಚಿನದ್ದಾದ ಶಕ್ತಿಯನ್ನು ಸೃಷ್ಟಿಸಿ ಪೌರಾಣಿಕವಾಗಿ ವಿಶ್ಲೇಷಿಸಬೇಕಾದಾಗ, ಪೌರಾಣಿಕವಾಗಿ ಜನರಿಗೆ ಅರ್ಥವಾಗಿ ಹೇಳಬೇಕಾದಾಗ ಅಲ್ಲಿ ಪರಸ್ಪರ ಪ್ರತಿಕ್ರಿಯೆ ಯುದ್ಧ, ಅವರ ಉದ್ದೇಶ ಸದುದ್ದೇಶವೇ, ಹೌದು. ಈಗ ಈಗ ಮಾರ್ಗದಲ್ಲಿ ಹೇಗೆ ಮುಳ್ಳು ಬೆಳೀತದೆ ಅದನ್ನು ತೆಗಿಬೇಕಾದ್ರೆ ಅಲ್ಲಿ ಸದುದ್ದೇಶ, ಅಲ್ಲಿ ಅದನ್ನು ನಾಶಪಡಿಸೋದು ಅಂತಲ್ಲ, ಅಲ್ಲಿಗೆ ಅದು ಇರಬಾರ್ದು. ಇಲ್ಲ, ಅದೇ ರೀತಿಯಲ್ಲಿ ಎಲ್ಲ ಕಡೆಯಲ್ಲೂ ಹಾಗೆ. ನಮಗೆ ಏನೋ ರಾಕ್ಷಸರು ಅಂತ ಹೇಳ್ತೇವೆ, ಅಥವಾ ದಾನವರು ಅಂತ ಹೇಳ್ತೇವೆ, ದೈತ್ಯರು ಅಂತ ಹೇಳ್ತೇವೆ, ಅದರ ಹಿನ್ನೆಲೆ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಎಲ್ಲರೂ ರಾಕ್ಷಸರಲ್ಲ, ದೈತ್ಯರು ಅಂದೇಳಿ, ದಿದ್ದಿಯಿಂದ ಹುಟ್ಟಿದವರು ದೈತ್ಯರು, ಗೊತ್ತಾಯ್ತಲ್ಲ, ದಿದ್ದಿಯಿಂದ ಹುಟ್ಟಿದವರು ಆದಿತ್ಯರು, ಅದಿತಿಯಿಂದ ಹುಟ್ಟಿದವರು, ದಿದ್ದಿಯಿಂದ ಹುಟ್ಟಿದವರು ದೈತ್ಯರು. ಅದರ ಹಿನ್ನೆಲೆ ಯಾವುದು? ಪೂರ್ವ, ಪೂರ್ವ ವಿಕೃತಿ, ಅದರಿಂದ ಬೆಳೆದಂಥ ಪರವೇ ಸುಕೃತಿ. ಹಾಗಾಗಿ ದಿತಿಯಿಂದ ದೈತ್ಯರು, ಅದಿತಿಯಿಂದ ಸುಕೃತಿ ದೇವತೆಗಳು ಆದಿತ್ಯರು. ಹಾಗೆ ಅಂದರೆ ನಮಗೆ ಅದ್ರ ಪರಿಚಯ ಮಾಡೋ ಉದ್ದೇಶ ದೈತ್ಯರು ಬೇಕಿಲ್ಲ ಅಲ್ಲಿ, ಗೊತ್ತಾಯ್ತಲ್ಲ, ದೈತ್ಯರ ಉದ್ದೇಶ ಇಲ್ಲ ಅಲ್ಲಿ, ದೈತ್ಯರ ವ್ಯಾಪಾರ ಇಲ್ಲ, ಅಥವಾ ದೈತ್ಯರ ರೂಪ ಇಲ್ಲ. ಯಾಕೆ ದೈತ್ಯ ಅಂತ ಹೇಳಿದ್ದೇನು, ಪೂರ್ವ ವಿಕೃತಿ ಅದು ಸುಕೃತಿ ಅಂತ ತಿರುಗಿತು ಅನ್ನೋದು ಉದ್ದೇಶ, ಹೇಳೋ ಉದ್ದೇಶ ಹಾಗೆ. ಆರಂಭಿಕ ರಕ್ಷಸ್ಸು, ರಕ್ಷಸ್ಸಿನಿಂದ ರಾಕ್ಷಸರು, ಅದೇ ಸುಕೃತಿವಾದಾಗ ದೇವತೆಗಳು, ಯಕ್ಷರು, ಗಂಧರ್ವರು, ಬಹು ವಿಧವಾದಂಥ ಹಲವು ರೀತಿಯ ಸೃಷ್ಟಿ, ಅದೇ ರಕ್ಷಸ್ಸು ಮೂಲ. ರಕ್ಷಸ್ಸಿನ ಸೃಷ್ಟಿ ಇಲ್ಲ, ರಕ್ಷಸ್ಸು ರಜಸ್ಸಾದಾಗ ಸೃಷ್ಟಿ, ರಕ್ಷಸ್ಸು ರಕ್ಷಸ್ಸಾಗಿಬಿಡಿದಾಗ ವಿಕೃತಿ ಅಷ್ಟೇ, ಅಲ್ಲೇನು ವ್ಯತ್ಯಾಸ ಇಲ್ಲ. ಆದರೆ ನಮ್ಮ ಪುರಾಣ ಬೇಕು, ಯಾಕೆ ಸಾಮಾನ್ಯ ಜನರಿಗೆ ಅರ್ಥ ಆಗೋದಕ್ಕೆ ಬೇಕಾಗಿ ಪುರಾಣ ಬೇಕು. ಏನೋ ಪುರಾಣದ ಎಲ್ಲ ಸತ್ಯ ಅಂತಲ್ಲ, ಅಲ್ಲಿ ವಿಕೃತಿ ಜಗಳ ಹೊಡೆದಾಟ ಅಲ್ಲ, ಅಲ್ಲಿರುವುದು ಪರಿವರ್ತನಾ ಸ್ವರೂಪವನ್ನು ಹೇಳ್ಕೊಂಡು ಹೋಗುತ್ತೆ. ರಕ್ಷಸ್ಸು ಪರಿವರ್ತನೆ ರಜಸ್ಸಾದರೆ ಅದರಿಂದ ಸೃಷ್ಟಿಯಾಗ್ತದೆ, ಉತ್ತಮ ಪ್ರಪಂಚ ಸೃಷ್ಟಿಯಾಗುತ್ತೆ. ರಕ್ಷಸ್ಸು ರಕ್ಷಸ್ಸಾಗೋದ್ರೆ ಪ್ರಪಂಚ ಹಿಂಸಕವಾಗುತ್ತೆ ವಿಕೃತಿ ಅಷ್ಟೇ. ಹೇಳಿದರೆ ರಾಕ್ಷಸರು ಅಂದ್ರೆ ಅಷ್ಟೇ, ಮತ್ತೆಂತಲ್ಲ, ಪ್ರಪಂಚವು ಹಿಂಸಕ ಪ್ರವೃತ್ತಿ ತಿರುಗಿದಾಗ ರಾಕ್ಷಸಿ ಪ್ರವೃತ್ತಿ, ಅದೇ ರಜಸ್ಸಾಗಿ ಮಾನವೀಯ ಪ್ರವೃತ್ತಿಗೆ ಬಂದರೆ ದೇವಸ್ವರೂಪ ಅಷ್ಟೇ. ರಾಕ್ಷಸರು ಅಂದ್ರೆ ಮತ್ತೇನಿಲ್ಲ ಅಲ್ಲಿ. ಸ್ವಾಮೀಜಿ, ನರಸಿಂಹರ ರೂಪ ಅದು ವಿಕೃತಿ ರೂಪ ಅಂತ ಹೇಳಿದ್ರು, ಅದು ಸೊ ಮನಸ್ಸು ಬೇಕಲ್ಲಿ, ಹಾಗಾಗಿ ವಿಕೃತಿ, ಸುಕೃತಿಯಿಂದ ನಾಶ ಇಲ್ಲ ಅವನದ್ದು, ಹಾಗಾಗಿ ವಿಕೃತಿ ಬೇಕು, ಅದಕ್ಕೆ ವಿಕೃತಿಯ ರೂಪ. ಹೌದು, ಹಾಗಾದ್ರೆ ವಿಕೃತಿಗೆ ನಾಶಕ್ಕೆ ವಿಕೃತಿಯೇ ಬೇಕು ಅಂತ ಆಯ್ತು. ವಿಕೃತಿಯಿಂದ ಪರಿವರ್ತನೆ ಮಾಡಿದ್ರೆ ಸುಕೃತಿ ಆಗತ್ತೆ,
ಹೌದು ಅಲ್ಲ, ಬಟ್ ರಜಸ್ಸಾದಾಗ ಮಾನವನ ಹುಡ್ತಾನೆ ಅಲ್ಲ. ಅದೇ ಮೊದಲು ಹೇಳುವಾಗ ಒಬ್ಬರು ಮನುಷ್ಯ ಕೆನ್ನೆಗೆ ಪೆಟ್ಟು ಕೊಟ್ಟಾಗ ನಾವು ಬೇರೆ ರೀತಿಯಲ್ಲಿ ವರ್ತನೆ ಮಾಡ್ಬೇಕಂತ ಹೇಳಿದ್ರಿ, ವಿಕೃತಿ ಆಗಿ ಅಲ್ಲ. ಸೊ ಅದಕ್ಕೂ ಈಗಿನವರೆಗೂ ಎಲ್ಲ ದಾರ್ಶನಿಕರು ಬುದ್ಧಿವಂತರು ಹೇಳಿದ್ದಷ್ಟೇ, ಒಂದು ಕೆನ್ನೆ ಹೊಡೆದ್ರೆ ಮತ್ತೊಂದು ಕೆನ್ನೆ ಕೊಡುವಂತ, ವಾಪಸ್ ಹೊಡಿಬೇಕಂತ ಎಲ್ಲೂ ಹೇಳಲೇ ಇಲ್ಲ. ಅಂದರೆ ಅದು ಸತ್ಯವೂ ಹೌದು, ನಮ್ಮಲ್ಲಿ ಎಲ್ಲಿಯೂ ಪ್ರತಿಕ್ರಿಯಾ ಪ್ರವೃತ್ತಿಯ ಯಾವುದೇ ಭಾಗದಲ್ಲೂ ವೇದದಲ್ಲಿಲ್ಲ. ನಂತರ ತಂತ್ರ ಭಾಗದಲ್ಲಿ ಬಂದಾಗ ಪ್ರತಿಕ್ರಿಯಾ ಪ್ರವೃತ್ತಿಗಳು ಹುಟ್ಟಿದ್ದು, ತಂತ್ರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ವೇದೆಯಲ್ಲಿಯೂ ಯಾವ ಹಿಂಸೆಯನ್ನು ಒಪ್ಪಿಲ್ಲ. ಅಲ್ಲ, ಇಲ್ಲಿ ಮನಸ್ಸಿನ ವಿಕೃತಿ ರಾವಣ ಇದು ಹಿರಣ್ಯಕಶಿಪುದನ್ನೇ ಇಲ್ಲಿ ವಿಕೃತಿ ರೂಪದಿಂದ ಮಾಡಿದ್ದಲ್ಲ ಸ್ವಾಮೀಜಿ. ಅದೇ ಹೇಳಿದ್ ನಾನು, ಅದರ ಹಿನ್ನೆಲೆ ಇರತಕ್ಕಂಥ ಪಾತ್ರ ಸೃಷ್ಟಿ ವಿಚಾರವನ್ನು ಮಾಡಿಕೊಳ್ಳಿ. ಹಿರಣ್ಯಕಶಿಪು ನಮಗೆ ಬೇಡ, ದೈತ್ಯರಿಲ್ಲ, ಮನಸ್ಸಿನ ವಿಕೃತಿಯ ಒಂದು ದೈತ್ಯರಿಲ್ಲ. ಗೊತ್ತಾಯ್ತಲ್ಲ, ದ್ವಿತೀಯ ಮಕ್ಕಳು ದೈತ್ಯರು ಅಂತ ಗೊತ್ತಾಯ್ತಲ್ಲ, ಅಷ್ಟೇ. ಅಲ್ಲ, ದೈತ್ಯ ಗೀತಿಲ್ಲ, ಒಂದು ಮನಸ್ಸಿನ ವಿಕೃತಿಯನ್ನೇ ನಾಶ ಮಾಡಲಿಕ್ಕೆ ಇನ್ನೊಂದು ವಿಕೃತಿ ಮನಸ್ಸು. ವೇದ ವಿದ್ಯೆಯನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಇವೆಲ್ಲ ಬೇಕು, ಬರದೇ ಆಗುವುದಿಲ್ಲ. ವೇದ ರಹಸ್ಯ ಅರ್ಥ ಮಾಡಿಕೊಳ್ಳತಕ್ಕಂಥ ಮಾಪನಗಳಿವೆ. ಒಂದೊಂದು ಮಾಡಲ್ ಅದರಲ್ಲೊಂದು ಹಿರಣ್ಯಕಶಿಪು ಒಂದು ಮಾಡಲ್, ಹಿರಣ್ಯಾಕ್ಷ ಒಂದು ಮಾಡಲ್. ಹಾಗೆ ಬಲಿಚಕ್ರವರ್ತಿ ಅವನು ದೈತ್ಯನೇ, ದ್ವಿತೀಯ ವಂಶಸ್ಥರೇ ಅವರೆಲ್ಲ, ಅವನೊಂದು ಮಾಡಲ್. ನಾವು ಬಲಿಚಕ್ರವರ್ತಿ ಪೂಜೆ ಮಾಡ್ತೇವೆ, ಹಿರಣ್ಯಕ್ಷಿ ಕೊಡ್ಲಿಕ್ಕೆ ಮಾಡೋಣ. ಮತ್ತೆ ಇನ್ನೊಂದು ಸ್ವಾಮೀಜಿ, ಶರಭ ರೂಪ ಉಂಟಲ್ಲ, ಅದೇ ಪ್ರಕಾರ ನಾನು ಎಣಿಸಿದ್ದು ವೆಸ್ಟ್ ಅಲ್ಲಿ ಸ್ಫಿಂಕ್ಸ್ ಅಂತ ಹೇಳ್ತಾರೆ, ಅದು ಆಗ ಸಿಂಹನ ಮುಖ ಇದೇ ರೂಪದಲ್ಲಿ ತೋರಿಸ್ತಾರೆ. ಅಲ್ಲಿ ಬಂದ್ರೆ ಹೇಳುವಾಗ ನೀವು ಹೇಳಿದಾಗೆ ನೀವು ಹೇಳುವಾಗೆ ಅಲ್ಲಿ ಮನಸ್ಸಂತ ಹೇಳ್ತಾರೆ, ಒಂದೊಂದು ನಾಲ್ಕು ಭಾಗ ಮಾಡಿ ಮನಸ್ಸಿನ ನಾಲ್ಕು ಭಾಗ ಅಂತ ಹೇಳ್ಕೊಂಡೆ. ಆ ಒಂದೊಂದು ಎರಡು ರೆಕ್ಕೆ ಎಲ್ಲ ಇದೆ, ಅದು ಒಂದೊಂದು ಹಾಗೆ ಹೇಳ್ತಾರೆ, ಒಂದು ಇಚ್ಛಾ, ಒಂದು ಧೈರ್ಯ ಆಗಿ ಮುನ್ನೋಡಿ ಹೋಗ್ಲಿಕ್ಕೆ, ಹಾಗೆ ಬೇರೆ ಬೇರೆ ಹೇಳ್ತಾರೆ ಅದನ್ನು ಕೂಡ. ನಮ್ಮ ಯಜುರ್ವೇದ ಕಾಟಕ ಶಾಖೆಯ ಮೂಲದಿಂದ, ಹಾಗಾಗಿ ಅವರಿಗೆ ಬಹಳ ಬೇಗ ಅರ್ಥ ಆಗಿದೆ, ನಮ್ಮ ಸ್ವಲ್ಪ ನಿಧಾನ ಅರ್ಥ ಆಗುತ್ತೆ ಸಾಕು. ಮತ್ತೆ ಸ್ವಾಮೀಜಿ, ವಿಷ್ಣು ಮತ್ತೆ ನಾರಾಯಣ, ನಾರಾಯಣ ನೀರಿನ ಸ್ವರೂಪ ಹೌದು, ವಿಷ್ಣು ಏನನ್ನು ಸೂಚಿಸ್ತದೆ ಆ ಶಬ್ದ ವಿಷ್ಣು? ಮತ್ತೆ ಈಗ ಬ್ರಹ್ಮನಿಗೆ ಬ್ರಹ್ಮ ಒಂದೇ ಹೆಸರು ಹೆಚ್ಚಾಗಿ, ಬಟ್ ಇಲ್ಲಿ ನಾವು ಹೆಚ್ಚಾಗಿ ವಿಷ್ಣು ಮತ್ತೆ ನಾರಾಯಣನ ಹೆಚ್ಚಾಗಿ ಒತ್ತಾಗಿ ಬಂದು ತಗೊಳ್ತೇವೆ. ಸೊ ವಿಷ್ಣು ಅಂದ್ರೆ ಏನು ಅಂತ ಬಂತು? ಇಲ್ಲ, ನೀವು ವಿಷ್ಣುವನ್ನ ಪ್ರತ್ಯೇಕವಾಗಿ ರೂಪ ಕೊಟ್ಟು ಇದು ಮಾಡ್ಲಿಕ್ಕೆ ಬರುವುದಿಲ್ಲ. ರೂಪ ಆ ಶಬ್ದಕರ್ತ ಅಂತ ಸ್ವಾಮಿ, ವಿಷ್ಣು ಎರಡು ನಮ್ಮಲ್ಲಿದೆ, ಹಾಗಾಗಿ ನರನಾರಾಯಣ ಗೊತ್ತಾಯ್ತಾ, ನರನಾರಾಯಣ ಯುಗ್ಮವೇ ಮಹಾವಿಷ್ಣು, ಆರು ಸೇರ್ಬೇಕು. ನರನಾರಾಯಣ ಚರಿತ್ರೆಯಿಂದ ಕಂಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಭಾಗವತನ ಓದಿ, ನಾಲ್ಕು ಭಾಗ ನಾರಾಯಣ, ನಾಲ್ಕು ಅದು ಪ್ರಕಟ ರೂಪ ಅಲ್ಲ, ಅದಕ್ಕೆ ಅಸ್ತಿತ್ವ ಇಲ್ಲ, ಅದು ಶಂಕಚಕ್ರ ಕಥಾಪದ್ಮ, ಅದಕ್ಕೆ ದೇಹ ಇಲ್ಲ. ನರ ಸೇರಿದ್ರೆ ದೇಹ, ನರ ಅಂತ ಹೇಳುವ ಎರಡು ಭೂಮಿಯಲ್ಲಿ ಉಳಿದಿದೆ, ಇದು ಸೇರ್ಬೇಕು, ಆವಾಗ ನಿಮಗೆ ಮಹಾವಿಷ್ಣು, ಇಲ್ಲದ್ರೆ ಮಹಾವಿಷ್ಣು ಇಲ್ಲ. ಸೊ ನರನಾರಾಯಣ ಮಹಾವಿಷ್ಣು ಆಯ್ತು, ನರನಾರಾಯಣ ಅಂದ್ರೆ ಮಹಾವಿಷ್ಣು, ಅದೇ ಈ ಪ್ರಪಂಚದನ್ನ ಸಂಸ್ಥಾ ಇರುವಂತ ಒಂದು ಶಕ್ತಿ. ಹಾಗಾಗಿ ಸಹಸ್ರ ಕವಚ ಕಲ್ಪನೆ ಹುಟ್ಟಿತು, ಸಾವಿರ ಕವಚವನ್ನು ಹೊಂದಿದ್ದ ಅಂದ್ರೆ ಯುಗ ನಡೀತಾ ಇದೆ ಅಂತ ಅರ್ಥ, ಮತ್ತೇನಲ್ಲ ಅದು. ಅದಕ್ಕೊಂದು ಕತೆ, ಸಹಸ್ರ ಕವಚದ ರಾಕ್ಷಸ ಇದ್ದ, ಅವನ್ನ ಯುದ್ಧ ಮಾಡೋಕೆ ಬಿಟ್ಟ ನನ್ನ ಕೈಯಲ್ಲಿ, ನರ ಒಂದು ಸಾವಿರ ವರ್ಷ ಯುದ್ಧ ಮಾಡಿದಾಗ ಒಂದು ಕವಚ ಹೋಗುದು, ಇದೆಲ್ಲ ಕತೆಗಳು ಬಂದು. ಅದ್ರ ಹಿನ್ನೆಲೆ ಏನು ಹೇಳಿದ್ರೆ, ಪ್ರಪಂಚವನ್ನು ನಡೆಸಿರುವಂಥದ್ದು ನರ. ನಮಗೆ ಈ ದಿನ ಕಾಲಮಾನ, ವಿಷ್ಣುವಿಗೆ ದಿನ ಕಾಲಮಾನ ಇಲ್ಲ, ಹಾಗಾಗಿ ಪ್ರಪಂಚ ನಡೆಸಿರೋರು ನರ. ಅವ ಅಷ್ಟು ವರ್ಷ ನಡೆಸಿದ, ಕಡೆಗೆ ಅದಕ್ಕೊಂದು ಮುಕ್ತಾಯ ಅಂತೇಳಿ ಕಡೆ ಕಾರಣ ಹುಟ್ಟಿ ಅವನು ಕೊಂದ ನರ ಅಂತ ಹೇಳ್ತೇವೆ. ಈ ಅರ್ಜುನಿಗೆ ನರ ಅಂತ ಹೇಳೋದು ಹಾಗೆ, ನರ ನಾರಾಯಣ. ಆ ತತ್ವ ಹಿನ್ನೆಲೆಯಲ್ಲಿ ಇಷ್ಟು ಹೇಳಿದ್ರೆ ನಿಮ್ಗೆ ಏನು ಅರ್ಥ ಆಗೋದಿಲ್ಲ, ಸಾಲ ಅದು. ಅದು ಇಡೀ ಹೇಳಬೇಕು, ಭಾಗವತ ಓದಿ ಅರ್ಥ ಆಗಿದೆ, ಅರ್ಥ ಆದರೆ ಇರ್ತೇನೆ, ತುಂಬ ವಿಶಾಲವಾಗಿ ಹೇಳಬೇಕು. ಮತ್ತೆ ಮೊದಲು ಸುಮಾರು ಯಾವ ಪ್ರಾಪಂಚಿಕ ವ್ಯವಸ್ಥೆಯನ್ನೂ ಕೂಡ ಸಹಜವಾಗಿ ಸೃಷ್ಟಿಸಿಕೊಳ್ಳಬಲ್ಲ, ಹಾಗಾಗಿ ಅವರು ತಪಸ್ಸನ್ನು ಕೆಡಿಸಬೇಕಂತ ದೇವತೆಗಳು ಅಪ್ಸರೆಯನ್ನು ಕಳಿಸ್ತಾರೆ. ಆಗ ನಾರಾಯಣ ಮಹರ್ಷಿ ತನ್ನ ತೊಡೆ ತಟ್ತಾನೆ, ಅಲ್ಲೊಂದು ಹೆಣ್ಣು ಹುಟ್ಟುತ್ತೆ, ಆ ದೇವತೆಗಳು ಗಳಿಸಿದ ಅಪ್ಸರಿಸಿದಂತಲೇ ಚೆನ್ನಾಗಿರುತ್ತೆ, ಅವಳಿಗೆ ಊರ್ವಶಿ ಅಂತ ಹೆಸರಿಡ್ತಾರೆ. ಹಾಗೆ ನೀನು ಕೊಡೋದಲ್ಲ, ನಮಗೆ ಮಾಡ್ಕೊಳಕ್ಕೆ ಬರುತ್ತೆ, ನೀನೆಂತ ಕೊಡೋದಂತ ಇಂದ ನೀವು ವಾಪಸ್ ಕಳಿಸ್ತಾರೆ, ಇದು ನಿನಗೆ ಹುಡುಗರೆ ಇಟ್ಟು ಅಂತ. ಮತ್ತು ವಿಶ್ವಕರ್ಮ ಹೇಳುವಾಗ ಸ್ಥಿರಗೊಳಿಸಿಕೊಂಡವನಿಗೆ ಆ ಶಕ್ತಿ ಇದೆ ಅಂತ ಅರ್ಥ. ಅದು ನರನಾರಾಯಣದ ವಿಚಾರಗಳ ಈಗಲೇ ಎತ್ತಿಕೊಂಡ್ರೆ ಪಕ್ಕನೆ ಮುಗಿಯುವುದಲ್ಲ, ಅದು ಶುರು ಮಾಡಿದೆ, ಇನ್ನು ಮಾತಾಡೋದು ಸುಮ್ಮನೆ, ಎರಡೂ ಕೇಳೋದಿಲ್ಲ, ಬೇಡ ಈಗ ಮುಕ್ತಾಯ ಮಾಡು. ಸರಿ, ಸರಿ ಸರಿ ಸ್ವಾಮೀಜಿ, ನಂದೆರಡು ಪ್ರಶ್ನೆ ಇದೆ, ಅದನ್ನು ನಾಳೆ ಕೇಳ್ಬೋದಾ? ನಾಳೆ ಕೇಳ್ಬೋದಾ?
ಐಕ್ಯ ಮಂತ್ರದೊಂದಿಗೆ ಇವತ್ತಿನ ಚಿಂತನೆಯನ್ನು ಮುಗಿಸೋಣ. ಸರ್ವೇ ಭವಂತು ಸುಖಿನಃ, ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನೀ, ದೇಶೋಯಂ ಕ್ಷೋಭರಹಿತಃ, ಸಜ್ಜನಾ ಸಂತು ನಿರ್ಭಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದ. ಶುಭ ಸಂಧ್ಯಾ. ಪುನರ್ಮಿಲಾಮಃ.